السلام عليكم ورحمة الله وبركاته. أعوذ بالله من الشيطان الرجيم. بسم الله الرحمن الرحيم. الحمد لله رب العالمين. نشهد أن لا إله إلا الله ونشهد أن سيدنا ومولانا محمدا عبده ورسوله أرسله بالهدى ودين الحق ليظهره على الدين كله ولو كره المشركون. الصلاة والسلام عليك يا سيدي يا رسول الله. خذ بيدي قلت حيلتي أدركني يا حبيب الله. أعوذ بالله من الشيطان الرجيم. بسم الله الرحمن الرحيم. وكلا نقص عليك من أنباء الرسل ما نثبت به فؤادك. صدق الله العلي العظيم. صدق وبلغ رسوله النبي الكريم. ونحن على ما قال ربنا من الشاهدين الشاكرين. والحمد لله رب العالمين. وقال النبي سيدنا محمد رسول الله صلى الله عليه وسلم: المرء مع من أحب. صدق رسول الله صلى الله عليه وسلم. يا ربي صل على من حل بالحرم طه الرسول الذي قد خص بالكرم. يا خير من دفنت بالقاع أعظمه فطاب من طيبهن القاع والأكم. نفسي فداء لقبر أنت ساكنه فيه العفاف وفيه الجود والكرم. يا ربي بالمصطفى بلغ مقاصدنا واغفر لنا ما مضى يا واسع الكرم. مولاي صل وسلم دائما أبدا. بك خير الخلق كلهم تفاد عبد الملك الخزروني. താങ്കളോരു ചൊല്ലല്ലോരാണ്ട് ഫാർത്തോവർ ഇശൽ കേട്ട ഹത്തൊന്ന് ഇബ്രാഹിം എന്നോവർ എഴുതി കൊടുത്താരേ ഉത്തീരം ചൊന്നോവർ. അപ്പോൾ മറുഹത്ത് നോക്കി ഫസംഫുക്ക് അറിഞ്ഞില്ല ഞാനീവർ ഫോരീഷ എന്നോവർ. സബ്സെ അഅലാവ ഔല ഹമാര നബി ദോനോ ആലം കി ദൂല. ഹമാര നബി സബ്സെ പ്യാരാ വ പ്യാരാ. ഹമാര നബി സമീനോ സമാൻ തുമാരേ ലിയേ മകീനോ മകാൻ. തുമാരേ ലിയേ ബനേ ദോ ജഹാൻ തുമാരേ ലിയേ. അല്ലാഹുമ്മ സല്ലി വസല്ലം വബാരിക് അലൈഹി. ബഹുമാന ഉള്ളൂ സയ്യിദുന കോട്ടേശ്വര തങ്ങ സലീം ഉസ്താദ്, വേദിക്കലുള്ള സംഘടന നായകന്മാരിലുള്ള റസ്വി ഉസ്താദ്, അതുപോലെ എല്ലാ ഹിറിയ അല്ലാത്ത ഉസ്താദുമാർ, ഗണ്യ വ്യക്തിങ്ങ ശബ്ദം കേട്ടുകൊണ്ടുള്ളൂ ഹിറിയങ്ങളെ, ബാലക്കാരെ, ചങ്ങായിമാരെ, ഉമ്മമാരെ, പിങ്ങന്മാരെ, മുത്താലിമീങ്ങളെ, ഞങ്ങളെ ഈ കാര്യക്രമത്തെ ഇസ്ലാമിക് സിൽസില മീഡിയ ഓൺലൈൻ സംവിധാനത്തൊട്ടികെ ഈ കാര്യക്രമ വീക്ഷണാക്കിയോണ്ടുള്ളേ എല്ലാ പ്രവാസി ചങ്ങായിമാരെ, അല്ലാഹു റബ്ബ് സുബ്ഹാനഹു വ തആല ഞങ്ങളെ ഈ യൂണിറ്റ് കണ്ടക്ട് ആക്കിയിട്ടുള്ള ഈ കാര്യക്രമ ഞങ്ങളെ ഭാഗത്തെ കബൂലാക്കി തരട്ട്. അൽഹംദുലില്ല. കാപ്പു ബെളപ്പു എസ് വൈ എസ് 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 എഫ് ഇതിരെ വാർഷികോത്സവ കാര്യക്രമത്തെ ഭാഗമായിട്ട് ഇവിടെ കണ്ടക്ട് ആക്കിയിട്ടുള്ളൂ സ്വലാത്ത് വാർഷിക, അതേപോലെ താജുൽ ഉലമ നൂറുൽ ഉലമ അനുസ്മരണ കാര്യക്രമത്തിലായിട്ട് കിടുന്നങ്ങ ഉള്ളു. ഇൻഷാ അല്ലാ തലക്കി തങ്ങ കൊറിയ നേരത്തെ ഉൽഗ ഇവിടെ എത്തിറ് ചെമ്മ പ്രസംഗിക്കുക. ഇപ്പൊ ടൈമില്ല.
தங்க எத்திரத்தோலு கொரிய விஷய மாத்திர சொந்துட்டு நான் அந்த பல்க நிப்பாட்டுறேன். சொல்லனாய பிரதானப்பட்ட விஷய செலீம் உஸ்தாதும் தங்கும் எல்ல நீங்கள சிரத்தில் படுத்திறார். அல்ஹம்துலில்லா எஸ்ஒஎஸ் எஸ்எஸ்எஃப்ட கீழில் താജുൽ ഉലമ നൂറുൽ ഉലമ പോലത്തെ മഹാന്മാരെ അനുസ്മരിക്കുള്ള കാരണം എന്തോ ഇസ്ലാം ചൊന്നെങ്കിൽ എന്തേ ഇസ്ലാം ചൊന്നെങ്കില് ബാലക്കാര് ചങ്ങായിമാരെ കാലി അഞ്ച് വക്ത് നിസ്കരിക്കേണ്ടത് മാത്രം ഇസ്ലാമല്ല, നോമ്പ് നോക്കേണ്ടത് മാത്രം ഇസ്ലാമല്ല. ഇസ്ലാം ഉണ്ട് ചൊന്നെങ്കിൽ ഒരാൾ നങ്ങളെ മുട്ട വന്നിട്ട് ഉസ്താദെ ഒരേ സെന്റൻസിൽ ആൻസർ തരണം. യു മസ്റ്റ് ആൻസർ only in one sentence about what is islam. islam chonnenge endre sonnuttu kali oru vakyathile ninga uttara tharanu untu orale ile bandittu kettengile ayale engane uttara kodukono sonnuttu islam padipattir. islam chonnengile ta'limu ma allah allah allahu taala bahumanichadire bahumanikkadaayittikide islam. അള്ളാഹു തആല ഗൗരവിക്കണു ചെന്നതിനെ ഗൗരവ അർപ്പണാക്കണതായിട്ടിക്കട ഇസ്ലാം. അതുകൊണ്ടിട്ട് ആ ബഹുമാനിക്കണതിനെ ബഹുമാനിക്കാട്ടെ, ആദരിക്കണതിനെ ആദരിക്കാട്ടെ, ബല ബൈക്കണായതുകെ ബല ബൈക്കണായാട്ടെ, കാലി നിസ്കരിച്ചത് കൊണ്ട് മാത്ര, ബാക്കി ഇബാദത്ത് എടുത്തത് കൊണ്ട് മാത്ര ഒരാളുടെ ഇസ്ലാം കംപ്ലീറ്റ് ആവില്ല ചെന്നിട്ടു അഷ്റഫുൽ ഖൽക്ക് മുഹമ്മദുർ റസൂലുള്ളാഹി സ്വല്ലല്ലാഹു അലൈഹി വസല്ലം തങ്ങ പഠിപ്പാട്ടിർ. അങ്ങനെ ഇസ്ലാമിനെ ബഹുമാനി ഇസ്ലാം ബഹുമാനിക്കുക ചെന്നത് ചെമ്മ വസ്തുണ്ട്. ഞാൻ ഇൻഷാല്ലാ ആ ഭാഗത്തേക്ക് വന്നോണ്ടുള്ളേ. നിങ്ങ നോക്കറോ കൊറിയ ജീവിങ്ങ, ആ ജീവിങ്ങളെ കൊറിയ പക്കിങ്ങ, കൊറിയ പ്രാണിങ്ങ, ആ പ്രാണികളെ ബഹുമാനിക്കണോണ്ട് ഇസ്ലാം പഠിപ്പാട്ടിർ. അതിനെ ബഹുമാനിക്കാട്ടെ ഒരാളെ ഇസ്ലാം കംപ്ലീറ്റ് ആവില്ല. ഇപ്പൊ നിങ്ങൾ നോക്കുന്നു നിങ്ങളെ റായത്തുള്ള ഒരു ജീവിയായിട്ട് കപ്പ, ആ കപ്പയുടെ കൊല്ലകു തീരാണ്ട് ഇസ്ലാം പഠിപ്പാട്ടി. ഞങ്ങളെ കൊറിയ പെണ്ണിങ്ങൾക്ക് കപ്പയുടെ കൊല്ലുക ഭാര്യ ഇഷ്ട, കൊറിയങ്ങൾക്ക് ഒരു ബിയാറം ഉണ്ടോ ഔത്തുലും ഇത്ത് കപ്പ വന്നെങ്കിൽ ആറാ മാട്ടാക്കിയിടാറ് മന്ത്രാക്കിയിടാറ് അങ്ങനെ കപ്പ പണ്ടുണ്ട്. ഞാൻ ഉമ്മമാരയിൽ പ്രത്യേക ചെന്നുണ്ടല്ലേ, അങ്ങനെ ഒരു കപ്പട കണ്ട സാർത്ഥക കൊല്ലുകു തീരാ ചെന്നിട്ടു അഷ്റഫുൽ ഖൽക്ക് മുഹമ്മദ് റസൂലുള്ളാഹി സ്വല്ലല്ലാഹു അലൈഹി വസല്ലം തങ്ങ പഠിപ്പാട്ടി. അതിന്റെ കാരണം കപ്പയ്ക്ക് അള്ളാഹു തആല വലിയ പവർ കൊടുത്തുക. എന്തേ കപ്പയ്ക്ക് അള്ളാഹു തആല വലിയ പവർ കൊടുക്കോ കാരണം, പവർ കൊടുക്കോ കാരണം അള്ളാഹുടെ ജീവികളെ കൂട്ടത്തില് കപ്പച്ചൊളുടെ ജീവികൾ ഒരു പ്രത്യേകത ഉണ്ട്. അതെന്തിന്റെ പ്രത്യേകത ചെന്നെങ്കില് എപ്പോലും അള്ളാഹുടെ നെനപ്പാക്കിട ഒരു ജീവി കപ്പ. ഏത് ജീവി എടുത്തു നോക്കിയെങ്കിലും അള്ളാഹു തആലക്ക് ദിക്ര ചൊല്ലാത്ത ജീവിയില്ല. എല്ലാ ജീവിയും ദിക്ര ചൊല്ലും, മനുഷ്യന്മാരും ദിക്ര ചൊല്ലാറ്. ജീവിയുടെ കൂട്ടത്തില് ഒരു ടൈം പോലും കൂടാണ്ട് ദിക്ര ചൊല്ലേണ്ട ഒരു ജീവിയായിട്ട് കപ്പ. അതുകൊണ്ടിട്ട് കപ്പയുടെ കൊല്ലുകൊത്തിയാണ്ട് അഷ്റഫുൽ ഖൽക്ക് മുഹമ്മദ് റസൂലുള്ളാഹി സ്വല്ലല്ലാഹു അലൈഹി വസല്ലം തങ്ങ പഠിപ്പാട്ടി. അപ്പൊ ഒരാള് കപ്പയെ ബഹുമാനിക്കാണ്ട് ഇസ്ലാം കംപ്ലീറ്റ് ആവില്ല. കാരണം ആ കപ്പയ്ക്ക് ബലമിക്കൊണ്ട് ഇസ്ലാം പഠിപ്പാട്ടി, അള്ളാഹു തആല പഠിപ്പാട്ടി. നിങ്ങൾ നോക്കൂ ജീവിയെ പോട്ട്, ജീവ ഇല്ലാത്ത ഒരു വസ്തു ഒരു ഭാഗ. ഇപ്പൊ ഏതൊരു മനുഷ്യൻ നിന്നിട്ടിരിക്കുമ്പോ അവിടെ നാല് ഭാഗം പ്രത്യേകിച്ചിട്ടുണ്ട്. ഒന്നാമത് എതിർ ഭാഗ, പിന്നെ പിറവ് ഭാഗ, ബലത്ത ഭാഗ, ഇടത്ത ഭാഗ, പിന്നെ മേലെ കൂട്ട മേൽഭാഗ കീഴ്ഭാഗ. എല്ലാ ഭാഗത്തും ഒരുപോലത്തെ മഹത്വമല്ല. പിന്നെ ക്രിമിനലുടെ ഭാഗത്തേക്ക് പ്രത്യേക മഹത്വമുണ്ട്, ബാക്കിയുള്ള ഭാഗത്തെ കണ്ടി ക്രിമിനലുടെ ഭാഗത്തേക്ക് പ്രത്യേക മഹത്വമുണ്ട്. അതിന്റെ കാരണം ആ ക്രിമിനലുടെ ഭാഗത്തേക്ക് തിരിഞ്ഞിട്ടായിട്ട് ഒരു മുസ്ലിമായ മനുഷ്യ അല്ലാഹു തആലയെ വേണ്ടി നിസ്കരിക്കണോ. അതുകൊണ്ടിട്ട് ആ ക്രിമിനലുടെ ഭാഗത്തെ ബഹുമാനിക്കാണ്ട് ഒരാൾ ഇസ്ലാം കംപ്ലീറ്റ് ആവില്ല. ക്രിമിനലുടെ ഭാഗത്തെ ബഹുമാനിക്കുമ്പോ ആ ക്രിമിനലുടെ ഭാഗത്തേക്ക് തുപ്പു തീരാണ്ട് നബി സല്ലല്ലാഹു അലൈഹി വസല്ലം തങ്ങ പഠിപ്പാണ്. ക്രിമിനലുടെ ഭാഗത്തേക്ക് തുപ്പു തീരുക. ഇപ്പൊ ഞാൻ ഇവിടെ പ്രസംഗിച്ചുകൊണ്ടിരിക്കുമ്പോ ഈതായിട്ട് ക്രിമിനലുടെ ഭാഗ ഫോർ എക്സാമ്പിൾ നിങ്ങൾ വിചാരിക്കും അങ്ങനെയുണ്ടെങ്കിൽ ഈ ക്രിമിനലുടെ ഭാഗത്തേക്ക് ഞാൻ തുപ്പു തീരുക, അത് പഠിപ്പാണ്ടി നബി സല്ലല്ലാഹു അലൈഹി വസല്ലം തങ്ങ അങ്ങനെ ഓർത്ത് തുപ്പിയെങ്കിൽ എന്താവുള്ളൂ, ക്രിമിനലുടെ ഭാഗത്തേക്ക് തുപ്പിയെങ്കിൽ നബി സല്ലല്ലാഹു അലൈഹി വസല്ലം തങ്ങ ചൊന്നു മന്തഫല ജിഹത്തൽ ഖിബ്ല വലം യുബാരിഹ ജാഅ യൗമൽ ഖിയാമ വതുഫ്ലതുഹു ബൈന ഐനൈഹി. ഒരാൾ ഖിബ്ലയുടെ ഭാഗത്തേക്ക് തുപ്പിയെങ്കിൽ എത്രമാ വിഷയം ആക്കിയോണ്ടുള്ള ക്രിമിനലുടെ ഭാഗത്ത് തുപ്പിയ തുപ്പിയിട്ട് എന്താക്കിയിട്ടില്ല,
அவனு மண்ணு கொண்டுட்டு ஆ துப்பி எதிர மறைச்சு வச்சிருக்கல, ஆ துப்பி எதை பார்த்தது கண்டு ஆ ரூபத்துல கிருமண பாகத்துக்கு துப்பி எங்க ஜாயோமல் கியாமோ அவனால அல்லாஹ்வுடைய கோர்ட்டு கியாமத்து நாளில் பண்டா எங்கனே பண்டா எல்லாரும் கொண்டு குர்த்தைட்டு எல்லாரும் கொண்டு குர்த்தைட்டு எங்கனே குர்த்தைட்டோ துஃப்லத்து பைன ஐனஹி அவனு துப்பிய பஸ்துண்டலே அவனுடைய ஜெண்ட கண்ணிட நடு அல்லாஹ் தஆல வெச்சு கொடுத்தா ஆ துப்பி எதிர கண்ணிட ஜெண்ட நடுவுலாயிட்டு அல்லாஹ் தஆல வெச்சு கொடுக்கினா அப்ப எல்லாரும் நோக்கிட்டு சொல்றாரு இதர்லா அதாரு வந்துண்டா கிபிலட பாகத்து துன்யாவில கும்ப கிபிலட பாகத்து துப்பியோ அங்கே അങ്ങനെ ബഹുമാനിക്കുന്ന കൂട്ടത്തിൽ ഞങ്ങൾ സാമാന്യ ബുദ്ധി കൊണ്ട് ആലോചനയാക്ക സാമാന്യ ബുദ്ധി കൊണ്ട് ആലോചനയാക്ക ഞങ്ങൾ ഒരാളെ ഗൗരവാർപ്പണാക്കണം. ഇപ്പൊ നമ്മൾ ഇബ്രാഹിമാജിക്ക് ഗൗരവാർപ്പണാക്കിയ അതുപോലെ നല്ല റായത്തെ ഗണ്യ വ്യക്തി ഗൗരവാർപ്പണാക്കണം. എന്തേ കാരണം അങ്ങ് പരോപകാരി ആയതുകൊണ്ടിട്ട് അതായത് അങ്ങ് ബാക്കി ഉപകാരാക്കണങ്ങ അങ്ങനെ സ്വന്തത്തിന് വേണായിട്ട് മാത്രം ഉള്ളതല്ല ബാക്കി ആൾമാരെ വലിയ ഉപകാരാക്കണങ്ങ. ഇപ്പൊ ഉടനെ അയാൾക്ക് ഗൗരവാർപ്പണ കാരണം അയാളെ സ്വന്ത പെണ്ണുമോട്ടിയെ ബാക്കിയുള്ള ആറ് പാവത്തിലെ പെൺമക്കളെ അയാളെ സ്വന്ത പൈസത്തെ കരച്ചുകൊണ്ടിട്ട് അയാൾ പാൽവാണി കൊടുത്തു. അപ്പൊ ബാക്കി ഇന്ന് ഉപകാരാക്കണത് കൊണ്ടിട്ടു അയാൾക്ക് ഗൗരവം കൊടുത്താ ഞാൻ ഒന്നും ചൊല്ലട്ട ആ ഉപകാരത്തെ കൂട്ടത്തിൽ ഏറ്റവും വലിയ ഉപകാരം ഏത്? ഏറ്റവും വലിയ ഉപകാരം അതേ അല്ലാഹുവിന്റെ ദീനിന്റെ ഇൽമ്. ആ ഇൽമ് ആൽമാരെ എത്തുവാട്ടറായിട്ടുണ്ട്. പൈസ കൊടുത്തിട്ട് സഹായിക്കുന്നതിനെ കാണ്ടി വലിയ ഉത്തമ, ചോറ് കൊടുത്തിട്ട് സഹായിക്കുന്നതിനെ കാണ്ടി വലിയ ഉത്തമ, ഡ്രസ് കൊടുത്തിട്ട് സഹായിക്കുന്നതിനെ കാണ്ടി വലിയ ഉത്തമ, അതിലെല്ലാം വലിയ മഹത്വം ഉണ്ടോ? ആ മഹത്വം ചൊല്ലപ്പെടുന്നില്ല. എല്ലാത്തിനെ കാണ്ടി വലിയ ഉത്തമ അതാ എഡ്യൂക്കേഷൻ കൊടുത്തിട്ടു, വിദ്യാഭ്യാസം കൊടുത്തിട്ടു, പഠിപ്പ് കൊടുത്തിട്ടു, ഇൽമു കൊടുത്തിട്ടു ബാക്കിയുള്ള ആൾമാർക്ക് ഉപകാരം ആക്കേണ്ടതായിട്ട്. അങ്ങനെ നോക്കുമ്പോ ആലിമീങ്ങളെ ബഹുമാനിക്കണോ, തങ്ങന്മാരെ ബഹുമാനിക്കണോ? കാരണം അങ്ങ ഇൽമിനെ ബാക്കിയുള്ള ആൾമാരെ എത്തുവാട്ടിയങ്ങ. അതുകൊണ്ടല്ലേ ബഹുമാനമുള്ള സയ്യിദുൽ അല്ലാഹു ദർജയാക്കി കൊടുക്കട്ടെ. ആ താജുൽ ഉലമ ഉള്ളാല ചൊണ്ടറായത് നിങ്ങൾ വിചാരിക്കണോ? ഇന്ന് താജുൽ ഉലമ വഫാത്തായിട്ട് പിറസത്തെ പാലക്കാരെ ചങ്ങാടിമാരെ മൂന്ന് വർഷം കഴിഞ്ഞിട്ട് ആ താജുൽ ഉലമ പയ്യന്നൂരുടെ മുട്ട അതേ എട്ടിക്കുളം ചൊണ്ടറായത്തിൽ ഒരു ഉൽഗത്തെ വളപ്രദേശത്തിൽ ഒരു കബറ ഉൽഗ കിടന്നോണ്ടുണ്ട്. ആ താജുൽ ഉലമ അവിടെ കബറിൽ കിടന്നോണ്ടിരിക്കുമ്പോ എന്തേ ഉടുപ്പി ജില്ലയുടെ കാപ്പട മുട്ടത്തെ പെണപ്പൂ ചൊണ്ട ഒരു റായത്തിൽ ആ താജുൽ ഉലമയുടെ നനപ്പാക്കുള്ള കാരണം എന്തോ? കാരണ താജുൽ ഉലമ ബാക്കിയുള്ള ആൾമാർഗ വലിയ ഉപ്പക്കാറ ആക്കിട്ടിന്ത്. എന്തേ താജുൽ ഉലമാക്കിയ ഉപകാര? താജുൽ ഉലമ ആൽമാർഗ് ഇൽമ പഠിപ്പാട്ടിത്ത് നുപ്പാടെ കൂടെ ചൊന്നപ്പനി കേട്ടില്ലേ ഞങ്ങളെ കർണാടകത്തിക്ക് ഒരു ഇതിഹാസം. ഈ കർണാടകത്തെ പ്രകൃതി രമണീയ ആയ മണ്ണ് ഒരു ഇതിഹാസം. എന്ത് ഇതിഹാസ? അണ്ട് ഞങ്ങളെ റായത്തെ ഒരു പള്ളിക ഇമാമ നിക്കുക ഒരു ഉസ്താദ് വേണുണ്ടായെങ്കില് മിമ്പറുക പത്തിട്ട് വെള്ളിയാസ രണ്ട് ഖുത്ബ ബോധക ഒരു ഖതീബ് വേണുണ്ടായിരുന്നെങ്കില് മുത്തല്ലിമീങ്ങ ദർസ് ചൊല്ലുക കൊടുക്കണേ മുദരിസ് വേണുണ്ടാണെങ്കിൽ സുബ്ഹാനല്ലാഹ് കേരളത്തെ ആലിമീങ്ങളെ കൊമ്പന്റെ ഒരു കാലയുണ്ട്. അത് താജുൽ ഉലമ ഉള്ളാലത്തേക്ക് പണ്ട് മുന്നോളത്തെ ചരിത്ര. അതേ ടൈമില് താജുൽ ഉലമ ഉള്ളാലത്തെ തങ്ങ ഞങ്ങളെ കർണാടകത്തെ ഉള്ളാലത്തെ മദനി ദർഗത്തെ മുട്ടത്തിൽ വന്നിട്ട് അതേ ദർസ് ചൊല്ലുകൊടുക്കുക സ്റ്റാർട്ടാക്കിയ പിന്നെ ആ താജുൽ ഉലമയുടെ ശിഷ്യന്മാരായ മദനിമാര് ഈ സ്റ്റേജിൽ ഉള്ളാറല്ലേ സദസ്സിലിക്കുവാറല്ലേ
ആ മദനി ഉസ്താദുമാര് ഇന്ന് നിങ്ങൾ നോക്കറോ കർണാടകത്തെ ഓരോ പള്ളിയില് ഖതീബുമാരായിട്ട് മുദരിസുമാരായിട്ട് പള്ളിന് ബാങ്കൊടുക്കുന്ന ഉസ്താദുമാരായിട്ട് മദ്രസത്തെ സദർ ഉസ്താദുമാരായിട്ട് മദ്രസത്തിൽ പഠിക്കുന്ന മക്കളുടെ പഠിപ്പാട്ട് മുഅല്ലിമീങ്ങ ഉസ്താദുമാരായിട്ട് ദീനിക സേവ ആക്കിയോണ്ടുള്ളാറ് ഞങ്ങളെ കർണാടകത്തെ അതേ ഇതേ ഉടുപ്പി ജില്ലയുടെ എത്ര മഹല്ലുകൾ കാലിയായിട്ടുള്ളേ ബഹുമാനപ്പെട്ട ബേക്കൽ ഉസ്താദ് ആ ബേക്കൽ ഉസ്താദ് ആറ് കൊണ്ടുണ്ട ഉള്ളാളത്തെ തങ്ങളെ ശിഷ്യ മാണി ഉസ്താദ് ആറ് മാണി ഉസ്താദ് ഉള്ളാളത്തെ തങ്ങളെ ശിഷ്യ അങ്ങനത്തെ പർവ്വത സമാന ഉലമാ ദിഗ്ഗജന്മാര് അങ്ങനത്തെ പർവ്വത സമാന ഉലമാ ദിഗ്ഗജന്മാര് സമൂഹത്തിന് സമർപ്പിച്ച് ബഹുമാനപ്പെട്ട താജുൽ ഉലമാ അതരിന്തലേ ആ താജുൽ ഉലമാ എമ്പ മഹാനുഭാവരാത വിദ്വാംസറുന്നു ഒമ്മയു കൂടെ മരത്തു ഹോഗലിക്ക് സാധ്യമില്ല കാരണം ತನ್ನಲ್ಲಿರುವಂತಹ ಧಾರ್ಮಿಕ ವಿದ್ಯಾಭ್ಯಾಸವನ್ನು ಇನ್ನಿತರರಿಗೆ ಉಪಕಾರ ಮಾಡುವ ನಿಟ್ಟಿನಲ್ಲಿ ಪರೋಪಕಾರಿ ಎಂಬ ನಿಟ್ಟಿನಲ್ಲಿ ತನ್ನಲ್ಲಿರುವ ಧಾರ್ಮಿಕ ವಿದ್ಯಾಭ್ಯಾಸವನ್ನು ಇನ್ನಿತರ ವ್ಯಕ್ತಿತ್ವಗಳಿಗೆ ಹಸ್ತಾಂತರ ಮಾಡಿ ಈ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ವಿದ್ವಾಂಸರುಗಳನ್ನು ಸಮೂಹಕ್ಕೆ ಸಮರ್ಪಿಸಿದಂತಹ ತಾಜುಲ್ ಉಲಮಾ ನೀವು ನೋಡಿರಿ ಜೇನುಹುಳ ಎಂಬಂತಹ ಒಂದು ಜೀವಿ ಇದೆ ಜೇನುಹುಳ ನಮ್ಮ ಬ್ಯಾರಿ ಭಾಷೆಯಲ್ಲಿ ನಾವು ಹೇಳುತ್ತೇವೆ ತೇಂಡೆ ಈಪ್ಪ ಎಂದು ಜೇನುಹುಳ ಆ ಜೇನುಹುಳಕ್ಕೆ ಒಂದು ಪ್ರತ್ಯೇಕತೆ ಇದೆ ಪವಿತ್ರ ಇಸ್ಲಾಂ ಜೇನುಹುಳವನ್ನು ನೋಯಿಸಬಾರದು ಎಂಬಂತಹ ಒಂದು ಸಂದೇಶವನ್ನು ಸಾರುತ್ತದೆ ಆಗ ನೀವು ಕೇಳಬಹುದು ಅಲ್ಲ ಉಸ್ತಾದ್ ಅಲ್ಲ ಹಜರತ್ ಜೇನುಹುಳ ನಮಗೆ ಇತ್ತ ಉಪದ್ರವ ಮಾಡುತ್ತದೆ ತಾನೆ ಆ ಸಂದರ್ಭದಲ್ಲಿ ನಾವು ಏನ್ ಮಾಡಬೇಕು ನೀವು ಚಿಂತಿಸಬೇಕು ಒಮ್ಮೆಯೂ ಕೂಡ ಒಬ್ಬ ಮನುಷ್ಯನು ಜೇನು ಹುಳಕ್ಕೆ ಉಪದ್ರವವನ್ನು ನೀಡದೆ ಜೇನು ಹುಳ ಮನುಷ್ಯನಿಗೆ ಉಪದ್ರವವನ್ನು ಮಾಡುವುದಿಲ್ಲ ಇಲ್ವಾ ಒಂದು ಜೇನು ಹುಳದ ಆ ಜೇನು ಹುಳದಲ್ಲಿ ಆ ಜೇನು ಹುಳ ಒಂದು ಮನೆ ನಿರ್ಮಾಣ ಮಾಡಿ ಆ ಜೇನು ಹುಳದ ಮನೆಗೆ ಒಬ್ಬ ಕಲ್ಲು ತೂರಾಟ ಮಾಡಿದರೆ ಅವನಿಗೆ ಕೆಲವೊಮ್ಮೆ ಜೇನು ಹುಳ ಉಪದ್ರವ ಮಾಡಲಿಕ್ಕೆ ಸಾಧ್ಯತೆ ಇದೆ ನಾನು ಎಲ್ಲಾ ಸಂದರ್ಭದಲ್ಲೂ ಹೇಳಲಿಕ್ಕಿದ್ದೇನೆ ಒಬ್ಬ ಮನುಷ್ಯ ಒಳ್ಳೆಯವನಾದರೆ ಎಲ್ಲಾ ಜೀವಿಗಳು ಪ್ರಾಣಿಗಳು ಕೂಡ ಒಳ್ಳೆಯದಾಗುತ್ತದೆ ಒಬ್ಬ ಮನುಷ್ಯ ಕೆಟ್ಟವನಾದರೆ ಎಲ್ಲಾ ಜೀವಿಗಳು ಕೂಡ ಪ್ರಾಣಿಗಳಿಗೂ ಕೂಡ ಕೆಟ್ಟದಾಗುತ್ತದೆ ಆದ್ದರಿಂದಲೇ ಜೇನು ಹುಳ ಇನ್ನಿತರ ಜನರಿಗೆ ಜೇನು ಹುಳ ಪರೋಪಕಾರಿ ಜೀವಿಯಾಗಿದೆ ಏನು ಕಾರಣ ಕಾರಣ ಇನ್ನಿತರ ವ್ಯಕ್ತಿತ್ವಗಳಿಗೆ ಉಪಕಾರ ಮಾಡುವ ಜೀವಿಯಾಗಿದೆ ಜೇನು ಹುಳ ಕಾರಣ ಸ್ವಂತವಾಗಿ ಪರಿಶ್ರಮವನ್ನು ಪಟ್ಟು ಪ್ರತಿಯೊಂದು ಜಾಗಕ್ಕೆ ಹೋಗಿ ಎಲ್ಲೆಲ್ಲ ಮಧುರವಿದೆ ಎಂಬುದನ್ನು ಸಂಗ್ರಹಿಸಿ ಪ್ರತಿಯೊಂದು ಪುಷ್ಪದಿಂದ ಹಣ್ಣು ಹಂಪಲುಗಳಿಂದ ಮಾಧುರ್ಯತೆಯನ್ನು ಸಂಗ್ರಹಿಸಿ ತನ್ನ ಶರೀರದಿಂದ ಹೊರಬರುವಂತಹ ಜೇನುತುಪ್ಪ ಎಂಬಂತಹ ದೊಡ್ಡ ಒಂದು ಉಪಕಾರವನ್ನು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹಸ್ತಾಂತರ ಮಾಡುವಂತಹ ಒಂದು ಜೀವಿಯಾಗಿದೆ ಜೇನುಹುಳ ಆದ್ದರಿಂದಲೇ ಸ್ವತಃ ಪರಿಶ್ರಮ ಪಟ್ಟು ತನ್ನ ಜೇನು ಎಂಬಂತಹ ಔಷಧ ವೀರ್ಯ ಇರುವಂತಹ ಒಂದನ್ನು ಇನ್ನಿತರರಿಗೆ ಹಸ್ತಾಂತರ ಮಾಡುವ ನಿಟ್ಟಿನಲ್ಲಿ ಆ ಜೇನು ಹುಳ ಪರಿಶ್ರಮ ಪಟ್ಟಾಗ ಆ ಜೇನು ಹುಳಕ್ಕೆ ದೊಡ್ಡ ಒಂದು ಪವರ್ ಅನ್ನು ಅಲ್ಲಾಹನು ಕೊಟ್ಟ ಏನು ಪವರ್ ಆ ಜೇನು ಹುಳದ ಶರೀರದಿಂದ ಹೊರಬರುವಂತಹ ಜೇನು ತುಪ್ಪಕ್ಕೆ ಔಷಧ ವೀರ್ಯವನ್ನು ಅಲ್ಲಾಹನು ಅದರಲ್ಲಿ ನಿಕ್ಷೇಪಿಸಿದ ಆದ್ದರಿಂದಲೇ ಆ ಜೇನು ಜೇನನ್ನು ಕುಡಿದವನಿಗೆ ರೋಗಗಳಿಂದ ಶಮನವಿದೆ ಎಂದು ಪವಿತ್ರ ಖುರಾನಿನಲ್ಲಿ ಅಲ್ಲಾಹನು ಸಾರಿದ್ದಾನೆ ಹೀಗೆ ಶಿಫಾನ್ ಆ ಜೇನಿನಲ್ಲಿ ಹನಿಯಲ್ಲಿ ಜೇನಿನಲ್ಲಿ ಎಲ್ಲಾ ಮಾರಕ ರೋಗಗಳಿಗೂ ಕೂಡ ಶಮನವಿದೆ ಎಂದು ಪವಿತ್ರ ಖುರಾನಿನಲ್ಲಿ ಅಲ್ಲಾಹನು ಹೇಳಿದ್ದಾನೆ ನಾನು ಯಾತಕ್ಕಾಗಿ ಇದನ್ನು ಹೇಳುತ್ತಿದ್ದೇನೆ ಒಂದು ಜೀವಿ ಇನ್ನಿತರರಿಗೆ ಪರೋಪಕಾರವನ್ನು ಮಾಡಿದಾಗ ಆ ಜೀವಿಗೆ ಪವಿತ್ರ ಇಸ್ಲಾಮಿನಲ್ಲಿ ಮಹತ್ವ ಸಿಕ್ಕಿತು ಈ ನಿಟ್ಟಿನಲ್ಲಿ ಚಿಂತಿಸುವಾಗ ಮಹಾನುಭಾವರಾದ ಸೈಯದುನ ತಾಜುಲ್ ಉಲಮಾ ಆ ತಾಜುಲ್ ಉಲಮಾರವರು ತನ್ನಲ್ಲಿರುವಂತಹ ಪಾಂಡಿತ್ಯವನ್ನು ಇನ್ನಿತರರಿಗೆ ಸಮರ್ಪಿಸಿದರು
ಆದ್ದರಿಂದ ತಾನೇ ನೀವು ಚಿಂತಿಸಬೇಕು. ಇಂದಿಗೂ ಕೂಡ ನಾವು ಅವರನ್ನು ನೆನಪಿಸುತ್ತಿದ್ದೇವೆ. ಒಂದು ವಿಷಯವನ್ನು ನಾನು ಮಧ್ಯದಲ್ಲಿ ಹೇಳಲಿಕ್ಕೆ ಬಯಸುತ್ತಿದ್ದೇನೆ. ನನ್ನ ಮಾತನ್ನು ಶ್ರವಿಸುತ್ತಿರುವಂತಹ ತಾಯಂದಿರೇ, ಸಹೋದರಿಯರೇ, ತಾಜುಲ್ಲಾ ರಲಿಯಲ್ಲಾಹುವರ ಚರಿತ್ರೆಯಲ್ಲಿ ಕಾಣಬಹುದು, ಅವರು ಮುತಅಲ್ಲಿಮಾಗಿ ಧಾರ್ಮಿಕ ವಿದ್ಯಾಭ್ಯಾಸವನ್ನು ಕಲಿಯುತ್ತಿರುವ ಸಂದರ್ಭದಲ್ಲೇ ಅವರು ಮದುವೆಯಾದರು. ಏನು ಕಾರಣ? ನಾನು ಕೂಡ ಧಾರ್ಮಿಕ ವಿದ್ಯಾಭ್ಯಾಸವನ್ನು ಕಲಿಯುತ್ತಿರುವ ಸಂದರ್ಭದಲ್ಲಿ ಮದುವೆ ಆಗಿದ್ದೇನೆ. ಆದರೆ ನಾನು ಮದುವೆಯಾದದ್ದು ಮದುವೆಯಾಗಬೇಕು ಎಂಬ ನಿಟ್ಟಿನಲ್ಲಿ. ಅದೇ ರೀತಿ ತಾಜುಲ್ ಉಲಮಾ ಮದುವೆಯಾದದ್ದು ಬೇರೆ ಒಂದು ದಾರಿ ಇಲ್ಲ ಎಂಬಂತಹ ಒಂದು ವಿಷಯ ಬಂದಾಗ ಅದಕ್ಕೆ ಅಧೀನರಾಗಿ ತಾಜುಲ್ ಉಲಮಾ ಮುತಅಲ್ಲಿಮಾಗಿ ಧಾರ್ಮಿಕ ವಿದ್ಯಾಭ್ಯಾಸವನ್ನು ಕರಗತ ಮಾಡುವ ಸಂದರ್ಭದಲ್ಲಿ ಅವರು ಮದುವೆಯಾದರು. ಎಲ್ಲ ಉಸ್ತಾದರುಗಳಿಗೂ ಕೂಡ ಆ ಚರಿತ್ರೆ ಗೊತ್ತು. ನಾನು ಸಾಮಾನ್ಯರಿಗೋಸ್ಕರ ಹೇಳ್ತಾ ಇದ್ದೇನೆ. ಮುತಅಲ್ಲಿಮಾಗಿ ಧಾರ್ಮಿಕ ವಿದ್ಯಾಭ್ಯಾಸವನ್ನು ಕಳೆಯುತ್ತಿರುವ ಸಂದರ್ಭದಲ್ಲಿ ತನ್ನ ಅಣ್ಣನಿಗೆ ಒಂದು ಮದುವೆಯ ಆಲೋಚನೆ ಬಂತು. ಆ ಅಣ್ಣನಿಗಾಗಿ ನೋಡಿದಂತಹ ಒಂದು ಹೆಣ್ಣು ಮಗು, ಒಂದು ಹೆಣ್ಣು, ಆ ಹೆಣ್ಣನ್ನು ಮದುವೆಯಾಗಬೇಕಾದದ್ದು ತಾಜುಲ್ ಉಲಮಾರವರ ಅಣ್ಣನಾಗಿದ್ರು. ಆದರೆ ಅವರಿಗೆ ಒಂದು ಪ್ರತ್ಯೇಕವಾದ ಒಂದು ಹ್ಯಾಲಿತ್ತು. ಉಸ್ತಾದ್ರವರು ಹೇಳ್ತಾರೆ, ಒಂದು ಪ್ರತ್ಯೇಕವಾದಂತಹ ಒಂದು ಸ್ವಭಾವ. ತಾಜುಲ್ ಉಲಮಾ ಅವರ ಅಣ್ಣರು ಈ ಮದುವೆಯ ಸಂದರ್ಭದಲ್ಲಿ ನಿಕಾಯಿನ ಸಮಯ ಬಂದಾಗ ಅವರನ್ನು ಅಲ್ಲಿ ಕಾಣಲಿಲ್ಲ. ಅವರು ಎಲ್ಲಿಗೋ ಹೊರಟು ಹೋದರು. ಅಲ್ಲಿ ಒಂದೇ ಒಂದು ಪರಿಹಾರ ಮಾರ್ಗ ಇದ್ದದ್ದು ಆ ನಿಕಾಹಿನ ಕಾರ್ಯಕ್ರಮದಲ್ಲಿ ತಾಜುಲ್ ಉಲಮಾ ಉಲ್ಲಾಲ್ ತಂಗಳರವರು ಕುಳಿತುಕೊಳ್ಳಬೇಕು, ಆ ಹೆಣ್ಣನ್ನು ಮದುವೆಯಾಗಬೇಕು. ತಾಜುಲ್ ಉಲಮಾ ಕದ್ದಸಲ್ಲಾಹು ಸರಹುಲ್ ಅಜೀಸ್ ಅವರ ಬಳಿ ಬಂದು ಹೇಳಿದಾಗ ತಂಗಳರವರು ಹೇಳಿದ್ರು, ಬೇರೆ ಒಂದು ದಾರಿ ಇಲ್ಲದಿದ್ರೆ ನನ್ನ ಕಾರಣದಿಂದಾಗಿ ಆ ಹೆಣ್ಣಿನ ಕಣ್ಣಿನಿಂದ ಕಣ್ಣೀರು ಬರುವುದು ಬೇಡ, ನಾನು ಅದಕ್ಕೆ ಸಿದ್ಧ. ಮುತಅಲ್ಲಿಮಾಗಿದ್ದ ಸಂದರ್ಭ ಆ ನಿಕಾಹಿನ ಸಭೆಯಲ್ಲಿ ತಾಜುಲ್ ಉಲಮಾ ಕುಳಿತರು. ಆದರೆ ತಾಯಂದಿರೇ, ಸಹೋದರಿಯರೇ, ನೀವು ಇಲ್ಲಿ ಚಿಂತಿಸಬೇಕಾದ ಒಂದು ವಿಷಯವೇನು ಗೊತ್ತೇ? ಕೆಲವೊಮ್ಮೆ ನಿಮ್ಮ ಗಂಡಂದಿರು ಅವರು ಸುನ್ನತ್ ಜಮಾಯತಿಗೆ ಬೇಕಾಗಿ ಅವಿಶ್ರಾಂತ ಪರಿಶ್ರಮವನ್ನು ಪಡುವಾಗ ಕೆಲವೊಮ್ಮೆ ನಿಮ್ಮನ್ನು ಮದುವೆಗೆ ಕರೆದುಕೊಂಡು ಹೋಗುವಂತಹ ಒಂದು ಸಾಧ್ಯತೆ ಇರಬೇಕೆಂದಿಲ್ಲ, ಅಥವಾ ನಿಮ್ಮ ಮನೆಯಿಂದ ಹೊರಗೆ ಕರೆದುಕೊಂಡು ಹೋಗುವಂತಹ ಒಂದು ಸಾಧ್ಯತೆ ಇರಬೇಕೆಂದಿಲ್ಲ. ಕಾರಣ, ಅವರು SYSನ ಮೀಟಿಂಗಿಗೆ ಹೋಗಬೇಕಾದವರು, SSFನ ಮೀಟಿಂಗಿಗೆ ಹೋಗಬೇಕಾದವರು. ಆ ಸಂದರ್ಭದಲ್ಲಿ ನನ್ನ ಗಂಡ ನನ್ನನ್ನು ಮದುವೆಗೆ ಕರೆದುಕೊಂಡು ಹೋಗಲಿಲ್ಲ ಎಂಬಂತಹ ಒಂದು ಆರೋಪ ನಿಮ್ಮ ಗಂಡಂದಿರ ಮೇಲೆ ನೀವು ಸಲ್ಲಿಸಬಾರದು. ನಿಮ್ಮ ಗಂಡಂದಿರು ಸುನ್ನತ್ ಜಮಾಯತಿಗೆ ಬೇಕಾಗಿ ಅವಿಶ್ರಾಂತ ಪರಿಶ್ರಮವನ್ನು ಪಡುವಾಗ ನಿಮ್ಮ ಗಂಡಂದಿರೊಂದಿಗೆ ನಿಮ್ಮ ಮಕ್ಕಳೊಂದಿಗೆ ನೀವು ಸಾತ್ತಾಗಿ ನಿಂತು ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನು ನೀಡಬೇಕು. ಅದಾಗಿದೆ ತಾಜುಲ್ ಉಲಮಾ ರಹ್ಮತುಲ್ಲಾಹಿ ಅವರ ಸಹಧರ್ಮಿಣಿಯಿಂದ ಕಾಪು ಬೆಳಪು ಎಂಬ ಪ್ರದೇಶದಲ್ಲಿ ವಿನೀತನ ಶಬ್ದವನ್ನು ಶ್ರವಿಸುತ್ತಿರುವ ನನ್ನ ಆತ್ಮೀಯರಾದ ತಾಯಂದಿರೇ, ಸಹೋದರಿಯರೇ, ನೀವು ಮನವರಿಕೆ ಮಾಡಬೇಕಾದ ಒಂದು ವಿಷಯ. ಕಾರಣ, ತಾಜುಲ್ ಉಲಮಾ ಮಹಾನುಭಾವರು ವಫಾತಾಗುವ ಸಂದರ್ಭದ ತನಕ ತನ್ನ ಶರೀರದಲ್ಲಿ ಆರೋಗ್ಯವಿದ್ದ ತನಕ ವೇದಿಕೆಯಲ್ಲಿ ಕುಳಿತುಕೊಂಡು ಭಾಷಣವನ್ನು ಮಾಡುವಾಗ ಒಂದೇ ಒಂದು ಭಾಷಣವನ್ನು ಕೂಡ ತನ್ನ ಸಹಧರ್ಮಿಣಿಯಾಗಿದ್ದ ಹೆಂಡತಿಯನ್ನು ನೆನಪಿಸದೆ ತನ್ನ ಭಾಷಣವನ್ನು ಮುಗಿಸುತ್ತಿರಲಿಲ್ಲ. ಪ್ರತಿಯೊಂದು ಭಾಷಣದಲ್ಲೂ ಕೂಡ ತನ್ನ ಹೆಂಡತಿಯನ್ನು ನೆನಪಿಸದೆ ಆ ಹೆಂಡತಿಯ ಜೀವನ ಕಾಲದಲ್ಲಾಗಲಿ ವಫಾತಿನ ನಂತರದಲ್ಲಾಗಲಿ ತನ್ನ ಹೆಂಡತಿಯನ್ನು ನೆನಪಿಸದೆ ಆ ಹೆಂಡತಿಗೋಸ್ಕರ ಪ್ರತ್ಯೇಕವಾಗಿ ಪ್ರಾರ್ಥನೆ ಮಾಡದೆ ತನ್ನ ಭಾಷಣವನ್ನು ಮುಗಿಸುತ್ತಿರಲಿಲ್ಲ. ಏನು ಕಾರಣ? ತಾಜುಲ್ ಉಲಮಾ ಹೇಳ್ತಾ ಇದ್ರು, ಮನುಷ್ಯ, ನಾನು ಮುತಅಲ್ಲಿಮಾಗಿದ್ದ ಸಂದರ್ಭದಲ್ಲಿ ಮದುವೆಯಾದೆ. ಆ ಸಂದರ್ಭದಲ್ಲಿ ನನಗೆ ಒಂದು ಚಿಂತೆ ಬಂತು. ಏನು ಚಿಂತೆ? ಅರ್ಧದಲ್ಲಿ ನಾನು ನನ್ನ ವಿದ್ಯಾಭ್ಯಾಸಕ್ಕೆ ಕಡಿವಾಣ ಹಾಕಬೇಕಾದ ಒಂದು ಪರಿಸ್ಥಿತಿ ಬರಬಹುದಾ ಎಂದು. ಆದರೆ ನನಗೆ ಅಂತ ಒಂದು ಪರಿಸ್ಥಿತಿ ಬರಲಿಲ್ಲ.
ನನಗೆ ಧಾರ್ಮಿಕ ವಿದ್ಯಾಭ್ಯಾಸವನ್ನು ಕಲಿಯಲು ಎಲ್ಲಾ ರೀತಿಯ ಬೆಂಬಲವನ್ನು ಮಾಡಿದ್ದು, ಎಲ್ಲಾ ರೀತಿಯ ಸಹಕಾರವನ್ನು ಕೊಟ್ಟದ್ದು ನನ್ನ ಪ್ರೀತಿಯ ಸಹಧರ್ಮಿಣಿಯಾಗಿದ್ರು. ಕಾರಣ ಹೊಟ್ಟೆ ಅದೇ ಬಟ್ಟೆಗಳನ್ನು ಅಳಿತು ಆ ಬಟ್ಟೆಗಳಿಂದ ಸಂಗ್ರಹಿಸುವಂತಹ ಸಂಪಾದನೆಯಿಂದ ನನ್ನ ವಿದ್ಯಾಭ್ಯಾಸಕ್ಕಾಗಿ ಖರ್ಚನ್ನು ಮಾಡಲು ಹಣವನ್ನು ಕೊಡ್ತಾ ಇದ್ರು. ನನ್ನೊಂದಿಗೆ ಮದುವೆಯಾದ ತಕ್ಷಣ ನನ್ನ ಹೆಂಡತಿ ಹೇಳಿದ್ರು, ಏನು ಗೊತ್ತೇ, ನನ್ನನ್ನು ಮದುವೆಯಾದ ಕಾರಣ ನಿಮ್ಮ ಈ ಧಾರ್ಮಿಕ ವಿದ್ಯಾಭ್ಯಾಸವನ್ನು ಅರ್ಧದಲ್ಲೇ ನೀವು ಅದಕ್ಕೆ ಕಡಿವಾಣ ಹಾಕಬೇಕೆಂದಿಲ್ಲ, ಮತ್ತೆ ಅದಕ್ಕೆ ಬೇಕಾದ ಸಂಪೂರ್ಣವಾದ ಖರ್ಚನ್ನು ನಾನು ಕೊಡುತ್ತೇನೆ. ಬಸ್ಸಿನಲ್ಲಿ ಹೋಗುವಾಗ ಟಿಕೆಟ್ಗೆ ಬೇಕಾಗಿ ಹಣವನ್ನು ಕೊಟ್ಟದ್ದು ನನ್ನ ಹೆಂಡತಿ, ಕಿತಾಬನ್ನು ಪಡೆಯುವುದಕ್ಕೂ ಹಣವನ್ನು ಕೊಟ್ಟದ್ದು ನನ್ನ ಹೆಂಡತಿ, ಮಾತ್ರವಲ್ಲ ವಸ್ತ್ರವನ್ನು ಪಡೆಯುವುದಕ್ಕೂ ಕೂಡ, ಡ್ರೆಸ್ ಅನ್ನು ಖರೀದಿಸುವುದಕ್ಕೋಸ್ಕರ ಕೂಡ ನನಗೆ ಹಣವನ್ನು ಕೊಟ್ಟದ್ದು ನನ್ನ ಹೆಂಡತಿ. ಆ ಹೆಂಡತಿಗೆ ಎಲ್ಲಿಂದ ಹಣ ಬಂತು? ಆ ಹೆಂಡತಿ ತನ್ನ ಕೈಯಿಂದ ಅದೇ ಬಟ್ಟೆಗಳನ್ನು ಸ್ಟಿಚ್ ಮಾಡಿ ಆ ಬಟ್ಟೆಗಳನ್ನು ಮಾರಾಟ ಮಾಡಿ ಅದರಿಂದ ಲಭಿಸುವಂತಹ ಹಣವನ್ನು ಗಂಡನಾಗಿದ್ದ ತಾಜುಲ್ಲಮಾ ತಂಗಳ್ರವರ ಕೈಯಲ್ಲಿ ಕೊಡುತ್ತಾಡಿದ್ರು. ಇದರಲ್ಲಿ ನಮ್ಮ ತಾಯಂದಿರಿಗೆ ದೊಡ್ಡ ಪಾಠವಿದೆ, ಸಹೋದರಿಯರಿಗೆ ದೊಡ್ಡ ಪಾಠವಿದೆ. ತಾಜುಲ್ ಉಲಮಾರವರನ್ನು ಸಂಪೂರ್ಣವಾಗಿ ಬೆಂಬಲಿಸಿದ್ದು ಧಾರ್ಮಿಕ ವಿದ್ಯಾಭ್ಯಾಸವನ್ನು ಪಡೆಯುವಾಗ ಅವರ ಹೆಂಡತಿಯಾಗಿದ್ರು. ನಾನು ಹೇಳಿ ಬರ್ತಾ ಇರುವುದು ಆ ಮಹಾನುಭಾವರನ್ನು ಒಮ್ಮೆಯೂ ಕೂಡ ಮರೆಯುವಂತಿಲ್ಲ. ಅಗಾಧವಾದ ವಿದ್ಯಾವಂತರಾಗಿದ್ರು ತಾಜುಲ್ ಉಲಮಾ. ಅವರಲ್ಲಿ ಒಂದೇ ಸಂದರ್ಭದಲ್ಲಿ ಮೂರು ಮಹತ್ವಗಳಿತ್ತು ಒಂದೇ ಸಂದರ್ಭದಲ್ಲಿ. ಕೆಲವರು ಚಿಂತಿಸಬಹುದು, ಇಷ್ಟೊಂದು ವೇದಿಕೆಯನ್ನು ನಿರ್ಮಾಣ ಮಾಡಿ, ಇಷ್ಟೊಂದು ಹಣವನ್ನು ಖರ್ಚು ಮಾಡಿ, ಇಷ್ಟೆಲ್ಲ ಪತಾಕೆಯನ್ನು ಇಟ್ಟು, ಇಷ್ಟೆಲ್ಲ ಸಂಪಾದನೆಯನ್ನು ಖರ್ಚು ಮಾಡಿ ಯಾತಕ್ಕಾಗಿ ತಾಜುಲ್ಲಮಾ ರಲಿಯಲ್ಲಾಹುವರ ಚರಿತ್ರೆಯನ್ನು ಮಾತ್ರ ಹೇಳ್ತಾ ಇದ್ದಾರೆ. ಅದನ್ನು ಹೇಳುವುದರಿಂದ ಇವರಿಗೆ ಏನು ಫಲ? ಆ ಹೇಳುವುದನ್ನು ಸಭಿಕರಾದಂತಹ ನಾವು ಶ್ರವಿಸುವಾಗ ನಮಗೆ ಏನು ಫಲ? ನಾನು ಒಂದು ವಿಚಾರವನ್ನು ಹೇಳುತ್ತೇನೆ. ಸುಫಿಯಾನ್ ಇಬ್ನು ಉಯೈನಾ ರಲಿಯಲ್ಲಾಹುವರು ಹೇಳಿದ್ದಾರೆ, ತನ್ಸಿಲು ರಹ್ಮತ್ತು ಇಂದ ದಿಕ್ರಿ ಸಾಲಿಹೀನ, ಮಹಾತ್ಮರುಗಳನ್ನು ಹೆಸರಿಸುವಾಗ, ಮಹಾತ್ಮರುಗಳ ಚರಿತ್ರೆಯನ್ನು ಹೇಳುವಾಗ ಆ ಸಭೆಯಲ್ಲಿ ಅಲ್ಲಾಹನ ಅನುಗ್ರಹವು ಅವತೀರ್ಣವಾಗುತ್ತದೆ ಎಂದು ಮಹಾನುಭಾವನಾದ ಸುಫಿಯಾನ್ ಇಬ್ನು ಉಯೈನಾ ರಲಿಯಲ್ಲಾಹುವರು ಹೇಳುತ್ತಾರೆ. ಆದ್ದರಿಂದಲೇ ಇಲ್ಲಿ ತಾಜುಲ್ ಉಲಮಾ ನೂರುಲ್ ಉಲಮಾರಂತಹ ಉಲಮಾ ದಿಗ್ಗಜರನ್ನು ನೆನಪಿಸುವಾಗ ನನ್ನ ಸಭಿಕರಲ್ಲಿರುವ ಹಿರಿಯರೇ, ಸಹೋದರರೇ, ಸಹೋದರಿಯರೇ, ಯುವಕರೇ, ತಾಯಂದಿರೇ, ಅಲ್ಲಾಹನಿಂದ ಅಲ್ಲಾಹನ ಅನುಗ್ರಹವು ಅವತೀರ್ಣವಾಗುತ್ತದೆ. ಅಲ್ಲಾಹನು ಆ ರೀತಿಯಲ್ಲಿ ನಮ್ಮ ಈ ಕಾರ್ಯಕ್ರಮವನ್ನು ನಮ್ಮಿಂದ ಕಬೂಲ್ ಮಾಡಲಿ. ನಾನು ಹೇಳಿ ಬರ್ತಾ ಇರುವುದು ಒಂದೇ ಸಂದರ್ಭದಲ್ಲಿ ತಾಜುಲ್ ಉಲಮಾ ದೊಡ್ಡ ಆಲಿಮ್ ಆಗಿದ್ರು, ದೊಡ್ಡ ವಿದ್ಯಾವಂತರು ಆಲಿಮ್. ಎಲ್ಲಾ ತಂಗಳ್ರವರು ಆಲಿಮ್ಗಳಾಗಬೇಕೆಂದಿಲ್ಲ, ಎಲ್ಲಾ ಆಲಿಮ್ಗಳು ಕೂಡ ತಂಗಳಾಗಬೇಕೆಂದಿಲ್ಲ. ಈಗ ನನಗೆ ಒಂದು ದೊಡ್ಡ ಆಸೆ ಇದೆ, ಒಂದು ತಂಗಳಾಗಬೇಕು ಅಂತ. ಇಲ್ಲ, ನನ್ನಿಂದ ಸಾಧ್ಯ ಇಲ್ಲ. ಒಂದು ವೇಳೆ ಹಸಿರು ಬಣ್ಣದ ಶಾಲನ್ನು ನನ್ನ ಶೋಲ್ಡರ್ ನಲ್ಲಿ ಹಾಕಿ ವೇದಿಕೆಗೆ ಹತ್ತಬಹುದು, ಆದರೆ ಅದರಿಂದ ನಾನೊಬ್ಬ ತಂಗಳಾಗಲಿಕ್ಕೆ ಸಾಧ್ಯವಿಲ್ಲ. ಹೆಚ್ಚಾಗಿ ಹೇಳುವುದಾದರೆ ಸ್ವಲ್ಪ ಬಹುಮಾನದಿಂದ ಗೌರವದಿಂದ ತಂಗಳ್ ಆಗಬಹುದು, ಅಲ್ಲದಿದ್ರೆ ನಮ್ಮೆಲ್ಲ ಉಸ್ತಾದರವರು ಹೇಳುವ ಹಾಗೆ ಗೈರು ಮುತ್ತು ಕೋಯ ತಂಗಳಾಗಬಹುದು. ಗೈರು ಮುತ್ತು ಕೋಯ ತಂಗಳ ಎಂದು ಹೇಳಿದ್ರೆ ತಂಗಳಲ್ಲ ಅಂತ ಅದರ ಅರ್ಥ. ಉಸ್ತಾದರವರಿಗೆಲ್ಲ ಗೊತ್ತಾಗುತ್ತೆ, ಗೈರು ಮುತ್ತು ಕೋಯ ತಂಗಳ ಅಂದ್ರೆ ಮುತ್ತು ಕೋಯ ತಂಗಳ ಅಲ್ಲದವರು ಅಂತ, ಅಂದ್ರೆ ತಂಗಳಲ್ಲ ಅಂತ. ಕಾರಣ ವಿದ್ಯಾಭ್ಯಾಸವನ್ನು ಕಲಿತುಕೊಂಡು ಒಬ್ಬ ತಂಗಳಾಗಲಿಕ್ಕೆ ಸಾಧ್ಯವಿಲ್ಲ. ನೀವು ಚಿಂತಿಸಬೇಕು, ಕೇರಳದಲ್ಲಿ ಒಬ್ಬರು ತಂಗಳಿದ್ರು, ಅವರ ಹೆಸರು ಆಚಾರಿ ತಂಗಳ ಅಂತ. ಅವರು ಮುಸಲ್ಮಾನರು ಕೂಡ ಅಲ್ಲ. ಆಗ ನೀವು ಚಿಂತಿಸಬಹುದು, ಇವರು ಯಾರ ರೀತಿಯಲ್ಲಿ ತಂಗಳಾದ್ರು? ಆಚಾರಿ, ಒಬ್ರು ಆಚಾರಿ ಹೇಗೆ ತಂಗಳಾದ್ರು? ಆಚಾರಿ ತಂಗಳಾಗಿದ್ದು ಹೇಗೆ ಗೊತ್ತೇ? ಅವರು ಒರಿಜಿನಲ್ ತಂಗಳಲ್ಲ, ಎಲ್ಲರೂ ಅವರನ್ನು ಬಹಳ ಗೌರವದಿಂದ ತಾಂಗಳ್ ತಾಂಗಳ್. ನಾವು ಕನ್ನಡದಲ್ಲಿ ತಾವು ಅಂತ ಹೇಳುವ, ನೀವು ತಾವು ವ್ಯತ್ಯಾಸ ಇದೆ, ತಾವು ಎಂಬುದಕ್ಕೆ ಸ್ವಲ್ಪ ಗೌರವ ಜಾಸ್ತಿ. ಆಪ್ ಉರ್ದು ಮೇ ಆಪ್ ಬೋಲ್ತೇ, ತುಮ್ ನಹಿ ತೂ ನಹಿ ಆಪ್. ಈ ರೀತಿಯಲ್ಲಿ ಕನ್ನಡದಲ್ಲಿ ತಾವು ಅಂತ ಹೇಳ್ತೇವೆ, ಅದಕ್ಕೆ ಮಲಯಾಳದಲ್ಲಿ ತಾಂಗಲ್.
ಈ ಆಚಾರ್ಯವರನ್ನು ತಾಂಗಲ್ ತಾಂಗಲ್ ಅಂತ ಹೇಳಿ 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 ಕೊನೆಗೆ ಅದು ತಂಗಲ್ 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 ಅಂತ ಆಗಿ ಬಂತು. ಎಲ್ಲರೂ ಕೂಡ ಆಚಾರ್ಯ ತಂಗಲ್ ಅಂತ ಹೇಳಕ್ಕೆ ಶುರು ಮಾಡಿದ್ರು. ಅವರು ಒರಿಜಿನಲ್ ತಂಗಳಲ್ಲ, ನೀವು ಚಿಂತಿಸಬೇಡ. ಈ ಆಚಾರ್ಯ ಯಾವ ರೀತಿಯಲ್ಲಿ ತಂಗಳಾದದ್ದು, ಒಬ್ಬರು ತಂಗಳಾಗಬೇಕೆಂದ್ರೆ ಸೈಯದ್ ಸಾಬ್ ಆಗ್ಬೇಕೆಂದ್ರೆ ಮಹಾನುಭಾವರಾದ ಹಜರತ್ ಪೈಗಂಬರ್ ತಾಜದಾರೆ ಮದೀನಾ ಸರ್ಕಾರ ಆಲಂ ಸೈಯದೇ ಕಾಯಿನಾ ಜನಾಬೆ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರೊಂದಿಗೆ ಶಾರೀರಿಕವಾದಂತಹ ಬಂಧ ಬೇಕು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶರೀರದಲ್ಲಿ ಸರ್ಕ್ಯುಲೇಟ್ ಆಗುವಂತಹ ರಕ್ತ ಈ ಸೈಯದ್ ಸಾಬ್ರವರ ಶರೀರದಲ್ಲಿ ಸರ್ಕ್ಯುಲೇಟ್ ಆಗ್ಬೇಕು. ತಾಜುಲ್ ಉಲಮ ಒರಿಜಿನಲ್ ತಂಗಳಾಗಿದ್ರು, ತಂಗಳ ಮಾತ್ರ ಅಲ್ಲ ದೊಡ್ಡ ಆಲಿಂ ವಿದ್ಯಾವಂತರಾಗಿದ್ರು. ಗುರುವರಿಯರುಗಳಿಗೆಲ್ಲರಿಗೂ ಗೊತ್ತಿರುವ ವಿಚಾರ, ಶಾಫಿಈ ಮಜ್ಹಬಿನಲ್ಲಿ ತುಹ್ಫತುಲ್ ಮುಹ್ತಾಜ್ ಎಂಬಂತಹ ಒಂದು ಗ್ರಂಥವಿದೆ. ನಮ್ಮ ವಿದ್ವಾಂಸರುಗಳು ಮತ ಧಾರ್ಮಿಕ ವಿಧಿಗಳನ್ನು ಹೊರಡಿಸುವಾಗ ರೆಫರೆನ್ಸ್ ಮಾಡುವಂತಹ ಒಂದು ಅಧಿಕೃತ ಗ್ರಂಥ ಇಬ್ನ್ ಹಜರಿನಲ್ಲಿ ಹೈತಮಿ ರಲಿಯಲ್ಲಾಹು ಅನ್ಹು ಅವರ ಆ ತುಹ್ಫತುಲ್ ಮುಹ್ತಾಜ್ ಎಂಬ ಹಲವಾರು ಭಾಗಗಳಿರುವಂತಹ ಪಾರ್ಟ್ಗಳಿರುವಂತಹ ಶಾಫಿಈ ಮಜ್ಹಬಿನ ಕರ್ಮಶಾಸ್ತ್ರ ಗ್ರಂಥವನ್ನು ನೋಡದೆ ತನ್ನ ಶಿಷ್ಯಂದಿರಿಗೆ ಓದಿ ಕೊಡುತ್ತಿದ್ದಂತಹ ಓರ್ವ ತಂಗಲ್ ಓರ್ವ ವಿದ್ವಾಂಸರು ಈ ಜಗತ್ತಿನಲ್ಲಿದ್ದರೆ ಅದು ಮಹಾನುಭಾವರಾದ ಸೈಯದನ ತಾಜುಲ್ ಉಲಮಾ ತಂಗಲ್ರವರು ಮಾತ್ರವಾಗಿದ್ದರು. ನನಗೆ ಈಗಲೂ ಕೂಡ ಜ್ಞಾಪಕದಲ್ಲಿನ ಕೇರಳದ ಕಲ್ಲಿಕೋಟೆ ಜಿಲ್ಲೆಯ ಒಂದು ಭಾಗದಲ್ಲಿ ಒಂದು ಮಸೀದಿಯ ಉದ್ಘಾಟನೆ ಇತ್ತು. ಆ ಮಸೀದಿ ಉದ್ಘಾಟನೆ ಮಾಡಿದ್ದು ಗೌರವಾನ್ವಿತ ತಾಜುಲ್ ಉಲಮಾ ಉಲ್ಲಾಲ್ ತಂಗಲ್ರವರಾಗಿದ್ದರು. ಮಗರಿಬ್ ನಮಾಜಿಗೆ ಮಸೀದಿ ಉದ್ಘಾಟನೆ ಮಾಡಿ ನಂತರ ಸಭಾ ಕಾರ್ಯಕ್ರಮ ಮಗರಿಬಿನ ನಂತರ ಆ ಸಭಾ ಕಾರ್ಯಕ್ರಮ ನಡೆಯುತ್ತಿರುವಾಗ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಬೇಕಾದದ್ದು ಶೇಖುನ ಪೊನ್ಮಳ ಉಸ್ತಾದರಾಗಿದ್ದರು. ಅಲ್ಲಾಹನು ಉಸ್ತಾದರಿಗೆ ಆಫಿಯತ್ ಇರುವಂತಹ ದೀರ್ಘಾಯಸ್ಸನ್ನು ನೀಡಲಿ. ನಮ್ಮೆಲ್ಲರ ಗುರುವರಿಯರಾದ ಶೇಖುನ ಪೊನ್ಮಳ ಉಸ್ತಾದ್ ಉಸ್ತಾದರವರ ಸಭಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವಾಗ ಒಂದು ಮಸೀದಿ ಉದ್ಘಾಟನೆ ತಾನೆ, ಒಂದು ಮಸೀದಿ ಉದ್ಘಾಟನೆ ಎಂದ ಮೇಲೆ ಮಾಡುವ ಭಾಷಣ ಮಸೀದಿಗೆ ಸಂಬಂಧಪಟ್ಟಂತಹ ಭಾಷಣ ಆಗ್ಬೇಕು, ಅಲ್ಲದೆ ಒಂದು ರಾಜಕೀಯ ಪ್ರಚಾರ ಆಗಬಾರದು. ಒಂದು ಊರಿನಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮ ಇಟ್ಟರೆ ಅಲ್ಲಿ ಜನರಿಗೆ ಉಪಕಾರ ಸಿಗುವಂತಹ ಧಾರ್ಮಿಕ ಮತ ಪ್ರವಚನವನ್ನು ನೀಡಬೇಕು ಅಂತ ಹೇಳಿ ಧರ್ಮ ಗುರುಗಳನ್ನು ಕರೆದುಕೊಂಡು ಬಂದ್ರೆ ಆ ಧರ್ಮಗುರುಗಳು ವೇದಿಕೆಗೆ ಹತ್ತಿ ರಾಜಕೀಯ ಭಾಷಣವನ್ನು ಮಾಡಬಾರದು. ಮುಸಲ್ಮಾನರಿಗೆ ಉಪಕಾರ ಲಭಿಸುವಂತಹ ಧಾರ್ಮಿಕ ಮತ ಪ್ರವಚನವನ್ನು ಮಾಡಬೇಕು. ಇಲ್ಲದಿದ್ರೆ ಕಾಪು ಜನ ವಿಭಾಗದವರಿಗೆ ಪರಿಚಯ ಇರಬಹುದು, ಚೊನ್ನೆಂಗ್ ಚೊಲ್ತುಗಾರ ಎಲ್ಲಿಂಗ್ ಎಲ್ತುಗಾರ ಕೊಲ್ತುಗಾರ ಹಂಸಾಕ ಎಂಬವರಿದ್ದರು. ಅವರು ಹಂಸಾಕರವರು, ಅವರನ್ನು ವ್ಯಾಯಾಮ ಶಾಲೆಯನ್ನು ಉದ್ಘಾಟನೆ ಮಾಡಲು ಆಹ್ವಾನ ಮಾಡಿದರು. ವ್ಯಾಯಾಮ ಶಾಲೆ, ಈ ವ್ಯಾಯಾಮ ಶಾಲೆಯನ್ನು ಉದ್ಘಾಟನೆ ಮಾಡಲು ಅವರನ್ನು ಆಹ್ವಾನ ಮಾಡಿದಾಗ ಅವರು ವೇದಿಕೆಗೆ ಹತ್ತಿ ತನ್ನ ಎದುರಲ್ಲಿ ಕುಳಿತುಕೊಂಡಿರುವಂತಹ ಸಭಿಕರೊಂದಿಗೆ ಅವರು ಹೇಳಿದ್ರು, ನೀವು ತಿನ್ಬೇಕು, ನಿಂಗ ತಿನ್ನೋಣ ಪಿಂಡೆ ಪಿಂಡೆ ಬೋಲೆ ಆವಣ್ಣ ಎಟ್ಟ ಎಟ್ಟೆ ಬೋಲೆ ಆವಣ್ಣ ಇನ್ನಿಲ್ಲ ಇನ್ನಿಲ್ಲ ರಾಜ. ವ್ಯಾಯಾಮ ಶಾಲೆಯನ್ನು ಉದ್ಘಾಟನೆ ಮಾಡಲು ಬಂದ ಹಂಸಾಕರವರು ಸಭಿಕರೊಂದಿಗೆ ತಿನ್ಬೇಕು ಅಂತ ಹೇಳಿದ್ರೆ ಏನು ಸಂಬಂಧ ಇದರ ಮಧ್ಯೆ? ಮಹಾನುಭಾವರಾದ ಶೈಖುನ ಪೊನ್ಮಳ ಉಸ್ತಾದ್ ಆ ಮಸೀದಿಯ ಉದ್ಘಾಟನೆಯ ನಂತರ ಸಭಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವಾಗ ಮಸೀದಿಗೆ ಸಂಬಂಧಪಟ್ಟಂತಹ ಒಂದು ಹದೀಸನ್ನು ಓದಿದ್ರು. ಏನು ಹದೀಸ್? ಮಂ ಬನಾ ಲಿಲ್ಲಾಹಿ ಮಸ್ಜಿದನ್ ಬನಲ್ಲಾಹು ಲಹು ಬೈತಂ ಫಿಲ್ ಜನ್ನಾ. ಅದರ ಅರ್ಥವೇನು? ಒಬ್ಬ ಅಲ್ಲಾಹನಿಗಾಗಿ ಒಂದು ಮಸೀದಿಯನ್ನು ನಿರ್ಮಾಣ ಮಾಡಿದರೆ ಜನರಿಗೋಸ್ಕರ ಅಲ್ಲ, ಹೆಸರಿಗೋಸ್ಕರ ಅಲ್ಲ, ನನ್ನ ಹೆಸರು ಪತ್ರಿಕೆಯಲ್ಲಿ ಬರಬೇಕು ಎಂಬ ನಿಟ್ಟಿನಲ್ಲಲ್ಲ, ನನ್ನನ್ನು ಗೌರವಾರ್ಪಣೆ ಮಾಡಬೇಕು ಎಂಬ ನಿಟ್ಟಿನಲ್ಲಲ್ಲ. ಲಿಲ್ಲ ಅಲ್ಲಾಹನಿಗೋಸ್ಕರ ಒಬ್ಬ ಮಸೀದಿಯನ್ನು ನಿರ್ಮಾಣ ಮಾಡಿದರೆ ಒಂದು ಮಸೀದಿ ನಿರ್ಮಾಣ ಆಗುವಾಗ ತನ್ನಿಂದಾಗುವಂತಹ ಸಹಾಯ ಸಹಕಾರವನ್ನು ಮಾಡಿದರೆ ಬನಲ್ಲಾಹು ಲಹು ಬೈತಂ ಫಿಲ್ ಜನ್ನಾ, ಅಲ್ಲಾಹನು ಸ್ವರ್ಗದಲ್ಲಿ ಅವನಿಗೆ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಡುತ್ತಾನೆ. ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಹದೀಸನ್ನು ಓದಿದಾಗ ತಾಜುಲ್ ಉಲಮಾ ಕುಳಿತುಕೊಂಡಿದ್ದರು ಕುರ್ಚಿನಲ್ಲಿ. ತಾಜುಲ್ ಉಲಮಾ ಏನೋ ಒಂದು ತಿದ್ದುಪಡಿ ಮಾಡ್ತಾ ಇದ್ರು, ಆದರೆ ಶೈಖುನ ಪೊನ್ಮಳ ಉಸ್ತಾದರಿಗೆ ಕೇಳಲಿಲ್ಲ. ಕಾರಣ ಮೈಕಿನಲ್ಲಲ್ಲ ತಾಜುಲ್ ಉಲಮಾರವರು ಹೇಳಿದ್ದು.
ಉಸ್ತಾದರವರ ಭಾಷಣದ ನಂತರ ತಾಜುಲುಲಮಾರ ಬಳಿ ಹೋಗಿ ಪಕ್ಕದ ಕುರ್ಚಿಯಲ್ಲಿ ಕುಳಿತುಕೊಂಡ್ರು. ನಂತರ ಭಾಷಣ ಮಾಡುವುದು ಅಧ್ಯಕ್ಷರ ಭಾಷಣ. ಮಹಾನುಭಾವರಾದ ತಾಜುಲುಲಮಾ ಸಭಾ ಕಾರ್ಯಕ್ರಮದ ಅಧ್ಯಕ್ಷರು. ತಾಜುಲುಲಮಾ ಕುಳಿತುಕೊಂಡು ತನ್ನ ಎದುರುಗಡೆ ಇರುವಂತಹ ಮೈಕನ್ನು ಹಿಡಿದು ಭಾಷಣವನ್ನು ಮಾಡಲಿಕ್ಕೆ ಶುರು ಮಾಡಿದ್ರು. ಇದೇ ಹದೀಸನ್ನು ತಾಜುಲುಲಮಾ ಓದಿದ್ರು. ಯಾವ ಹದೀಸ್? ಉಸ್ತಾದರು ಓದಿದ ಅದೇ ಹದೀಸ್. ತಾಜುಲುಲಮಾ ಓದಿದ್ದು ಯಾವ ರೀತಿಯಲ್ಲಿ ಗೊತ್ತೇ? ಮಂಬನ ಲಿಲ್ಲಾಹಿ ಮಸ್ಜಿದನ್ ಬನಲ್ಲಾಹು ಲಹು ಬೈತನ್ ಮಿಸ್ಲಹು ಫಿಲ್ ಜನ್ನಾ. ಈ ಹದೀಸನ್ನು ಓದಿ ಉಸ್ತಾದರ ಮುಖಕ್ಕೆ ನೋಡುತ್ತಾ ಹೇಳಿದ್ರು, ಓದಿ ಪಡಿಕೆ ಎಂದ ಸಮಯತ್ತು ಓದಿ ಪಡಿಕಣಂ ಗಟ್ಟೋ. ಇದು ಮಲಯಾಳದಲ್ಲಿ ಹೇಳಿದ್ದು. ಅದರ ಅರ್ಥವೇನು? ವಿದ್ಯಾಭ್ಯಾಸವನ್ನು ಕರಗತ ಮಾಡುವ ಸಮಯದಲ್ಲಿ ಸರಿಯಾಗಿ ಓದಿ ಕಲಿಯಬೇಕು ಅಂತ. ಇದು ಯಾರ ಹತ್ರ ಹೇಳ್ತಾ ಇರೋದು? ಶೈಖುನ ಪೊನ್ಮಳ ಉಸ್ತಾದ್ ಅಂತ ಹೇಳಿದ್ರೆ ಯಾರು ಗೊತ್ತೇ? ಮೊನ್ನೆ ಅಲ್ ಮದೀನದಲ್ಲಿ ಮಹಾನುಭಾವರಾದ ಶರಫುಲ್ ಉಲಮಾ ಅಬ್ಬಾಸ್ ಉಸ್ತಾದರವರು ಪೊನ್ಮಳ ಉಸ್ತಾದರವರ ಒಂದು ಅಧ್ಯಯನ ತರಗತಿಯನ್ನು ಉದ್ಘಾಟನೆ ಮಾಡುತ್ತಾ ಹೇಳಿದ್ರು, ವಿದ್ವಾಂಸರ ಸಂಘಟನೆಯಾದ ಸಮಸ್ತ ಕೇರಳ ಜಮಿಯತ್ತು ಉಲಮಾ ಅದರ ಒಂದು ಮುಷಾವರ ಕಾರ್ಯಕ್ರಮ ನಡೆಯುವಾಗ ಅಲ್ಲಿ ಹಲವಾರು ಅಭಿಪ್ರಾಯಗಳು ಬರುವಾಗ ಮಹಾನುಭಾವರಾದ ಸುಲ್ತಾನುಲ್ ಉಲಮಾ ಶೇಖುನ ಎಪಿ ಉಸ್ತಾದರವರು ಪ್ರತ್ಯೇಕವಾಗಿ ಪರಿಗಣಿಸುವುದು ಮಹಾನುಭಾವರಾದ ಸುಲ್ತಾನುಲ್ ಉಲಮಾ ಎಪಿ ಉಸ್ತಾದರವರು ಪರಿಗಣಿಸುವುದು ಶೇಖುನ ಪೊನ್ಮಳ ಉಸ್ತಾದರವರ ಪ್ರತ್ಯೇಕವಾದ ಅಭಿಪ್ರಾಯವನ್ನಾಗಿದೆ. ಇದು ನಾನು ಹೇಳಿದ್ರೆ ಉಸ್ತಾದರ ಬಗ್ಗೆ ಶಿಷ್ಯನು ಕಮೆಂಟ್ ಅನ್ನು ಹೇಳುವುದು ಅಂತ ಹೇಳ್ಬಹುದು. ಇದು ಹೇಳಿದ್ದು ಶರಫುಲ್ ಉಲಮಾ ಅಲ್ ಮದೀನಾದ ರುವಾರಿ ಶೇಖುನ ಅಬ್ಬಾಸ್ ಉಸ್ತಾದರವರಾಗಿದ್ದಾರೆ. ನಾನು ಹೇಳಿ ಬರ್ತಾ ಇರುವುದು ಏನು ವ್ಯತ್ಯಾಸ? ಉಸ್ತಾದರವರು ಹದೀಸ್ ಓದಿದಾಗ ಮಿಸ್ಲಹು ಎಂಬಂತ ಒಂದು ಪದ ಹದೀಸ್ನಲ್ಲಿ ಇಲ್ಲ. ತಾಜುಲ್ ಉಲಮಾ ಅವರು ಭಾಷಣವನ್ನು ಮಾಡುವಾಗ ಹದೀಸನ್ನು ಹೇಳಿದಾಗ ಮಿಸ್ಲಹು ಎಂಬ ಪದವನ್ನು ಸೇರಿಸಿ ಓದರು. ವ್ಯತ್ಯಾಸ ಇಷ್ಟೇ, ಒಂದು ರಿಪೋರ್ಟಿನಲ್ಲಿ ಮಿಸ್ಲಹು ಎಂಬುದುಂಟು, ಇನ್ನೊಂದು ರಿಪೋರ್ಟಿನಲ್ಲಿ ಮಿಸ್ಲಹು ಎಂಬುದು ಇಲ್ಲ. ಆದರೆ ಮಹಾನುಭಾವರಾದ ಪೊನ್ಮಳ ಉಸ್ತಾದರೊಂದಿಗೆ ಆ ರೀತಿ ಹೇಳುವಂತಹ ಒಂದು ಧೈರ್ಯ ತಾಜುಲ್ ಉಲಮಾರವರಿಗೆ ಇರಬೇಕೆಂದರೆ ತಾಜುಲ್ ಉಲಮಾರ ವಿದ್ಯಾ ಸಂಪನ್ನತೆಯು ಇಲ್ಮ್ ಎಷ್ಟು ಮಾತ್ರ ಇದೆ ಎಂಬುದನ್ನು ನಾವು ಚಿಂತಿಸಬೇಕು. ಒಂದೇ ಸಂದರ್ಭದಲ್ಲಿ ತಂಗಳುವುದು ಆಲಿಮ್ ಹೌದು. ಅದೇ ಸಂದರ್ಭದಲ್ಲಿ ನಾನು ನನ್ನ ಯುವಕರೊಂದಿಗೆ ಹೇಳುತ್ತೇನೆ, ಆಬಿದ್ ಸದಾ ಸಂದರ್ಭದಲ್ಲಿ ಅಲ್ಲಾಹನಿಗೆ ಆರಾಧನೆಯನ್ನು ಸಮರ್ಪಿಸುವವರಾಗಿದ್ರು. ಇಲ್ಲಿ ತಾಜುಲ್ ಉಲಮಾರವರ ಅನುಸ್ಮರಣೆ ನಡೆಯುವಾಗ ಕೇವಲ ಅವರ ಮಹತ್ವವನ್ನು ಹೇಳಿ ಹೋದರೆ ಸಾಲದು, ಅವರ ಮಹತ್ವವನ್ನು ಕೇಳಿದರೆ ಮಾತ್ರ ಸಾಲದು. ಈ ಮಹತ್ವವನ್ನು ಹೇಳುವ ನಾನು, ಮಹತ್ವವನ್ನು ಕೇಳುವ ನೀವು, ಆ ಚರಿತ್ರೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಬೇಕು. ಒಬ್ಬ ನಿಜವಾದ ಬುದ್ಧಿವಂತ ಯಾರು? ಒಬ್ಬ ನಿಜವಾದ ಬುದ್ಧಿವಂತ ಯಾರು? ನಾನು ಉದಾಹರಣೆ ಹೇಳ್ತಾ ಇದ್ದೇನೆ ನೋಡಿರಿ. ಈ ವೇದಿಕೆಯಲ್ಲಿ ಒಂದು ಚಿತ್ರವನ್ನು ಬರೆದಿಡಲಾಗಿದೆ ಎಂದು ಸಂಕಲ್ಪಿಸಿ, ಆ ಚಿತ್ರವನ್ನು ನೋಡುತ್ತಾ ಎಲ್ಲರೂ ಕೂಡ ಅದಕ್ಕೆ ಲೈಕ್ ಹಾಕುತ್ತಾರೆ, ಫೋಟೋ ತೆಗೆದು ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡುತ್ತಾರೆ, ವಾಟ್ಸಪ್ನಲ್ಲಿ ಗ್ರೂಪಾಂತರಗಳಿಂದ ಶೇರ್ ಮಾಡುತ್ತಾರೆ, ಕಮೆಂಟ್ ಅನ್ನು ಹಾಕುತ್ತಾರೆ. ಅವರು ಯಾರೂ ಕೂಡ ಬುದ್ಧಿವಂತರಲ್ಲ, ಅವರೆಲ್ಲರೂ ಕೂಡ ಪೆದ್ದರು ಅಂತ ಅದರ ಅರ್ಥ. ಒಂದು ಫೋಟೋವನ್ನು ಕಂಡ ತಕ್ಷಣ ಕೇವಲ ಲೈಕ್ ಕಮೆಂಟ್ ಅದಕ್ಕೆ ಮಾತ್ರ ಸೀಮಿತಗೊಳಿಸಬಾರದು. ಲೈಕ್ ಹೊಡೆದ್ರೆ ಪರವಾಗಿಲ್ಲ, ಹೊಡಬೇಕಾದದ್ದಕ್ಕೆ, ಕಮೆಂಟ್ ಏನಿದ್ರು ಪರವಾಗಿಲ್ಲ ಹೇಳಬೇಕಾದದ್ದಕ್ಕೆ. ಆದರೆ ಕೇವಲ ಒಂದು ಚಿತ್ರವನ್ನು ನೋಡಿ ಲೈಕ್ ಹಾಗೂ ಕಮೆಂಟ್ಗಳಿಗೆ ಮಾತ್ರ ಸೀಮಿತಗೊಳಿಸಿದರೆ ಅವನು ನಿಜವಾದ ಬುದ್ಧಿವಂತ ಅಲ್ಲ. ಒಬ್ಬ ನಿಜವಾದ ಬುದ್ಧಿವಂತ ಯಾರು? ಈ ಚಿತ್ರವನ್ನು ನೋಡುತ್ತಾನೆ, ನೋಡುತ್ತಾ ಪಕ್ಕದಲ್ಲಿರುವವರೊಂದಿಗೆ ಕೇಳ್ತಾನೆ, ಈ ಚಿತ್ರವನ್ನು ಬಿಡಿಸಿದ್ದು ಯಾರು? ಆಗ ಹೇಳ್ತಾರೆ, ಅದು ಕಾಪುವಿನಲ್ಲಿರುವಂತಹ ಇಂತಹ ಓರ್ವ ವ್ಯಕ್ತಿ. ಆ ವ್ಯಕ್ತಿಯನ್ನು ಸಮೀಪಿಸುತ್ತಾನೆ, ಅವನೊಂದಿಗೆ ಕೇಳುತ್ತಾನೆ, ನೀನು ಈ ಚಿತ್ರವನ್ನು ಇಷ್ಟು ಚಂದ ರೀತಿಯಲ್ಲಿ ಬಿಡಿಸಿದ್ದೀಯಲ್ವಾ, ಅದಕ್ಕೆ ನಿನಗೆ ಪ್ರಚೋದನೆಯಾದದ್ದು ಏನು? ನೀನು ಎಲ್ಲಿಂದ ಇದನ್ನು ಕಲಿತೆ? ಆಗ ಆ ವ್ಯಕ್ತಿಯು ಈ ಮನುಷ್ಯನಿಗೆ, ನಾನು ಈ ಚಿತ್ರವನ್ನು ಬಿಡಿಸುವುದಕ್ಕಿರುವ ಕಾರಣವೇನು, ಅದಕ್ಕೆ ನನಗೆ ಪ್ರಚೋದನೆಯನ್ನು ಕೊಟ್ಟಿದ್ದು ಯಾವುದು, ನಾನು ಎಲ್ಲಿಂದ ಕಲಿತೆ ಎಂಬುದನ್ನು ಸವಿಸ್ತಾರವಾಗಿ ಹೇಳಿಕೊಟ್ಟು ಅದನ್ನು ಹೇಳಿಕೊಟ್ಟಾಗ ಈ ಚಿತ್ರವನ್ನು ನೋಡಿದ ವ್ಯಕ್ತಿ ಅವನಿಗೆ ಒಂದು ಅಂಬಲ, ಒಂದು ಆಸೆ, ನಾನು ಕೂಡ ಇದೇ ರೀತಿ ಚಿತ್ರವನ್ನು ಬಿಡಿಸಬೇಕು. ಇವನು ಅಂದಿನಿಂದ ಅದಕ್ಕೆ ಶ್ರಮ ಪಟ್ನು. ಈಗ ನೀವು ಹೇಳಿರಿ,
ಶ್ರಮ ಪಟ್ಟಿದ ನಂತರ, ತಿಂಗಳುಗಳ ಕಳೆದ ನಂತರ ಇವನು ಕೂಡ ಅವನಂತೆ ಉತ್ತಮವಾದ ರೀತಿಯಲ್ಲಿ ಚಿತ್ರವನ್ನು ಬಿಡಿಸಲಿಕ್ಕೆ ಶುರು ಮಾಡಿದ್ನು. ಇವನಲ್ಲವೇ ನಿಜವಾದ ಬುದ್ಧಿವಂತ. ಹೌದು, ಇದೇ ರೀತಿ ತಾಜುಲಿಲಮಾರವರ ನೂರು ಲಿಲಮಾರವರ ಚರಿತ್ರೆಯನ್ನು ಹೇಳುವಾಗ ಆ ಚರಿತ್ರೆಗಳಿಂದ ನನ್ನ ಜೀವನದಲ್ಲಿ ಅಳವಡಿಸುವುದಕ್ಕೋಸ್ಕರ ಶ್ರಮಿಸುವವನು ಯಾರು? ಅವನಾಗಿದ್ದಾನೆ ನಿಜವಾದ ಬುದ್ಧಿವಂತ. ಕಾರಣ ನೀವು ನೋಡಿರಿ, ತಾಜುಲಿಲಮಾರವರ ಚರಿತ್ರೆಯಲ್ಲಿ ಮಹಾನುಭಾವರು ದೊಡ್ಡ ಹ್ಯಾಬಿತ್ ಆಗಿದ್ರು. ಉಳ್ಳಾಳ ದರ್ಗದ ಅಧೀನದಲ್ಲಿ ಮಹಾನುಭಾವರು ದರ್ಶನ ನಡೆಸುತ್ತಿರುವಾಗ ಅಲ್ಲಿ ಒಂದು ಮಸೀದಿ ಇದೆ. ನನ್ನ ಯುವಕರೇ, ಆ ಮಸೀದಿಯಿಂದ ಅದಾನ ಕರೆಯನ್ನು ಕೇಳುವಾಗ ಹಠಾತ್ತನೇ ತನ್ನ ರೂಮಿನಲ್ಲಿ ವುಜು ಮಾಡಿ ಆ ರೂಮಿನಿಂದ ಹೊರಬಂದು ಮಹಾನುಭಾವರಾದ ತಾಜುಲಿಲಮಾರವರು ಮಸೀದಿಗೆ ಜಮಾಅತ್ ನಮಾಜ್ ನಿರ್ವಹಿಸಲು ಹೋಗುತ್ತಾರೆ. ಈ ಒಂದು ಚರಿತ್ರೆಯನ್ನು ಕೇಳುವಾಗ ಇಂದಿನ ಸಭೆಯಿಂದ ಯುವಕರೇ, ನನ್ನ ಆತ್ಮೀಯರಾದ, ನನ್ನ ಹೃದಯದ ಭಾಗವಾದ, ನನ್ನ ಅಣ್ಣಂದಿರಿಗೆ ಸಮಾನರಾದ, ನನ್ನ ತಮ್ಮಂದಿರಿಗೆ ಸಮಾನರಾದ, ನನ್ನ ಆತ್ಮೀಯರಾದ ಯುವಕರೊಂದಿಗೆ ನಾನು ಹೇಳುತ್ತಿದ್ದೇನೆ, ತಾಜುಲಿಲಮಾರವರ ಈ ಒಂದು ಚರಿತ್ರೆಯನ್ನು ಕೇಳುವಾಗ ಇಂದಿನ ಈ ಸಭೆಯಿಂದ ಯಾತ್ರೆ ಹೇಳುವಾಗ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಬೇಕು. ಏನು ತೀರ್ಮಾನ? ನಾಳೆಯಿಂದ ನನ್ನ ಊರಿನಲ್ಲಿರುವ ಮಸೀದಿಗೆ ಹೋಗಿ ಅಲ್ಲದೆ ನಾನು ನಮಾಜನ್ನು ನಿರ್ವಹಿಸುವುದಿಲ್ಲ. ಐದು ಹೊತ್ತಿನ ನಮಾಜಿಗೆ ಮಸೀದಿಗೆ ಬರುವಂತಹ ಒಂದು ಸಾಧ್ಯತೆ ಇರಬೇಕೆಂದಿಲ್ಲ, ಕೆಲವೊಮ್ಮೆ ಊರಿನಲ್ಲಿ ಇರಬೇಕೆಂದಿಲ್ಲ. ಆದರೂ ಕೂಡ ಒಂದು ತೀರ್ಮಾನವನ್ನು ತೆಗೆಯಬೇಕು. ತಾಜುಲಿಲಮಾರವರ ಹಯಾತ್ ಕಾಲದಲ್ಲಿ ತನ್ನ ರೂಮಿನಲ್ಲಿ ಕುಳಿತುಕೊಳ್ಳುವಾಗ ಮಸೀದಿಯಿಂದ ಅಜಾನ್ ಕರೆಯನ್ನು ಕೇಳುವಾಗ ಹಠಾತ್ ರೂಮಿನಿಂದ ಉದು ಮಾಡಿ ಅಬ್ಯೂಷನ್ ಮಾಡಿ ಶುದ್ಧೀಕರಿಸಿ ಆ ರೂಮಿನಿಂದ ಹೊರಬಂದು ಮಸೀದಿಯ ಇಮಾಮಿನ ಹಿಂಭಾಗದಲ್ಲಿ ನಿಂತು ಜಮಾಅತ್ತಾಗಿ ನಮಾಜ್ ನಿರ್ವಹಿಸಲು ಮನಸ್ಸನ್ನು ನಡೆಸುತ್ತಿದ್ದ ಆ ಜೀವನ ಶೈಲಿ ಯುವಕರೇ ನಮ್ಮ ಜೀವನದಲ್ಲಿ ಕಾಣಬೇಕು. ಆದರೆ ಇಂದು ನಮ್ಮ ಯುವಕರಲ್ಲಿ ಕೆಲವರು, ನಾನು ನಿಮ್ಮ ಬಗ್ಗೆ ಹೇಳುತ್ತಿಲ್ಲ, ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸುವಾಗ ಹಲವಾರು ಆರೋಗ್ಯ ಇರುವ ಯುವಕರನ್ನು ನನಗೆ ಕಾಣಲಿಕ್ಕೆ ಸಾಧ್ಯವಾಗುತ್ತಿದೆ. ಅವರನ್ನು ನೋಡುವಾಗ ತುಂಬಾ ಸಂತೋಷವೆನಿಸುತ್ತಿದೆ. ಆದರೂ ಕೆಲವೊಂದು ಯುವಕರಿದ್ದಾರೆ ಕಾಪು ಬೆಳಪುವಿನಲ್ಲಿ ಇಂತಹ ಒಂದು ಕಾರ್ಯಕ್ರಮವನ್ನು ಸಂಘಟಿಸುವಾಗ ಅದಕ್ಕೆ ಬರುವುದಕ್ಕೆ ಅವರಿಗೆ ಸಮಯ ಇಲ್ಲ. ಎಲ್ಲಿಯಾದರೂ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ನಡೆಯುವಾಗ, ಒಂದು ಸ್ಕೂಲ್ ಡೇ ಪ್ರೋಗ್ರಾಮ್ ನಡೆಯುವಾಗ, ಒಂದು ಯಕ್ಷಗಾನ ನಡೆಯುವಾಗ, ಒಂದು ನಾಟಕ ನಡೆಯುವಾಗ, ಒಂದು ಎಕ್ಸಿಬಿಷನ್ ನಡೆಯುವಾಗ ಆ ಕಾರ್ಯಕ್ರಮಕ್ಕೆ ಹೋಗಿ ಕುಳಿತುಕೊಳ್ಳಲು ಸಮಯವನ್ನು ಕಾಣುವಂತಹ ಕೆಲವೊಂದು ಯುವಕರಿದ್ದಾರೆ. ಆ ಯುವಕರು ರಸ್ತೆ ಬದಿಯಲ್ಲಿ ನಡೆದುಕೊಂಡು ಹೋಗುತ್ತಾರೆ. ಆದರೆ ಕಾಪುವಿನ ಬೆಳಪುವಿನಲ್ಲಿ ಒಂದು ಆಧ್ಯಾತ್ಮಿಕ ಸ್ಪಿರಿಚುವಲ್ ಗ್ಯಾದರಿಂಗ್ ನಡೆಯುವಾಗ ಅದರಲ್ಲಿ ಒಂದು ಕುರ್ಚಿನಲ್ಲಿ ಕುಳಿತುಕೊಳ್ಳುವಂತಹ ಒಂದು ಉತ್ತಮವಾದ ಮನಸ್ಥಿತಿಯನ್ನು ತೋರಿಸಿದಂತಹ ಯುವಕರಿದ್ದಾರೆ. ಅವರನ್ನು ನೋಡುವಾಗ ಸಂತೋಷವೆನಿಸುವುದಿಲ್ಲ, ಬದಲಾಗಿ ಅಯ್ಯೋ ಪಾಪಾ ಎಂದೆನಿಸುತ್ತದೆ. ಕೆಲವು ಸ್ತ್ರೀಯರಿದ್ದಾರೆ, ಸ್ಕೂಲ್ ಡೇಗೆ ಹೋಗಲು ಸಮಯವಿದೆ, ಡ್ಯಾನ್ಸ್ ಪ್ರೋಗ್ರಾಮ್ ಅನ್ನು ವೀಕ್ಷಿಸಲು ಸಮಯವಿದೆ, ಆದರೆ ಧಾರ್ಮಿಕ ಮತ ಪ್ರವಚನವನ್ನು ಕೇಳಲು ಹೋಗುವ ಸಮಯ ಅವರಿಗೆ ಇಲ್ಲ. ಆದರೆ ನಮ್ಮ ತಾಯಂದಿರು ಸಹೋದರಿಯರು ಅಲ್ಹಮ್ದುಲಿಲ್ಲಾಹ್ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಈ ಧಾರ್ಮಿಕ ಪ್ರವಚನವನ್ನು ಆಲಿಸಲು ಇಲ್ಲಿ ಬಂದು ನೆರೆದು ಕಿಕ್ಕಿದ್ದಾರೆ. ಅಲ್ಲಾಹ್ ನಮಗೆ ಬರಕತ್ ತರಲಿ. ನಾನು ಹೇಳಲು ಬರ್ತಾಯಿರುವುದು ಯುವಕರೇ, ನಮ್ಮ ಈ ಶಕ್ತಿ ಸಾಮರ್ಥ್ಯವನ್ನು ಕೇವಲ ಜಿಮ್ಮಿನಲ್ಲಿರುವಂತಹ ಉಪಕರಣಗಳನ್ನು ಎತ್ತಿ ಹಿಡಿದು ತೋರಿಸಬೇಕಾದವರಲ್ಲ. ಜಿಮ್ಮಿಗೆ ಹೋಗಬಾರದು ಅಂತ ನಾನು ಹೇಳ್ತಾ ಇರುವುದು, ಆ ಜಿಮ್ಮಿಗೆ ಹೋದರೆ ಅದರ ಪರಿಣಾಮ ಎಂಬ ನಿಟ್ಟಿನಲ್ಲಿ ಚೆಸ್ಟ್ ಬರುತ್ತದೆ, ಶೋಲ್ಡರ್ ಬರುತ್ತದೆ. ಆ ಸಂದರ್ಭದಲ್ಲಿ ಚಿಂತಿಸಬಹುದು, ಐ ಆಮ್ ಎ ಬ್ರೇವೆಸ್ಟ್ ಪರ್ಸನ್, ನಾನೊಬ್ಬ ತುಂಬಾ ಶಕ್ತಿ ಸಾಮರ್ಥ್ಯ ಇರುವಂತಹ ಒಬ್ಬ ವ್ಯಕ್ತಿ ಅಲ್ಲ. ಒಬ್ಬ ನಿಜವಾದ ಶಕ್ತಿ ಸಾಮರ್ಥ್ಯ ಇರುವ ವ್ಯಕ್ತಿ ಯಾರುತ್ತೆ? ಕೇವಲ ಜಿಮ್ ಕ್ಲಬ್ಗೆ ಹೋಗಿ ಆ ಭಾರವಾದ ಉಪಕರಣಗಳನ್ನು ಎತ್ತಿ ಹಿಡಿದು ಚೆಸ್
ಇಷ್ಟನ್ನು ತೋರಿಸಿ ಶೋಲ್ಡರ್ ಅನ್ನು ತೋರಿಸಿ ನಾನೊಬ್ಬ ಪ್ರೇಮಸ್ಥ ಪರ್ಸನ್ ಎಂದು ಹೇಳಿದ ದೇವನಲ್ಲ. ನಿಜವಾದ ಶಕ್ತಿ ಸಾಮರ್ಥ್ಯ ಇರುವವನು ಯಾರು? ಅವರವರ ಊರಿನ ಮಸೀದಿಯಿಂದ ಬೆಳಕಿನ ನಮಾಜಿನ ಸಂದರ್ಭದಲ್ಲಿ ಹಯ್ಯ ಅಲ ಸಲಾ ಹಯ್ಯ ಅಲ ಫಲಾ ನಮಾಜಿಗೆ ಬಾಳುವಾಗ ವಿಜಯದ ಹಾದಿಯತ್ತ ಬಾಳುವಾಗ ಅಸ್ವಲಾತು ಹೈರುಮ್ಮಿಯನ್ನು ಈ ನಿದ್ರೆಯಿಂದಲೂ ಉತ್ತಮ ನಮಾಜ್ ಆಗಿದೆ. ನಿದ್ರೆಯಿಂದಲೂ ಉತ್ತಮ ರಿಚುವಲ್ ಪ್ರೇಯರ್ ಆದ ನಮಾಜ್ ಆಗಿದೆ ಎಂಬಂತಹ ಅರ್ಥವನ್ನು ಹೇಳುವಂತಹ ಆ ವಚನವನ್ನು ಕೇಳುತ್ತಾ ಬೆಳಕಿನ ಜಾವದಲ್ಲಿ ಮಸೀದಿಗೆ ಬಂದು ಬೆಳಕಿನ ನಮಾಜ್ ಅನ್ನು ಜಮಾಯತ್ತಾಗಿ ಮಸೀದಿಯಲ್ಲಿ ನಿರ್ವಹಿಸುವ ಯುವಕನಿದ್ದಾನೆಯೋ ಅವನಾಗಿದ್ದಾನೆ ನಿಜವಾದ ಶಕ್ತಿ ಸಾಮರ್ಥ್ಯ ಇರುವ ಯುವಕ. ನೀವು ಕೇಳಿರಬಹುದು ಮಹಾನುಭಾವರಾದ ಹಂದಲತ್ತು ಮನೆ ಆಮಿರ ರವಿಯಲ್ಲಾಹುವೆನ್ನು ನನ್ನ ಶಬ್ದವನ್ನು ಶ್ರವಿಸುತ್ತಿರುವ ಯುವಕರೇ, ನಿಮ್ಮ ಮನದ ಅಂತರಾಳದಲ್ಲಿರುವಂತಹ ಲೌಕಿಕ ಚಿಂತೆಯನ್ನು ಹೋಗಲಾಡಿಸಿ ಆಧ್ಯಾತ್ಮಿಕ ಚಿಂತೆಯನ್ನು ನಿಮ್ಮ ಮನದ ಅಂತರಾಳದಲ್ಲಿ ತುಂಬಿಸಿರಿ ಯುವಕರೇ. ನಮ್ಮ ಮನಸ್ಸು ನಮ್ಮ ಹೃದಯವು ಆಧ್ಯಾತ್ಮಿಕ ಚಿಂತೆಯಿಂದ ತುಂಬಿ ತುಳುಕಬೇಕಾದಂತಹ ಒಂದು ಸನ್ನಿವೇಶ. ನಿಮ್ಮ ಗಮನಕ್ಕೆ ಓರ್ವ ಮಹಾನುಭಾವರ ಚರಿತ್ರೆಯನ್ನು ನಾನು ತರುತ್ತಿದ್ದೇನೆ. ಆ ಚರಿತ್ರೆಯು ಮನದ ಅಂತರಾಳದಲ್ಲಿ ರೂಢ ಮೂಲವನ್ನಾಗಿಸಿರಿ. ಆ ಚರಿತ್ರೆಯಿಂದ ಪಾಠವನ್ನು ಕಲಿತು ನಮ್ಮ ಮನೆಯಲ್ಲಿ ನಿದ್ರೆ ಮಾಡುವಾಗ ಬೆಳಗ್ಗೆ ಸುಬಹಿ ನಮಾಜಿಗೋಸ್ಕರ ಊರಿನ ಮಸೀದಿಯ ಮಿನಾರದ ಮೈಕ್ ಬಾಕ್ಸಿನಿಂದ ಹಯ್ಯಾಲ ಸ್ವಲಾ ನಮಾಜಿಗೆ ಬನ್ನಿರಿ ಯುವಕರೇ ಎಂಬ ಕರೆಯೋಳೆಯನ್ನು ಕೇಳುವಾಗ ನಮಾಜಿಗೆ ಬಂದು ಮಸೀದಿಯಲ್ಲಿ ಬಂದು ನಮಾಜನ್ನು ನಿರ್ವಹಿಸುವಂತಹ ಮನಸ್ತಿಕೆಯನ್ನು ಸೃಷ್ಟಿ ಮಾಡಿಸಿರಿ ಯುವಕರೇ. ಮಹಾನುಭಾವರಾದ ಹಂದಲತ್ತು ಬನ ಆಮಿರ ರಲಿಯಲ್ಲಾಹುವೆನ್ನು ಯಾರಾಗಿದ್ದಾರೆ? ಮದುಮಗ. ಮದುಮಗನಾಗಿದ್ದರು, ಮಹಾನುಭಾವರಿಗೆ ಮದುವೆಯಾಯಿತು. ಈ ಚರಿತ್ರೆಯನ್ನು ಗಮನದಲ್ಲಿಡಬೇಕು. ನಿಮ್ಮ ಕಿವಿಯಲ್ಲಿ ಕಿವಿಯಿಂದ ಕೇಳಿದರೆ ಮಾತ್ರ ಸಾಲದು, ಮನಸ್ಸಿನಲ್ಲಿ ರೂಢ ಮೂಲವಾಗಿ ಇಡಬೇಕು. ಮಹಾನುಭಾವರಾದ ಹಂದಲತ್ತು ಬಿನ ಆಮಿರ ರಲಿಯಲ್ಲಾಹುವೆನ್ನು ಅವರು ಓರ್ವ ಮದುಮಗನಾಗಿದ್ರು. ಅಂದಿನ ಬೆಳಗ್ಗೆ ಅವರಿಗೆ ಮದುವೆಯಾಯಿತು. ಮದುವೆಯಾದ ನಂತರ ಅಂದಿನ ರಾತ್ರಿಯಲ್ಲಿ ಪ್ರಥಮ ರಾತ್ರಿ ತನ್ನ ಸಹಧರ್ಮಿಣಿಯೊಂದಿಗೆ ಹಲವಾರು ರಹಸ್ಯಗಳನ್ನು ಶೇರ್ ಮಾಡಬೇಕಾದ ಒಂದು ದಿನ. ಹಲವಾರು ವರ್ಷಗಳಿಂದಾಗಿ ಕನಸನ್ನು ಕಂಡಂತಹ ಒಂದು ರಾತ್ರಿ. ನನ್ನ ಲೈಫಿನಲ್ಲಿ ನನಗೆ ಒಬ್ಬಳು ಹೆಂಡತಿ ಬರುತ್ತಾಳೆ, ನನಗೆ ಓರ್ವಳು ಸಹಧರ್ಮಿಣಿಯಾಗಿ ಬರುತ್ತಾಳೆ, ಅವಳು ನನ್ನ ಧಾರ್ಮಿಕವಾದ ರೀತಿಯಲ್ಲಿ ನನ್ನ ಸಖಿಯಾಗಿರುತ್ತಾಳೆ. ಪ್ರಥಮವಾದ ರಾತ್ರಿಯಲ್ಲಿ ನನ್ನ ಫಸ್ಟ್ ನೈಟಿನಲ್ಲಿ ಅವಳೊಂದಿಗೆ ನನ್ನ ರಹಸ್ಯವನ್ನು ಶೇರ್ ಮಾಡಬೇಕು. ಅವಳ ಮುಖದತ್ತ ನಾನು ದಿಟ್ಟವನ್ನು ಆಡಿಸಬೇಕು. ಅವಳಿಗೆ ಒಂದು ಚುಂಬನೆಯನ್ನು ನೀಡಬೇಕು. ಅವಳಿಗೆ ಒಂದು ಮುತ್ತನ್ನು ಕೊಡಬೇಕು. ಅವಳ ಕೈಯನ್ನು ಸ್ಪರ್ಶಿಸಬೇಕು. ಅವಳೊಂದಿಗೆ ಹಲವಾರು ಸೀಕ್ರೆಟ್ಗಳಿಂದ ಮಾತನಾಡಬೇಕು ಎಂಬಂತಹ ಆಸೆಯಿಂದ ಹಂಬಲದಿಂದ ಹಂಬಲ ತುಂಬನೆ ಆಮಿರ ರಲಿಯಲ್ಲಾಹುವೆನ್ನು ತನ್ನ ಪ್ರೈವೇಟ್ ರೂಮಿನತ್ತ ಒಳ ಪ್ರವೇಶ ಮಾಡುತ್ತಾರೆ. ಸುಬ್ಹಾನಲ್ಲಾಹ್. ಆ ಹೆಂಡತಿಯೊಂದಿಗೆ ಮಾತನಾಡಲು ಶುರು ಮಾಡಿದಾಗ ಅಲ್ಲಿಂದ ಒಂದು ಶಬ್ದವು ಕೇಳಿಸಿತು. ಏನು ಶಬ್ದವೆಂದು ಗೊತ್ತೇ? ನಮಾಜಿಗಿರುವ ಕರೆಯೋಳೆಯಲ್ಲ, ನಮಾಜಿಗಿರುವಂತಹ ಆಹ್ವಾನವಲ್ಲ, ಬದಲಾಗಿ ಹಯ್ಯಾಲಲ್ ಜಿಹಾದ್ ಹಯ್ಯಾಲಲ್ ಜಿಹಾದ್ ಹಯ್ಯಾಲಲ್ ಜಿಹಾದ್. ಯುದ್ಧಕ್ಕೆ ಬಂದಿರಿ ಹನ್ನಲ, ಹೋರಾಟಕ್ಕೆ ಬಂದಿರಿ ಹನ್ನಲ, ಧಾರ್ಮಿಕ ಹೋರಾಟಕ್ಕೆ ಬಂದಿರಿ ಹನ್ನಲ. ಹನ್ನಲ ತುಂಬನೆ ಆಮಿರರನ್ನು ಎಲ್ಲಾಡುವೆಂದು ಪ್ರಥಮ ರಾತ್ರಿಯಲ್ಲಿ ತನ್ನ ಸಹಧರ್ಮಿಣಿಯೊಂದಿಗೆ ಸಲ್ಲಾಪವನ್ನು ನಡೆಸುತ್ತಿದ್ದ ಸಂದರ್ಭ ಕೇಳಿ ಬಂತು ಹಯ್ಯಾಲಲ್ ಜಿಹಾದ್. ಯುದ್ಧಕ್ಕೆ ಬಂದಿರಿ ಹನ್ನಲ, ಜಿಹಾದಿಗೆ ಬಂದಿರಿ ಹನ್ನಲ.
ಹಂದನತ್ತು ಮನೆ ಹಾಮಿರ ಹೃದಯಲ್ಲವನ್ನು ಚಿಂತಿಸುತ್ತಾರೆ. ಅಲ್ಲಾಹನೇ, ನಾನು ಈ ಕರೆಯೋಳೆಯನ್ನು ಕೇಳುತ್ತಿದ್ದೇನೆ. ಒಂದು ವೇಳೆ ಈ ಕರೆಯೋಳಕ್ಕೆ ಉತ್ತರವನ್ನು ಕೊಟ್ಟು ನನ್ನ ಈ ಪ್ರೈವೇಟ್ ಬೆಡ್ರೂಮಿನಿಂದ ಎದ್ದು ನಿಂತು ನಾನು ಈ ಯುದ್ಧಕ್ಕೆ ಹೋರಾಟವನ್ನು ಮಾಡಲು ಆ ಯುದ್ಧ ಭೂಮಿಯತ್ತ ನಾನು ಧಾವಿಸಿದರೆ ಒಂದು ವೇಗ ಮರಳಿ ಬರುವಂತಹ ಒಂದು ಸನ್ನಿವೇಶ ಇರಬೇಕೆಂದಿಲ್ಲ. ಕಾರಣವೇನು? ಕಾರಣ, ನೀತಿಯ ಹೋರಾಟಗಾರರ ವಿರುದ್ಧ ನೀತಿಯ ಹೋರಾಟಗಾರರಾಗಿ ಮಹಾನುಭಾವರಾದ ಸಯ್ಯದನ ತಲಕ್ಕಿ ತಂಗಳರವರು ನಮ್ಮ ಈ ವೇದಿಕೆಗೆ ಬರ್ತಾ ಇದ್ದಾರೆ. ಬಿಬರ್ಕತ್ ಬಿಸ್ಮಿಲ್ಲಾಹಿ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಲಾ ಇಲಾಹ ಇಲ್ಲಲ್ಲಾಹು ಅಲ್ಲಾಹು ಅಕ್ಬರ್. ಸಹೋದರರೇ, ಇನ್ಶಾ ಅಲ್ಲಾ ಜನಸ್ತೋಮದಿಂದ ಕಿಕ್ಕಿರಿದಂತಹ ಒಂದು ಕಾರ್ಯಕ್ರಮ. ಕೇವಲ ಇದು ನಮ್ಮ ಕರ್ನಾಟಕ ರಾಜ್ಯದ ಸಮ್ಮೇಳನವಲ್ಲ, ಕಾಪು ಪರಿಸರದ ಬೆಳಪು ಶಾಖೆಯ ಎಸ್ವೈಎಸ್ಸಿನ ಎಸ್ಎಸ್ಎಫ್ನ ಒಂದು ಶಾಖೆಯ ಕಾರ್ಯಕ್ರಮ ಮಾತ್ರ. ಆದರೂ ಕೂಡ ಅಲ್ಹಮ್ದುಲಿಲ್ಲಾ ಒಂದು ದೊಡ್ಡ ಸಮ್ಮೇಳನದಂತೆ ಈ ಕಾರ್ಯಕ್ರಮ ಪರಿವರ್ತನೆಯಾಗಿದೆ ಎಂಬುದು ಈ ಸಭೆಯನ್ನು ವೀಕ್ಷಿಸುವಾಗ ಮನವರಿಕೆಯಾಗುತ್ತದೆ. ಮಹಾನುಭಾವರಾದ ಗೌರವಾನ್ವಿತ ಸಯ್ಯದನ ತಂಗಳರವರು ಈ ವೇದಿಕೆಯಲ್ಲಿ ಬಂದಿದ್ದಾರೆ. ಇನ್ನು ಸುದೀರ್ಘವಾದಂತಹ ಒಂದು ಭಾಷಣವನ್ನು ಮಾಡುವಂತಹ ಒಂದು ಅವಕಾಶವಿಲ್ಲ. ತಂಗಳರವರ ಹಿತೋಪದೇಶಗಳು ಹಿತವಚನಗಳು ಇಲ್ಲಿ ನಡೆಯಲಿ ಪೂರ್ಣವಾದಂತಹ ಪ್ರಾರ್ಥನೆ ಇಲ್ಲಿ ನಡೆಯಲಿಕ್ಕಿದೆ. ಅಲ್ಲಾಹನು ತಂಗಳರವರಿಗೂ ಕೂಡ ನಮ್ಗೆಲ್ಲರಿಗೂ ಕೂಡ ದೀರ್ಘಾಯುಷನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ ಹೇಳಿದ ವಿಚಾರವನ್ನು ನಾನು ಸಂಪೂರ್ಣ ಮಾಡಿ ನನ್ನ ಮಾತುಗಳಿಗೆ ನಾನು ಕಡಿವಾಣ ಹಾಕುತ್ತೇನೆ. ಮಹಾನುಭಾವರಾದ ಹಂದನ ತುಮನೆ ಆಮಿರ ಮಹಾನುಭಾವರು ಚಿಂತಿಸುತ್ತಾರೆ, ಒಂದು ವೇಳೆ ಹೆಂಡತಿಯ ಬಳಿಯಿಂದ ತನ್ನ ಪ್ರೈವೇಟ್ ರೂಮಿನಿಂದ ಹೊರಹೋಗಿ ಯುದ್ಧ ಭೂಮಿಯಲ್ಲಿ ಪವಿತ್ರ ಇಸ್ಲಾಮಿಗೆ ಬೇಕಾಗಿ ಹೋರಾಟವನ್ನು ಮಾಡಿದರೆ ನನ್ನ ಈ ಶರೀರದಿಂದ ನನಗೆ ಮರಳಿ ಬರಬೇಕಾದ ಒಂದು ಸನ್ನಿವೇಶ ಇರಬೇಕೆಂದಿಲ್ಲ. ಕಾರಣ, ಆ ಯುದ್ಧ ಭೂಮಿಯಲ್ಲಿ ಹೋರಾಟ ಮಾಡುತ್ತಾ ನಾನು ಶಹೀದ್ ಆಗಿ ಹೋಗುವ ಸಾಧ್ಯತೆ ಇದೆ. ತನ್ನ ಹೆಂಡತಿಯೊಂದಿಗೆ ಕೇಳುತ್ತಾರೆ, ಹೆಣ್ಣೆ, ನಿನ್ನ ಪರ್ಮಿಷನ್ ಇದ್ದರೆ ನಾನು ಯುದ್ಧಕ್ಕಾಗಿ ಹೋಗುತ್ತೇನೆ. ಆ ಹೆಂಡತಿ ಹೇಳಿದ್ರು, ನನ್ನ ಸಂಪೂರ್ಣವಾದ ಸಮ್ಮತವಿದೆ, ನನ್ನ ಸಂಪೂರ್ಣವಾದ ಬೆಂಬಲವಿದೆ, ಆದರೆ ಒಂದು ಕಂಡೀಷನ್ ಇದೆ. ನನ್ನ ಗಂಡಂದಿರಾದ ನೀವು ಆಲೋಚಿಸಬೇಕಾದ ವಿಚಾರ, ನಾಳೆ ಪವಿತ್ರ ಯುದ್ಧ ಭೂಮಿಯಲ್ಲಿ ಹೋರಾಟ ಮಾಡಿ ಆ ಯುದ್ಧ ಭೂಮಿಯಲ್ಲಿ ತಮ್ಮ ಅನುಗ್ರಹೀತವಾದ ಶರೀರವನ್ನು ಪವಿತ್ರ ಇಸ್ಲಾಮಿನ ಧಾರ್ಮಿಕತೆಗೆ ಬೇಕಾಗಿ ತಾವು ಮುಡಿಪಾಗಿಟ್ಟು ಆ ಯುದ್ಧ ಭೂಮಿಯಲ್ಲಿ ಶಹೀದ್ ಆಗಿ ನಾಳೆ ಅಲ್ಲಾಹನ ಪರಲೋಕದಲ್ಲಿ ಬಂದು ತಾವು ಸ್ವರ್ಗಕ್ಕೆ ಧಾವಿಸುವಾಗ ತಮ್ಮ ಸಹಧರ್ಮಿಣಿಯಾದ ನನ್ನ ಕೈಯನ್ನು ಹಿಡಿದು ಸ್ವರ್ಗಕ್ಕೆ ಕರೆದುಕೊಂಡು ಹೋಗಲು ತಾವು ಮರೆಯಬಾರದು. ನನ್ನ ಆತ್ಮೀಯರಾದ ಯುವಕರೇ, ಆರೋಗ್ಯದ ಪವರ್ ಇರುವ ಯುವಕರೇ, ಮಸಲ್ ಪವರ್ ಇರುವ ಯುವಕರೇ, ರಕ್ತದ ಸಾಮರ್ಥ್ಯವಿರುವ ಯುವಕರೇ, ಈ ಚರಿತ್ರೆಯನ್ನು ಮನದ ಅಂತರಾಳದಲ್ಲಿ ಬಿಗಿಯಾಗಿ ಸಮರ್ಪಿಸಿರಿ. ಹನ್ನನ ತುಮನೆ ಆಮಿರ ರವಿಯಲ್ಲಾಹುವೆನ್ನು ತನ್ನ ಸಹಧರ್ಮಿಣಿಯ ಪ್ರಥಮ ರಾತ್ರಿಯಲ್ಲಿ ಫಸ್ಟ್ ನೈಟಿನಲ್ಲಿ ಹೆಂಡತಿಯ ಬಳಿಯಿಂದ ಎದ್ದು ನಿಂತು ಆ ಪ್ರೈವೇಟ್ ರೂಮಿನಿಂದ ಹೊರಬಂದು ಹೋಗುತ್ತಾರೆ. ಎಲ್ಲಿಗೆ ಹೋಗುತ್ತಾರೆ? ಹಯ್ಯಾನಲ್ ಜಿಹಾದ್, ಯುದ್ಧದ ಹೋರಾಟಕ್ಕೆ ಬನ್ನಿರಿ ಎಂಬಂತಹ ಒಂದು ಕರೆಯೋಳೆ ಬಂದ ಭಾಗಕ್ಕೆ ಧಾವಿಸುತ್ತಾರೆ. ಹಂದನ ತುಮನೆ ಆಮಿರ ರವಿಯಲ್ಲಾಹುವೆನ್ನು ಆ ಯುದ್ಧ ಭೂಮಿಯಲ್ಲಿ ಅದೇ ನ್ಯಾಯಕ್ಕೆ ವಿರುದ್ಧವಾಗಿ ನೀತಿಗೆ ವಿರುದ್ಧವಾಗಿ ಜೀವಿಸುವಂತಹ ಒಂದು ವಿಭಾಗದವರ ವಿರುದ್ಧ ಅಲ್ಲಾಹನು ತನಗೆ ಕೊಟ್ಟಂತಹ ಸಾಮರ್ಥ್ಯದ ಮೂಲಕ ಹೋರಾಟವನ್ನು ಮಾಡಿ ಇನ್ನ ನಿಲ್ಲ ಆ ಯುದ್ಧ ಭೂಮಿಯಲ್ಲಿ ಹಂದನ ತುಮನೆ ಆಮಿರ ರವಿಯಲ್ಲಾಹುವೆನ್ನು ಎಂಬ ಮಧುಮಗ ಶಹೀದ್ ಆಗಿ ಹೋಗುತ್ತಾರೆ. ಸಹಾಬಾಗಳು
ಪ್ರತಿಯೊಬ್ಬ ಶಹೀದಿನ ಬಳಿ ಬಂದು ಅವರವರ ಮುಖವನ್ನು ನೋಡುವಾಗ ಇನ್ನಿಲ್ಲದ ಶಹೀದ್ಗಳಲ್ಲಿ ಕಾಣದಂತಹ ಒಂದು ಪ್ರತ್ಯೇಕವಾದ ವಿಭಿನ್ನತೆಯು ಹನ್ನರ ತುಮನೆ ಆಮಿರ್ ರಲಿಯಲ್ಲಾಹು ಅನ್ನುವರವರ ಶರೀರದಲ್ಲಿ ಎದ್ದು ಕಾಣುತ್ತಿದೆ. ಅದೇನೆಂದು ಗೊತ್ತೇ? ಹನ್ನರ ತುಮನೆ ಆಮಿರ್ ರಲಿಯಲ್ಲಾಹು ಅನ್ನುವರ ಡೆಡ್ ಬಾಡಿಯಿಂದ ಶರೀರದಿಂದ ನೀರಿನ ಹಣಿ ಕೆಳಗೆ ಇಳಿದು ಬರುತ್ತಿದೆ. ಅವರ ಶರೀರದಿಂದ ನೀರಿನ ಹಣಿ ಕೆಳಗೆ ಇಳಿದು ಬರುತ್ತಿದೆ. ಇದನ್ನು ಕಾಣುವಾಗ ಸಹಾಬತಿಗೆ ಹೆದರಿಕೆಯಾಯಿತು. ಆ ಸಹಾಬತ್ ನೇರವಾಗಿ ಹೋಗುತ್ತಾರೆ. ಎಲ್ಲಿಗೆ ಹೋಗುತ್ತಾರೆ? ಯಾವುದೇ ಒಂದು ಪ್ರಶ್ನೆ ಬಂದರೂ ಕೂಡ ಎಲ್ಲಾ ಪ್ರಶ್ನೆಗೂ ಪರಿಹಾರವನ್ನು ತೋರಿಸಿದ ನಾಯಕರು ತಾಜಿದಾರೆ ಮದೀನಾ ಸರ್ಕಾರೆ ಆಲಂ ಸೈಯದೆ ಕಾಯಿನಾತ್ ಜನಬೇ ಮುಹಮ್ಮದುನ್ ಮುಸ್ತಫಾ. ಸಾಕಾಗಲ್ಲ ಬುಲಂದ್ ಆವಾಜ್ ಸೇ ಪಡಿಯೇ ದುರೂದ್ ಶರೀಫ್ ಮುಹಮ್ಮದುನ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ. ತಂಗಳ್ರವರ ಬಳಿ ಹೋಗಿ ಹನ್ನನ ತುಮನೆ ಆಮೇಲೆ ತಂಗಳ್ರವರ ಶರೀರದಿಂದ ಆ ರಸೂಲುಲ್ಲಾ ಅದೇ ನೀರಿನ ಹಣಿಯು ಹಿಡಿದು ಬರುತ್ತಿದೆ. ಪ್ರವಾದಿ ವರಿಯರು ಹೇಳುತ್ತಾರೆ, ಸಹಾಬತೆ ತಾವು ಹೆದರಬೇಕಾದ ಅಗತ್ಯವಿಲ್ಲ. ಯಾತಕ್ಕಾಗಿ ಹನ್ನನ ತುಮನೆ ಆಮೇಲೆ ತಂಗಳ ಶರೀರದಿಂದ ನೀರಿನ ಹಣಿಯು ಇಳಿದು ಬರುವುದಕ್ಕಿರುವ ಕಾರಣವೇನೆಂದು ಗೊತ್ತೇ? ಆ ಶರೀರವು ಜನಾಬತಿ ಸ್ನಾನ ಮಾಡಬೇಕಾದ ಶರೀರ. ಕಾರಣವೇನೆಂದು ಗೊತ್ತೇ? ಅವರು ಓರ್ವ ಮದುಮಗನಾಗಿದ್ದರು. ಆ ಮದುಮಗನಾದ ಹನ್ನನ ತುಮನೆ ಆಮಿರ ತಂಗಳರು ಹಯ್ಯ ಅಲಲ್ ಜಿಹಾದ್ ಹೋರಾಟಕ್ಕೆ ಬನ್ನಿರಿ ಎಂಬ ಕರೆಯೋಳೆಯನ್ನು ಕೇಳುವಾಗ ತನ್ನ ಸಹಧರ್ಮಿಣಿಯೊಂದಿಗೆ ಲೈಂಗಿಕವಾದ ಸಂಪರ್ಕವನ್ನು ಬೆಳೆಸಿದವರಾಗಿದ್ದರು. ಆದ್ದರಿಂದ ಜನಾಬತ್ ಸ್ನಾನ ಕಡ್ಡಾಯ ಆದವರಾಗಿದ್ದಾರೆ. ಆದರೆ ಯುದ್ಧದ ಕರೆಯೋಳೆಯನ್ನು ಕೇಳಿದಾಗ ಜನಾಬತ್ ಸ್ನಾನ ಮಾಡುವಂತಹ ಒಂದು ಸಮಯ ಸಿಕ್ಕದ ಕಾರಣದಿಂದ ಜನಾಬತ್ತಿನ ಶರೀರದೊಂದಿಗೆ ಯುದ್ಧ ಭೂಮಿಗೆ ಬಂದು ಶಹೀದ್ ಆಗಿದ್ದಾರೆ ಸಹಾಬತಿ. ಆದ್ದರಿಂದಲೇ ಅವರ ಆ ಜನಾಬತ್ತಿನ ಶರೀರವನ್ನು ಆಕಾಶದಿಂದ ಅಲ್ಲಾಹನ ಅನುಗ್ರಹವಾದ ಫರಿಸ್ತೆಗಳು ಮಲಕ್ಗಳು ಏಂಜಲ್ ಆಫ್ ಆಲ್ ಮೈಟಿ ಅಲ್ಲಾಹನ ಅನುಗ್ರಹವಾದ ಫರಿಸ್ತೆಗಳು ಅವರು ಕೆಳಗೆ ಬಂದು ಹನ್ನನ ತುಮನೆ ಆಮಿರ ತಂಗಳ್ರವರನ್ನು ಸ್ನಾನ ಮಾಡಿಸಿದ್ದಾರೆ. ಆ ಸ್ನಾನ ಮಾಡಿಸಿದ ನೀರಿನ ಹಣಿಯಾಗಿದೆ ಅವರ ಶರೀರದಿಂದ ಇಳಿದು ಬರುತ್ತಿರುವುದು. ಈ ಚರಿತ್ರೆಯನ್ನು ಗಮನದಲ್ಲಿಟ್ಟುಕೊಂಡು ಒಂದು ವಿಚಾರವನ್ನು ಕೇಳಲೇ ಯುವಕರೇ, ಒಂದನೇ ರಾತ್ರಿಯಲ್ಲಿ ಹೆಂಡತಿಯೊಂದಿಗೆ ಲೈಂಗಿಕ ಸಂಪರ್ಕವನ್ನು ಬೆಳೆಸುತ್ತಿರುವಾಗ ನಮಾಜಿಗಿರುವ ಕರೆಯೋಳೆ ಎಲ್ಲ ಕೇಳಿ ಬಂದದ್ದು, ಮದುವೆಗಿರುವ ಆಹ್ವಾನವಲ್ಲ ಕೇಳಿ ಬಂದದ್ದು, ಒಂದು ಧಾರ್ಮಿಕ ಮತ ಪ್ರವಚನಕ್ಕಿರುವ ಇನ್ವಿಟೇಷನ್ ಅಲ್ಲ ಕೇಳಿ ಬಂದದ್ದು, ಬದಲಾಗಿ ಹಯ್ಯ ಅನಲ್ ಜಿಹಾದ್ ಯುದ್ಧದ ಹೋರಾಟಕ್ಕೆ ಬನ್ನಿರಿ ಎಂಬ ಕರೆಯೋಳೆಯನ್ನು ಕೇಳಿದಾಗ ಹೆಂಡತಿಯ ಬಳಿಯಿಂದ ಎದ್ದು ನಿಂತು ಲೈಂಗಿಕ ಸಂಪರ್ಕವನ್ನು ಮಧ್ಯದಲ್ಲಿ ನಿಲ್ಲಿಸಿ ಆ ರೂಮಿನಿಂದ ಹೊರಬಂದು ಪವಿತ್ರ ಇಸ್ಲಾಮಿಗೆ ಬೇಕಾಗಿ ಸ್ವಂತ ಶರೀರವನ್ನು ಸಮರ್ಪಿಸಿದ್ದಾರೆ ಎಂದ ಮೇಲೆ ನನ್ನ ಸ್ವಂತ ಶರೀರದೊಂದಿಗೂ ನನ್ನ ಶಬ್ದವನ್ನು ಶ್ರಮಿಸುತ್ತಿರುವ ಯುವಕರೇ ಸಹೋದರರೇ, ನೀವು ನನ್ನ ಅಣ್ಣಂದಿರಾಗಿದ್ದೀರಿ, ನೀವು ನನ್ನ ತಮ್ಮಂದಿರಾಗಿದ್ದೀರಿ. ನನಗೆ ಸ್ವಂತ ಅಣ್ಣನಿಲ್ಲ, ನನಗೆ ಸ್ವಂತ ತಮ್ಮನಿಲ್ಲ, ಆದರೂ ನನ್ನ ಧಾರ್ಮಿಕ ಮತ ಪ್ರವಚನವನ್ನು ಆಲಿಸಲು ನನ್ನ ಮತ ಪ್ರವಚನ ಸಭಾಂಗಣದಲ್ಲಿ ಸೇರುವಂತಹ ಪ್ರತಿಯೊಬ್ಬ ಅಣ್ಣನನ್ನು ಕೂಡ ನನ್ನ ಅಣ್ಣನ ಸಮಾನನಾಗಿ ನಾನು ಕಾಣುತ್ತೇನೆ, ಪ್ರತಿಯೊಬ್ಬ ತಮ್ಮನನ್ನು ಕೂಡ ನನ್ನ ತಮ್ಮನ ಸಮಾನನನ್ನಾಗಿ ನಾನು ಕಾಣುತ್ತೇನೆ. ಆದ್ದರಿಂದ ಅಣ್ಣಂದಿರೊಂದಿಗೆ ನಾನು ಹೇಳುತ್ತೇನೆ, ತಮ್ಮಂದಿರೊಂದಿಗೆ ನಾನು ಹೇಳುತ್ತೇನೆ, ನೀವು ಮದುಮಗರಾದ ಮೇಲೆ ಒಂದನೇ ಫಸ್ಟ್ ನೈಟಿನಲ್ಲಿ ನಿಮ್ಮ ಸಹಧರ್ಮಿಣಿಯೊಂದಿಗೆ ಲೈಂಗಿಕ ಸಂಪರ್ಕವನ್ನು ಬೆಳೆಸುತ್ತಿರುವಾಗ ನಂತರ ಬೆಳಗಿನ ಸಮಯದಲ್ಲಿ ಹಯ್ಯಾನ ಸ್ವಲ ನಮಾಜಿಗೆ ಬನ್ನಿ ಎಂಬ ಕರೆಯೋಳೆಯನ್ನು ಕೇಳುವಾಗ ಯುದ್ಧಕ್ಕಿರುವ ಆಹ್ವಾನವಲ್ಲ ನಮಾಜಿಗಿರುವ ಕರೆಯೋಳೆಯನ್ನು ಕೇಳುವಾಗ ಆ ಊರಿನಲ್ಲಿರುವ ಮಸೀದಿಗೆ ಬಂದು ಬೆಳಗ್ಗಿನ ಎರಡು ರಕಾಯತ್ ನಮಾಜನ್ನು ಮಸೀದಿಯ ಉಸ್ತಾದರ ಹಿಂದೆ ನಿಂತು ಜಮಾಅತ್ ಆಗಿ ಮಸೀದಿ ನಿರ್ವಹಿಸಲು ನಮಾಜ್ ನಿರ್ವಹಿಸಲು
ಮನಸ್ಸು ತೋರುವ ಯುವಕರು ಎಷ್ಟು ಮಂದಿ ಇದ್ದಾರೆ ಎಂಬಂತಹ ಒಂದು ಆತ್ಮ ಅವಲೋಕನ ಮಾಡಬೇಕಾದ ಅಗತ್ಯವಿದೆ. ತಾಜುಲ್ಲುಲಮ ತಂಗಳವರ ಚರಿತ್ರೆಯಲ್ಲಿ ಕಳೆಯಬೇಕಾದದ್ದು ಅದು. ತನ್ನ ರೂಮಿನಲ್ಲಿ ಕುಳಿತುಕೊಳ್ಳುವಾಗ, ಮಸೀದಿಯಿಂದ ನಮಾಜಿಗೆ ಕರೆಯೋಳೆಯನ್ನು ಕೇಳುವಾಗ, ಹಠಾತ್ತನೆ ಉಸು ಮಾಡಿ ಮಸೀದಿಗೆ ಬಂದು ನಮಾಜ್ ಅನ್ನು ನಿರ್ವಹಿಸುತ್ತಿದ್ದ ತಾಜುಲ್ಲುಲಮಾರನ್ನು ಮರೆಯಲಿಕ್ಕೆ ಸಾಧ್ಯವಿಲ್ಲ. ಗೊತ್ತಿದೆಯೋ, ಕಾರಿನಲ್ಲಿ ಯಾತ್ರೆ ಮಾಡುವ ಸಂದರ್ಭದಲ್ಲಿ ಸದಾ ಸಂದರ್ಭದಲ್ಲೂ ಕೈಯಲ್ಲಿ ಮುಸ್ಅಫ್ ಅನ್ನು ಹಿಡಿದು ಆ ಮುಸ್ಅಫಿನತ್ತ ನೋಡಿ ಪವಿತ್ರ ಕುರಾನ್ ಅನ್ನು ಪಾರಾಯಣ ಮಾಡುತ್ತಿದ್ದ ತಾಜುಲ್ಲುಲಮಾ. ಎಲ್ಲಾ ಸಂದರ್ಭದಲ್ಲೂ ಕೂಡ ಉಜು ಇತ್ತು. ಒಂದು ಒಳ್ಳೆಯ ಲಕ್ಷಣ, ಒಬ್ಬ ಮನುಷ್ಯನ ಸದಾ ಸಮಯದಲ್ಲೂ ಕೂಡ ಉಜು ಬೇಕು ಎಂಬುದು ಒಳ್ಳೆಯ ಲಕ್ಷಣ. ಹದೀಸಿನಲ್ಲಿ ಕಾಣಬಹುದು, ಮಹಾನುಭಾವರಾದ ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ಒಂದು ದಿನ ಅನಸ್ ರಲಿಯಲ್ಲಾಹುವನ್ನು ಕರೆದು ಹೇಳಿದ್ರು, ಅನಸ್ ನಾನು ನಿಮ್ಮೊಂದಿಗೆ ಒಂದು ಮಾತನ್ನು ಹೇಳುತ್ತೇನೆ, ನಿಮ್ಮಿಂದ ಆಗುವುದಾದರೆ ತಾವು ಅದನ್ನು ಮಾಡುವುದಾದರೆ ನಿಮಗೆ ಉತ್ತಮವಾದ ಒಂದು ಸ್ಥಾನವಿದೆ. ಅನಸ್ ರಲಿಯಲ್ಲಾಹುವನ್ನು ಕೇಳಿದ್ರು, ಏನು ಪ್ರವಾದಿ ವರಿಯರೇ ಅದು? ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ನೀನು ಸದಾ ಸಂದರ್ಭದಲ್ಲೂ ಕೂಡ ಉಜೂನಲ್ಲಿರಬೇಕು. ಯಾವಾಗ್ಲೂ ಉಜು, ನಮಗೆ ಉಜು ಇದೆ. ಯಾವಾಗ ಉಜು? ನಮಗೆ ಉಜು ಇರುವುದು ನಮಾಜ್ ಮಾಡುವಾಗ ಮಾತ್ರ, ಕುರಾನ್ ಓದುವಾಗ ಮಾತ್ರ. ಆ ರೀತಿಯಲ್ಲ, ನಮಾಜ್ ಮಾಡುವ ಸಮಯವಲ್ಲ, ಕುರಾನ್ ಪಠಿಸುವ ಸಮಯವಲ್ಲ, ಆದರೂ ಕೂಡ ಸದಾ ಸಂದರ್ಭದಲ್ಲೂ. ಈಗ ನಾನು ಕೇಳುತ್ತೇನೆ, ಈ ಸಭೆಯಲ್ಲಿ ಎಷ್ಟೋ ಮಂದಿ ಸೇರಿದ್ದಾರೆ, ಎಷ್ಟು ಮಂದಿಗೆ ಉಜು ಇದೆ? ಕೆಲವರಿಗೆ ಉಜು ಇರಬಹುದು, ಕೆಲವರಿಗೆ ಉಜು ಇಲ್ಲ. ತಾಜುಲ್ಲುಲಮಾರವರ ಚರಿತ್ರೆಯಲ್ಲಿ ಮಹಾನುಭಾವರಿಗೆ ಉಜು ಇಲ್ಲದಂತಹ ಒಂದು ಸಂದರ್ಭವಿರಲಿಲ್ಲ. ಅವರ ಡ್ರೈವರ್ನೊಂದಿಗೆ ಕೇಳಿ ನೋಡಿ, ಅವರೊಂದಿಗಿರುವವರೊಂದಿಗೆ ಕೇಳಿ ನೋಡಿ, ಕಾರಿನಲ್ಲಿ ಯಾತ್ರೆ ಮಾಡುತ್ತಿರುವ ಸಂದರ್ಭ ಕಾರಿನಲ್ಲಿ ಮುಸಾಫ್ ಇರುತ್ತದೆ, ಕೈಯಲ್ಲಿ ಮುಸಾಫ್ ಅನ್ನು ಹಿಡಿದು ಕುರಾನ್ ಓದುತ್ತಾರೆ. ನಮ್ಮ ಕೈಯಲ್ಲಿ ಮುಸಾಫ್ ಇಲ್ಲ, ನಮ್ಮ ಕೈಯಲ್ಲಿ ಮೊಬೈಲ್ ಇದೆ. ಏನು ಕಾರಣ? ಆ ಮೊಬೈಲಿನಲ್ಲಿ ಎಷ್ಟು ಮೆಸೇಜ್ ಬಂತು, ವಾಟ್ಸಪ್ನಲ್ಲಿ ಎಷ್ಟು ಮೆಸೇಜ್ ಬಂತು. ನಾನು ಒಂದು 1000 ಗ್ರೂಪ್ನಲ್ಲಿ ಇದ್ದೇನೆ. ಈ 1000 ಗ್ರೂಪಿನಲ್ಲಿ ಏನೆಲ್ಲ ಮೆಸೇಜ್ ಬಂತು, ಇದೆಲ್ಲವನ್ನೂ ಕೂಡ ಈ ಮೆಸೇಜ್ಗಳನ್ನು ಓದುವುದು, ಇನ್ನೊಬ್ಬರಿಗೆ ಶೇರ್ ಮಾಡುವುದು ನಮ್ಮ ವಾಡಿಕೆಯಾಗಿ ಬಿಟ್ಟಿದೆ. ನಾನು ಕೇಳುತ್ತೇನೆ, ಪವಿತ್ರ ಕುರಾನಿನಲ್ಲಿ ಎಷ್ಟು ಮೆಸೇಜ್ ಇದೆ ಯುವಕರೇ, ಸಹೋದರಿಯರೇ? ಆ ಮೆಸೇಜ್ ಅನ್ನು ಓದಲು ಸಮಯವನ್ನು ಕಾಣದ ನಾವು ಲೌಕಿಕ ಉಪಕರಣವಾದ ಮೊಬೈಲಿನಲ್ಲಿ ಅಪ್ಪಳಿಸುವಂತಹ ಮೆಸೇಜ್ಗಳಿಂದ ದಿಟ್ಟಾಯಿಸಿ ಸಮಯವನ್ನು ದುರುಪಯೋಗಪಡಿಸುವ ನಮಗೆ ತಾಜುಲ್ಲುಲಮಾರ್ ರಲಿಯಲ್ಲಾಹುವನ್ನರವರ ಜೀವನದಲ್ಲಿ ಉತ್ತಮವಾದ ಸರಿಸಾಟಿ ಇಲ್ಲದಂತಹ ಒಂದು ಮಾದರಿ ಇದೆ. ಕಾರಣ ಏನು? ಕಾರಣ, ಪವಿತ್ರ ಕುರಾನಿನಲ್ಲಿ 114 ಬರುವಂತಹ ಸೆಟ್ಟಿಂಗ್ಸ್ ಗಳಿವೆ. ಕೆಲವರೊಂದಿಗೆ ಕೇಳಬಹುದು, ಕುರಾನಿನಲ್ಲಿ ಎಷ್ಟು ಸೆಟ್ಟಿಂಗ್ಸ್ ಇದೆ ಮನುಷ್ಯ? ಕುರಾನಿನಲ್ಲಿ ಸೆಟ್ಟಿಂಗ್ಸ್? ಕುರಾನಲ್ಲಿ ಸೆಟ್ಟಿಂಗ್ಸ್ ಅಂತ ಏನಿಲ್ಲ. ಕುರಾನಲ್ಲಿ ಎಷ್ಟು ಮೆಸೇಜ್ ಇದೆಯಾ ಮನುಷ್ಯ? ಕುರಾನಲ್ಲಿ ಮೆಸೇಜ್ ಏನು ಇಲ್ಲ. ಯಾರು ಹೇಳಿದ್ದು? ಒಂದು ಸ್ಯಾಮ್ಸಂಗ್ ಮೊಬೈಲಿನಲ್ಲಿ, ಗ್ಯಾಲಕ್ಸಿ ಮೊಬೈಲಿನಲ್ಲಿ, S3 ನಿಯೋ ಮೊಬೈಲ್ನಲ್ಲಿ, ಅಥವಾ ಹೈಫೈನಲ್ಲಿ, ಹೈಫೋನ್ನಲ್ಲಿ, ಇನ್ನಿತರ ಮೊಬೈಲ್ಗಳಲ್ಲಿ ಎಷ್ಟು ಸೆಟ್ಟಿಂಗ್ಸ್ ಗಳಿದೆ ಎಂದು ಕೇಳಿದರೆ ಅದನ್ನು ಉತ್ತಮವಾದ ರೀತಿಯಲ್ಲಿ ಹೇಳುವಂತಹ ಯುವಕರೇ, ಪವಿತ್ರ ಕುರಾನಿನಲ್ಲಿ 114 ಸೆಟ್ಟಿಂಗ್ಸ್ ಗಳಿವೆ. ಆ 114 ಬರುವ ಸೆಟ್ಟಿಂಗ್ಸ್ ಗಳಲ್ಲಿ 6600 ಮಿಕ್ಕ ಮೆಸೇಜ್ಗಳು, ಅಲ್ಲಾಹನ ಸಂದೇಶಗಳು ಪವಿತ್ರ ಕುರಾನಿನಲ್ಲಿದೆ. ಆದರೆ ವಾಟ್ಸಪ್ಪಿನಲ್ಲಿರುವ ಮೆಸೇಜ್ ಅನ್ನು ಓದುವಲು ಸಮಯವನ್ನು ದುರುಪಯೋಗ ಮಾಡುವ ಯುವಕರೇ, ಕೇಳುತ್ತೇನೆ, ನನ್ನ ಈ ಸಭೆಯಲ್ಲಿ ಧಾರ್ಮಿಕ ಮತ ಪ್ರವಚನವನ್ನು ಆಲಿಸುವ ಯುವಕರೊಂದಿಗೂ, ನನ್ನ ಸ್ವಂತ ಶರೀರದೊಂದಿಗೂ ನಾನು ಕೇಳುತ್ತಿದ್ದೇನೆ, ಇಂದಿನ ಸುಬಹಿ ನಮಾಜಿನ ನಂತರ ಒಂದು ಪೇಜ್ ಆದರೂ ಪವಿತ್ರ ಕುರಾನ್ ಅನ್ನು ಓದಿದವರು ಎಷ್ಟು ಮಂದಿ ಈ ಸಭೆಯಲ್ಲಿರಬಹುದು? ಅದಿಲ್ಲದವರಿಗೆ ತಾಜುಲ್ಲುಲಮಾರವರನ್ನು ಅನುಸ್ಮರಿಸಿ ಏನೂ ಫಲವಿಲ್ಲ. ಸದಾ ಸಂದರ್ಭದಲ್ಲೂ ಕುರಾನ್ ಅನ್ನು ಪಾರಾಯಣ ಮಾಡುವ ತಾಜುಲ್ಲುಲಮಾ ಅವರಿಂದ ನಾವು ಒಂದು ಪಾಠವನ್ನು ಕಲಿಬೇಕು. ಏನು ಪಾಠ? ನನ್ನ ಜೀವನದಲ್ಲಿ ಪ್ರತಿಯೊಂದು ಸುಬಹಿ ನಮಾಜಿನ ನಂತರ ಒಂದು ಪೇಜ್ ಕುರಾನ್ ಅನ್ನಾದರೂ, ಒಂದು ಜುಜು ಓದುವರಿರಬಹುದು, ಅರ್ಧ ಜುಜು ಓದಿರಬಹುದು, ಆದರೆ ಅದು ಯಾವುದನ್ನು ಕೂಡ ಓದದವರೊಂದಿಗೆ ನಾನು ಹೇಳುತ್ತಿದ್ದೇನೆ, ಕೇವಲ ಮಿನಿಮಮ್ ಅಟ್ ಲೀಸ್ಟ್ ಓನ್ಲಿ 1 ಆಫ್ ಹೋಲಿ ಕುರಾನ್. We must recite at least only 1 of Holy Quran. ಅತ್ಯಂತ ಕಡಿಮೆ ಎಂಬ ನಿಟ್ಟಿನಲ್ಲಿ ಒಂದು ಪೇಜ್ ಆದರೂ ಪವಿತ್ರ ಕುರಾನನ್ನು ಪಠಿಸಬೇಕು.
ತಾಜುಲಿಲಮಾರ ರಹಮತುಲ್ಲಾಹಿ ರಲಿಯಲ್ಲಾಹುನವರ ಜೀವನದಾಗಿತ್ತು. ನಾನು ಕೊನೆಗೊಳಿಸುತ್ತಿದ್ದೇನೆ ಮಾನ್ಯ ಸಹೋದರರೇ, ಮಹಾನುಭಾವರಾದ ನೂರುಲ್ಲುಲಮ ಎಮ್ಮೆ ಉಸ್ತಾದ್ ತಾಜುಲಿಲಮ ಉಳ್ಳಾಳ್ ತಂಗಳು, ಅದೇ ರೀತಿ ನಮ್ಮಿಂದ ಅಗಲಿದಂತಹ ಪೊಸೋಟರಂಗಳು, ವೈನತೂರ ತಂಗಳು, ಅವರೆಲ್ಲರೂ ಕೂಡ ಈ ಜಗತ್ತಿಗೆ ವಿದಾಯ ಹೇಳಿದರು. ಆದರೆ ಅವರೆಲ್ಲರೂ ಅವರವರ ಕಬರ್ನಲ್ಲಿ ನಿದ್ರೆ ಮಾಡುತ್ತಿರುವಾಗ ಆ ಕಬರ್ನಲ್ಲಿ ರಕ್ಷೆ ಹೊಂದಲು ಅವರಿಗೆ ಹಲವಾರು ಸತ್ಕರ್ಮಗಳಿವೆ. ತಾಜುಲ್ ಉಲಮಾ ತಂಗಳವರಿಗೆ ದೊಡ್ಡದಾದಂತಹ ಶಿಷ್ಯ ಸಂಪತ್ತು ಇದೆ. ಮಹಾನುಭಾವರಾದ ಎಮ್ಮೆ ಉಸ್ತಾದರವರಿಗೆ ಜಾಮಿಯಾ ಸಅದಿಯಾ ಅರಬಿಯಾ ಎಂಬ ಅತ್ಯಂತ ದೊಡ್ಡ ಧಾರ್ಮಿಕ ಲೌಕಿಕ ಸಮನ್ವಯ ಶಿಕ್ಷಣ ಸಂಸ್ಥೆ ಇದೆ. ಎಮ್ಮೆ ಉಸ್ತಾದರವರು ಸಅದಿಯಾದ ವಠಾರದ ಕಬರಿನಲ್ಲಿ ನಿದ್ರೆ ಮಾಡುವಾಗ ಅಲ್ಲಿ ವಿದ್ಯಾರ್ಜನ ಮಾಡುತ್ತಿರುವ ಹಲವಾರು ಸಾವಿರ ಗಟ್ಟಲೆ ಬರುವ ವಿದ್ಯಾರ್ಥಿಗಳ ಪ್ರಾರ್ಥನೆಯು ಎಮ್ಮೆ ಉಸ್ತಾದರವರ ಕಬರ್ನಲ್ಲಿ ಧಾವಿಸುತ್ತಿದೆ. ಮಹಾನುಭಾವರಾದ ತಾಜುಲ್ ಉಲಮಾರ್ ಅವರಿಗೂ ತತೈವ. ಮಹಾನುಭಾವರಾದ ಪೊಸೋಟದಂಗಳು, ಮಹಾನುಭಾವರು ಮಲಹರ್ನ ಕ್ಯಾಂಪಸ್ನ ವಠಾರದಲ್ಲಿರುವ ಕಬರ್ನಲ್ಲಿ ನಿದ್ರೆ ಮಾಡುವಾಗ ಅವರಿಗೆ ಆ ಕಬರ್ನಲ್ಲಿ ರಕ್ಷೆ ಹೊಂದಲು, ನಾಳೆ ಪರಲೋಕದಲ್ಲಿ ರಕ್ಷೆ ಹೊಂದಲು ಅವರಿಗೆ ಆ ಸಂಸ್ಥೆಗಳು ಸಾಕು. ಮಾತ್ರವಲ್ಲ, ತಾಜುಲ್ ಉಲಮಾ ರಹಮತುಲ್ಲಾಹಿಯಲ್ಲಿರುವರು ಈ ಜಗತ್ತಿಗೆ ವಿದಾಯ ಹೇಳಿದ್ದು ಯಾವ ರೀತಿಯಲ್ಲಿ ಎಂದು ಗೊತ್ತೇ? ಮಹಾನುಭಾವರ ಮಗನಾದ ದೊಡ್ಡ ಮಗನಾದ ಹ್ಯಾಮಿದ್ ಇಂಬಿಚುಕೋಯ ತಂಗಳವರು ನನ್ನೊಂದಿಗೆ ಹೇಳಿದಂತಹ ಒಂದು ಮಾತು ಇತ್ತು. ಇದೇ ಕರ್ನಾಟಕ ರಾಜ್ಯದ ಬೆಳ್ತಂಗಡಿ ಪರಿಸರದ ಪಳ್ಳಿತಡ್ಕ ಎಂಬ ಪ್ರದೇಶದಲ್ಲಿ ಉರೂಸ್ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ತಾಜುಲ್ ಉಲಮಾ ಕದ್ದಸಲ್ಲಾಹು ಸರ್ರಹುಲ್ಲದೀದ್ ಮಹಾನುಭಾವರ ದೊಡ್ಡ ಮಗನಾದ ಮಗನಾದ ಹ್ಯಾಮಿದ್ ಇಂಬಿಚುಕೋಯ ತಂಗಳವರು ನನ್ನೊಂದಿಗೆ ಹೇಳಿದರು, ನನ್ನ ತಂದೆಯವರು ವಫಾತ್ ಆಗುವಾಗ ನಾನು ಸಮೀಪದಲ್ಲಿ ಇದ್ದೆ, ಆ ಸಮೀಪದಲ್ಲಿ ನನ್ನ ಮಗನು ಇದ್ದನು. ಆ ಮಗನು ತಾಜುಲ್ ಉಲಮಾ ರಲಿಯಲ್ಲಾಹುನವರ ಬಳಿ ಕುಳಿತುಕೊಂಡು ಬುರುದ ಬೈತನ್ನು ಆಲಾಪನೆ ಮಾಡುತ್ತಿದ್ದರು. ಆ ಬುರುದ ಬೈತನ್ನು ಪಾರಾಯಣ ಮಾಡುವಾಗ ತಾಜುಲ್ ಉಲಮಾರವರು ತನ್ನ ಕೈಯನ್ನು ನೆಲಕ್ಕೆ ಒಡಿದು ಹೇಳುತ್ತಾರೆ, ನನ್ನ ಮಗನೇ, ನನ್ನ ಪೌತ್ರನೇ, ತಾವು ಪಾರಾಯಣಗೈದಂತಹ ಆಲಾಪನೆ ಮಾಡಿದಂತಹ ಬುರುದಾದ ಸಾಲಿನಲ್ಲಿ ತಪ್ಪು ಬಂದಿದೆ, ಅದನ್ನು ಸರಿಪಡಿಸಿ ಓದಬೇಕು, ಸರಿಪಡಿಸಿ ಹಾಡಬೇಕು. ಆದರೆ ಈ ಪೌತ್ರನಿಗೆ ಗೊತ್ತಾಗಲಿಲ್ಲ ಅಲ್ಲಿ ತಪ್ಪು ಬಂದದ್ದು ಯಾವ ಸಾಲಿನಲ್ಲಿ ಗೊತ್ತಾಗಲಿಲ್ಲ. ಆ ಪೌತ್ರನಾದ ವ್ಯಕ್ತಿಯು ಮೌನವನ್ನು ವೀಕ್ಷಿಸಿದಾಗ ಪುನಃ ತಾಜುಲ್ ಉಲಮಾ ತನ್ನ ಕೈಯನ್ನು ಪುನಃ ನೆಲಕ್ಕೆ ಒಡೆಯುತ್ತಾರೆ. ಒಡೆದುಕೊಂಡು ತನ್ನ ಪೌತ್ರನೊಂದಿಗೆ ಹೇಳುತ್ತಾರೆ, ಮಗನೇ, ತಾವು ಹಾಡಿದ ಬುರುದಾದ ಸಾಲು ಇಂತಹದ್ದು, ಅದರಲ್ಲಿ ತಪ್ಪು ಬಂದದ್ದು ಇಂತಹ ಜಾಗದಲ್ಲಿ, ತಾವು ಸರಿಪಡಿಸಿ ಓದಬೇಕಾದದ್ದು ಈ ರೀತಿಯಲ್ಲಿ. ಸುಬ್ಹಾನಲ್ಲಾಹ್, ಆ ಬುರುದಾ ಸಾಲಿನಲ್ಲಿ ತಪ್ಪು ಬಂದಾಗ ಅದನ್ನು ಸರಿಪಡಿಸುತ್ತಾ ಕೆಲವೇ ಸಮಯದ ಒಳಗೆ ಈ ಜಗತ್ತಿನೊಂದಿಗೆ ತಾಜುಲ್ ಉಲಮಾ ವಿದಾಯ ಹೇಳಿದರು ಎಂದ ಮೇಲೆ ಕೇಳುತ್ತೇನೆ, ಆ ಬುರುದಾ ಸಾಲನ್ನು ಪಠಿಸುತ್ತಾ ತಾಜುಲ್ ಉಲಮಾ ವಫಾತಾದಾಗ ಆ ತಾಜುಲ್ ಉಲಮಾ ತಂಗಳವರಿಗೆ ರಕ್ಷೆ ಹೊಂದಲು ಕಬರಿನಲ್ಲಿ ಅದು ಸಾಕಲ್ಲವೇ ಯುವಕರೇ? ಇನ್ನು ಮಹಾನುಭಾವರಾದ ಎಮ್ಮೆ ಉಸ್ತಾದರ ಚರಿತ್ರೆಗೆ ಬರೋಣ. ಮದರಸಾ ಪ್ರಸ್ಥಾನವನ್ನು ನಿರ್ಮಾಣ ಮಾಡಿದ್ದು ಎಮ್ಮೆ ಉಸ್ತಾದ್. ನೀವು ಚಿಂತಿಸಬೇಕು, ಈ ಕರ್ನಾಟಕದಲ್ಲಿ ಕೇರಳದಲ್ಲಿ ಅಸಂಖ್ಯಾತ ಮದರಸಾಗಳಿವೆ. ಒಂದು ವೇಳೆ ಆ ಮದರಸಾಗಳು ಈ ಕಾಲದಲ್ಲಿ ಇಲ್ಲ ಎಂದಿದ್ದಲ್ಲಿ ನಮ್ಮ ಪುಟಾಣಿ ಮಕ್ಕಳ ಧಾರ್ಮಿಕ ಚೌಕಟ್ಟಿನ ಅವಸ್ಥೆ ಏನಾಗಿರಬಹುದಿತ್ತು? ನಾವೆಲ್ಲರೂ ಕೂಡ ಚಿಂತಿಸಬೇಕಾದ ವಿಚಾರ. ಅದೇ ಸಂದರ್ಭದಲ್ಲಿ ಅಲ್ಹಮ್ದುಲಿಲ್ಲಾಹ್ ಎಮ್ಮೆ ಉಸ್ತಾದರವರು ಸಮಸ್ತ ಮುಷಾವರ ಅದರ ಮೀಟಿಂಗ್ ನಡೆಯುತ್ತಿರುವಾಗ ನಮ್ಮ ಪುಟಾಣಿ ಮಕ್ಕಳ ಬೇಸಿಕ್ ಧಾರ್ಮಿಕ ವಿದ್ಯಾಭ್ಯಾಸದ ಅಗತ್ಯಕ್ಕಾಗಿ ಮದರಸಾ ಸಂವಿಧಾನ ಅತ್ಯಗತ್ಯ ಎಂಬ ಒಂದು ಪ್ರಬಂಧವನ್ನು ಮಂಡಿಸಿದಾಗ, ಅದು ಅಗತ್ಯ ಎಂದು ಎಲ್ಲರಿಗೂ ತೋಚಿದಾಗ ಅಲ್ಹಮ್ದುಲಿಲ್ಲಾಹ್ ಇಂದು ಕರ್ನಾಟಕದಲ್ಲಿ ಕೇರಳದಲ್ಲಿ ಮದರಸಾಗಳು ಬಹಳ ಉತ್ತಮವಾದ ರೀತಿಯಲ್ಲಿ ಕಾರ್ಯಾಚರಿಸುತ್ತಿದೆ. ಆ ಎಮ್ಮೆ ಉಸ್ತಾದರಿಗೆ
ಮದ್ರಸಾದಲ್ಲಿ ಕಲಿಯುವ ಪುಟಾಣಿ ಮಕ್ಕಳ ಪ್ರತಿಫಲದ ಒಂದು ಅಂಶ ಎಮ್ಮೆ ಉಸ್ತಾದರ ಕಬರ್ನಲ್ಲಿ ಲಭ್ಯವಾಗುತ್ತಿದೆ. ಮಾತ್ರವಲ್ಲ ಯುವಕರೇ, ಆ ಎಮ್ಮೆ ಉಸ್ತಾದರು ವಫಾತ್ ಆಗುವಾಗ ತನ್ನ ಶಿಷ್ಯಂದಿರನ್ನು ಪಕ್ಕದಲ್ಲಿ ಕರೆದುಕೊಂಡು ಹೇಳುತ್ತಾರೆ, ಮಕ್ಕಳೇ ನಾನು ವಫಾತ್ ಆಗಲಿಕ್ಕೆ ಹೋಗುತ್ತಿದ್ದೇನೆ, ವಫಾತ್ ಆದ ನಂತರ ನನ್ನನ್ನು ಸ್ನಾನ ಮಾಡಿಸಿ ನನ್ನನ್ನು ಒಂದು ವಸ್ತ್ರದಲ್ಲಿ ಕಫನ್ ಮಾಡುವಾಗ ನೀವು ಅದೇ ರೀತಿಯಲ್ಲಿ ಕೊಂಡು ಹೋಗಿ ಕಬರಿನಲ್ಲಿ ನನ್ನನ್ನು ಮಲಗಿಸಬಾರದು, ಇನ್ನೇನು ಮಾಡಬೇಕು ಎಂದು ಗೊತ್ತೇ. ಆ ಕಫನ್ ವಸ್ತ್ರದ ಒಳಗೆ ನನ್ನಲ್ಲಿ ಪ್ರವಾದಿ ಪೈಗಂಬರ್ ಮುಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳವರ ಶರೆ ಮುಬಾರಕ್ ಇದೆ, ಪುಣ್ಯ ಕೇಶವಿದೆ. ಅದೊಬ್ಬ ಸಾಮಾನ್ಯ ವ್ಯಕ್ತಿಯ ಪುಣ್ಯ ಕೇಶವಲ್ಲ, ಇನ್ಯಾರದು ಸಬ್ಸೆ ಅವಲಾ ವ ಔಲಾ ಹಮಾರಾ ನಬಿ ದೋನೋ ಆಲಂ ಕಿ ದೂಲಾ ಹಮಾರಾ ನಬಿ ಸಬ್ಸೆ ಪ್ಯಾರಾ ವ ಪ್ಯಾರಾ ಹಮಾರಾ ನಬಿ ಎಲ್ಲರಿಗಿಂತಲೂ ಜಾಸ್ತಿಯಾಗಿ ಪ್ರೀತಿಸಬೇಕಾದ ತಾಜಿದಾರೇ ಮದೀನಾ ಸರ್ಕಾರೇ ಆಲಂ ಸೈಯದೇ ಕಾಯಿನಾತ್ ಜನಬೇ ಮುಹಮ್ಮದುನಿಲ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳವರ ಶರೆ ಮುಬಾರಕ್ ಪುಣ್ಯ ಕೇಶ ನನ್ನ ಕೈಯಲ್ಲಿದೆ, ಅದನ್ನು ಕಫನ್ ವಸ್ತ್ರದ ಒಳಗೆ ನಿಕ್ಷೇಪಿಸಬೇಕು. ಏನು ಕಾರಣ? ನಾನು ಆ ಪುಣ್ಯ ಕೇಶದೊಂದಿಗೆ ಕಬರ್ನಲ್ಲಿ ನಿದ್ರೆ ಮಾಡುವಾಗ ಆ ಕಬರ್ನಲ್ಲಿ ಬಂದು ಮುಂಗರನ ಕೀರ ಮಲಕೆಗಳು ಪ್ರಶ್ನೆ ಕೇಳುವಾಗ ನನಗೆ ಹೆದರಬೇಕಾದ ಅಗತ್ಯವಿಲ್ಲ. ಕಾರಣ ನನ್ನ ಬಳಿ ಹುಜೂರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಶರೆ ಮುಬಾರಕ್ ಇದೆ. ಕೇಳುತ್ತೇನೆ ಯುವಕರೇ, ನಮ್ಮಲ್ಲಿ ಏನು ಇದೆ? ಮಹಾನುಭಾವರಾದ ಹೊಸಂಗಡಿ ಮಲಹರ್ನ ಕ್ಯಾಂಪಸ್ನಲ್ಲಿ ಚಿರಶಾಂತಿ ಹೊಂದುತ್ತಿರುವ ಸೈಯದುನಾ ಅಸೈಯದ್ ಉಮರುಲ್ ಫಾರೂಕ್ ಅಲ್ ಬುಖಾರಿ ಪೊಸೋಟ್ ತಂಗಳರನ್ನು ಮರೆಯಬಾರದು. ಕಾಪು ಪ್ರದೇಶದ ಆಸುಪಾಸಿನಲ್ಲಿರುವ ಬೆಳಪು ವೇದಿಕೆಯಲ್ಲಿ ಈ ನೌಫಲ ಭಾಷಣವನ್ನು ಮಾಡುವಾಗ ಪೊಸೋಟ್ ತಂಗಳರನ್ನು ಮರೆತರೆ ಅಲ್ಲಾಹನು ಬಿಡಲಾರ. ಕಾರಣವೇನು? ಮಹಾನುಭಾವರಾದ ಪೊಸೋಟ್ ತಂಗಳರವರು ಈ ಜಗತ್ತಿಗೆ ವಿದಾಯವನ್ನು ಹೇಳುವಾಗ ಮದೀನಕ್ಕೆ ಹೋದರು. ಆ ಮದೀನದಿಂದ ಕಫನ್ ವಸ್ತ್ರವನ್ನು ಸಂಗ್ರಹಿಸಿದರು. ತನ್ನ ಊರಿಗೆ ಬಂದು ತನ್ನ ಮಕ್ಕಳನ್ನು ಹೇಳಿದರು, ನಾನು ಮರಣ ಹೊಂದಿದರೆ ನನಗೆ ಒಂದು ಕಫನ್ ವಸ್ತ್ರವನ್ನು ಹುಡುಕಬೇಕಾಗಿ ನೀವು ಟೆಕ್ಸ್ಟೈಲ್ಸ್ ಗಳಲ್ಲಿ ಅತ್ತಿ ಹಿಡಿಯಬೇಕಾದ ಅಗತ್ಯವಿಲ್ಲ. ನಾನು ಮದೀನಾದಿಂದ ಕಫನ್ ವಸ್ತ್ರವನ್ನು ಖರೀದಿ ಮಾಡಿದ್ದೇನೆ. ಯಾವ ಮದೀನಾ ಯುವಕ, ಯಾವ ಮದೀನಾ ತಾಯಂದಿರೇ, ಯಾವ ಮದೀನಾ ಸಹೋದರಿಯರೇ, ಕೈಫ ಮಕ್ಕಿ ಅಥಾ ಮುಜುಕು ಕರ್ದೇಮ್ ಖುದಾ ಮಾಂಗತಾ ಹೇ ದುಆ ಮೇಂ ಮದೀನೇ ಚಲಾ ಮುಸ್ಕುರಾ ಹೇ ಲಗಿ ದಿಲ್ ಕೋ ಹರ ಏಕ್ ಲಿ ಜೋಮತಾ ಜೋಮತಾ ಜೋ ಮದೀನೇ ಚಲಾ. ಪ್ರತಿಯೊಬ್ಬ ಸತ್ಯ ವಿಶ್ವಾಸಿಯ ಮನಸ್ಸಿನಲ್ಲಿ ಕುಳ್ಳಿರಿಸುವಂತಹ ಪ್ರದೇಶ ಮದೀನಾ ಮೇರ ದಿಲ್, ಮದೀನಾ ಮೇರ ಜಾನ್, ಮೇರ ದಿಲ್ ತಡಪ ರಹಾ ಹೇ ಮದೀನಾ ಕೇ ಲಿಯೇ. ಐ ಲವ್ ದ ಡ್ರೆಸ್ ಆಫ್ ಮದೀನಾ, ಐ ಲವ್ ದ ಹೌಸಸ್ ಆಫ್ ಮದೀನಾ, ಐ ಲವ್ ದ ಸ್ಯಾಂಡಲ್ ಆಫ್ ಮದೀನಾ, ಐ ಲವ್ ದ ಸಾಯಿಲ್ ಆಫ್ ಮದೀನಾ. ಆ ಮದೀನಾದ ಕಫನ್ ವಸ್ತ್ರವನ್ನು ನಾನು ಖರೀದಿ ಮಾಡಿ ತಂದಿದ್ದೇನೆ. ನನ್ನನ್ನು ಅದರಲ್ಲಿ ನಿದ್ರಿಸಿ ಎಲ್ಲರೂ ಹೋಗಿ ಎಲ್ಲರೂ ನನ್ನನ್ನು ನೋಡಿ ಮುಗಿದ ನಂತರ ನನ್ನ ಕುಟುಂಬದವರಾದ ನೀವು ಮಾತ್ರ ನನ್ನ ಬಳಿ ಬಂದು ನನ್ನ ಕಿವಿಯ ಹತ್ತಿರ ನಿಮ್ಮ ಈ ಲಿಪ್ಸ್ ಅನ್ನು ಇಟ್ಟು, ನಿಮ್ಮ ಈ ಲಿಪ್ಸ್ ಅನ್ನು ಇಟ್ಟು ಅಸ್ವಲಾತು ವಸ್ಸಲಾಮು ಅಲೈಕ ಯಾ ಸೈಯಿದಿ ಯಾ ರಸೂಲಲ್ಲಾಹ್ ಎಂಬ ಸಲಾತ್ ಸಲಾಮನ್ನು ಹೇಳಿ ನನ್ನ ಈ ಕಿವಿಯತ್ತಿರ ಬಂದು ಹೇಳಿದರೆ ಆ ಸಲಾತನ್ನು ಸಲಾಮನ್ನು ಮದೀನದಲ್ಲಿ ಚಿರಶಾಂತಿ ಹೊಂದುತ್ತಿರುವ ನನ್ನ ಗ್ರ್ಯಾಂಡ್ ಫಾದರ್ಗೆ ನಾನು ತಲುಪಿಸುತ್ತೇನೆ ಎಂದು ಹೇಳಲು ಮಾತ್ರ ಧೈರ್ಯ ತೋರಿಸಿದಂತಹ ಸೈಯದುನಾ ಸೈಯದ್ ಉಮರ್ ಫಾರೂಕ್ ಅಲ್ ಬುಖಾರಿ. ಕೊನೆಗೊಳಿಸುತ್ತೇನೆ, ಇನ್ನು ಹೇಳುವ ಸಮಯವಿಲ್ಲ. ಆ ಮಹಾತ್ಮರುಗಳು ರಕ್ಷೆ ಹೊಂದಿದರು, ನೀವು ಚಿಂತಿಸಬೇಕು. ಮಹಾನುಭಾವರಾದ ಮಹಾತ್ಮ
ಪರಗಳಾದ ವಿದ್ವಾಂಸರುಗಳು ಯುವಕರೇ ಅಹ್ಲು ಸುನ್ನಾ ಜಮಾಅತ್ಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಡುವಾಗ ಅದರ ಒಂದು ಭಾಗವಾಗಿ ನಾವು ಕೈ ಜೋಡಿಸಬೇಕು, ಎಸ್ಎಸ್ನಲ್ಲಿ ಕಾರ್ಯಾಚರಿಸಬೇಕು, ಎಸ್ಎಸ್ನಲ್ಲಿ ಕಾರ್ಯಾಚರಿಸಬೇಕು. ಇಂದು ಜೀವಂತವಾಗಿ ನಿಂತುಕೊಂಡು ನಮಗೆ ನಾಯಕತ್ವವನ್ನು ನೀಡಲು ಪರ್ವತ ಸಮಾನವಾದ ಧಿಕ್ಕರಿಸಿದ್ದಾರೆ. ಮಹಾನುಭಾವರಾದ ರಈಸುಲ್ ಉಲಮಾ ಉಸ್ತಾದರವರು ಅಧ್ಯಕ್ಷರ ಪೀಠವನ್ನು ಅಲಂಕರಿಸುತ್ತಾ ಅಖಿಲ ಭಾರತ ಸುನ್ನಿ ಉಲಮಾ ಒಕ್ಕೂಟದ ಮಹಾನ್ ಪ್ರಧಾನ ಕಾರ್ಯದರ್ಶಿ ಸುನ್ನಿ ನವ ಜಾಗೃತಿಯ ಅಧಿಕಾರ ಮಹಾನುಭಾವರಾದ ಸುಲ್ತಾನ ಉಲಮಾ ಶೇಖುನ ಎಪಿ ಉಸ್ತಾದರವರು 75 ಪ್ರಾಯ ದಾಟಿದಂತಹ ಎಪಿ ಉಸ್ತಾದರವರು ಓರ್ವ ಆರೋಗ್ಯ ಇರುವ ಯುವಕನಂತೆ ಓಡಿ ನಡೆಯುತ್ತಿದ್ದಾರೆ. ಆ ಎಪಿ ಉಸ್ತಾದರನ್ನು ಎಲ್ಲರೂ ಕೂಡ ಪ್ರೀತಿಸಿದರು. ಒಂದು ವಿಚಾರ ನೀವು ಗಮನದಲ್ಲಿಡಬೇಕು, ಕಳೆದ ಕೆಲವು ವಾರಗಳ ಮುಂಚಿತವಾಗಿ ಮಹಾನುಭಾವರಾದ ಕೇರಳದ ಆಧ್ಯಾತ್ಮಿಕ ಪುರುಷರಲ್ಲೊಬ್ಬರಾದ ವೈರತೂರು ಸಂಘಟನವರು ಯಾತ್ರೆ ಹೇಳಿದರು. ಈ ಜಗತ್ತಿಗೆ ಯಾತ್ರೆಯನ್ನು ಹೇಳಿದಾಗ ಆ ವೈರತೂರು ಸಂಘಟನವರು ವಫಾತಾಗುವಂತಹ ಅರ್ಧರಾತ್ರಿ 1 ಗಂಟೆಗಿಂತ ಮುಂಚಿತವಾಗಿ ರಾತ್ರಿ 1 ಗಂಟೆಗೆ ವೈರತೂರು ಸಂಘಟನವರು ವಫಾತಾಗುತ್ತಾರೆ. ಅದಕ್ಕಿಂತ ಮುಂಚೆ ಅಂದಿನ ರಾತ್ರಿ ಮಗರಿಬಿನ ನಂತರ ಮಗರಿಬಿನ ನಮಾಜಿನ ನಂತರ ಕೇರಳದ ಕರಿಮೊಂಬ ಎಂಬ ಪ್ರದೇಶದಲ್ಲಿ ಮಹಾನುಭಾವರಾದ ವೈರತೂರು ಸಂಘಟನವರು ಭಾಷಣವನ್ನು ಮಾಡುವಾಗ ಹೇಳಿದ ಒಂದು ಮಾತು ಇದೆ. ಅದೇನೆಂದು ಗೊತ್ತೇ? ನೀವು ಯಾರ ಹಿಂದೆ ಹೋಗಬೇಕಾದ ಅಗತ್ಯವಿಲ್ಲ, ನಿಮಗಾಗಿ ಓಡುವ ನಾಯಕರಿದ್ದಾರೆ. ಅದು ಯಾರು? ಮಹಾನುಭಾವರಾದ ಕುತುಬುಲ್ ಆಲಂ ರಯೀಸು ಸಾಯಿ ಸಿಎಂ ವಲಿಯುಲ್ಲಾಹಿ ಮಡವೂರಿ ಮಡವೂರಿನಲ್ಲಿ ಚಿರಶಾಂತಿ ಹೊಂದುತ್ತಿರುವ ಸಿಎಂ ವಲಿಯ ಕರ್ತ ಸಲ್ಲಾಹು ಸಿರ್ರಲ್ಲದಿ ಮಹಾನುಭಾವರ ದೊಡ್ಡ ಪ್ರೀತಿಯಿಂದ ಕಾಣುತ್ತಿರುವ ಗೌರವದಿಂದ ಕಾಣುತ್ತಿದ್ದ ಸುಲ್ತಾನ್ ಎಪಿ ಉಸ್ತಾದ್ ಅವರನ್ನು ಮರೆಯಬೇಡ, ಅವರ ನಾಯಕತ್ವವನ್ನು ಹೀಯಾಳಿಸಬೇಡ. ಅವರ ನಾಯಕತ್ವವನ್ನು ನೀಡುವ ಸಂಘಟನೆಯನ್ನು ಟೀಕಿಸಬೇಡ, ಅಪಮಾನಿಸಬೇಡ. ನಂತರ ಹೇಳಿದ ಮಾತು ಏನಿರುತ್ತೆ? ನಂತರ ಹೇಳಿದ ಮಾತು ಏನು? ನೀವು ಎಪಿ ಉಸ್ತಾದರನ್ನು ಅಂಗೀಕರಿಸಬೇಕು. ವಫಾತಾಗುವುದಕ್ಕಿಂತ ಮುಂಚಿತವಾಗಿ ಮಕ್ಕಾ ಪ್ರದೇಶಕ್ಕೆ ಹೋದಾಗ ಆ ಕಬಾದ ಬಾಗಿಲಿನ ಹತ್ತಿರ ನಿಂತುಕೊಂಡು ವೈರತೂರು ತಂಗಳ ಪ್ರಾರ್ಥನೆ ಮಾಡುತ್ತಾರೆ. ಏನು ಪ್ರಾರ್ಥನೆ? ಅಲ್ಲಾಹನೇ, ನನ್ನ ಎಪಿ ಉಸ್ತಾದ ಹಯಾತ ಕಾಲದಲ್ಲಿ ನನ್ನನ್ನು ನೀನು ನಿನ್ನತ್ತ ಕರೆಯಬೇಕು. ಎಪಿ ಉಸ್ತಾದ ಹಯಾತ ಕಾಲದಲ್ಲಿ ನನ್ನನ್ನು ನೀನು ನಿನ್ನತ್ತ ಕರೆಯಬೇಕು. ಪರಿಸರದಲ್ಲಿರುವ ಸಹ ಯಾತ್ರಿಕರಿಗೆ ಸಂಶಯ ಬಂದು ಹೋಯಿತು. ಅಲ್ಲ ವೈರತೂರು ತಂಗಳವರೇ, ತಾವು ಯಾತ್ರೆಗಾಗಿ ಇಂತಹ ಒಂದು ಪ್ರಾರ್ಥನೆಯನ್ನು ಇಲ್ಲಿ ಮಾಡುತ್ತಿದ್ದೀರಾ? ತಂಗಳವರು ಹೇಳಿದ ಮಾತು ಏನು? ಸಹ ಯಾತ್ರಿಕರು ಈಗಲೂ ಕೂಡ ಸ್ಮರಿಸ್ತಾ ಇದ್ದಾರೆ. ತಂಗಳವರು ಹೇಳಿದರು ಏನು ಗೊತ್ತೇ? ನನ್ನ ಹಯಾತ್ರ ಕಾಲದಲ್ಲಿ ಎಪಿ ಉಸ್ತಾದರು ಮರಣ ಹೊಂದಿದರೆ ನನ್ನ ಮೇಲೆ ಮೈತ್ರಿ ನಮಾಜಿಗೆ ನೇತೃತ್ವವನ್ನು ನೀಡುವವರು ಯಾರು? ಅದೇ ಸಂದರ್ಭದಲ್ಲಿ ಎಪಿ ಉಸ್ತಾದರ ಹಯಾತ್ರ ಕಾಲದಲ್ಲಿ ನಾನು ಮರಣ ಹೊಂದಿದರೆ ನನ್ನ ಮೇಲೆ ಮೈತ್ರಿ ನಮಾಜಿಗೆ ನೇತೃತ್ವವನ್ನು ನೀಡು ಮಹಾನುಭಾವರಾದ ಸುಲ್ತಾನ ಎಪಿ ಉಸ್ತಾದರು ಇದ್ದಾರೆ ತಾನೇ. ಮಾತ್ರವಲ್ಲ, ಎಪಿ ಉಸ್ತಾದರು ನನ್ನ ಕಬರ್ನ ಬಳಿ ಬಂದು ಅಲ್ಲಾಹನೇ ಈ ಕಬರ್ನಲ್ಲಿ ವಿಶ್ರಾಂತಿ ಪಡೆಯುತ್ತಿರುವ ವೈರತೂರು ಯೂಸುಫ್ ಉಲ್ ಬುಖಾರಿ ಅಲ್ ಜಿಲಾನಿ ತಂಗಳವರನ್ನು ನೀನು ರಕ್ಷಿಸು ಎಂದು ಎಪಿ ಉಸ್ತಾದರು ಪ್ರಾರ್ಥನೆ ಮಾಡಿದರೆ ಅದೊಂದು ಸಾಮಾನ್ಯ ಪ್ರಾರ್ಥನೆಯಲ್ಲ. ಆ ನಾವು ಬರಕತ್ತಿನ ನಾವು ಆ ಕೈ ಹಲವಾರು ಅನಾಥ ಮಕ್ಕಳನ್ನು ಪೋಷಿಸಿದ ಕೈ, ಆ ಕೈಯುಗಳು ಹಲವಾರು ವಿದ್ವಾಂಸರುಗಳನ್ನು ಜಗತ್ತಿಗೆ ಸಮರ್ಪಣೆ ಮಾಡಿದ ಕೈಯುಗಳು, ಆ ಕೈಗಳು ಹಲವಾರು ಮಸೀದಿಗಳಿಗೆ ಶಿಲಾನ್ಯಾಸ ಕರ್ಮವನ್ನು ಮಾಡಿದವರು, ಹಲವಾರು ಮಸೀದಿಗಳಿಗೆ ಇನಾಗ್ರೇಷನ್ ಮಾಡಿದವರು. ಆದ್ದರಿಂದ ಆ ಕೈಯನ್ನು ಅಲ್ಲಾಹನು ತಡೆಯುವುದಿಲ್ಲ, ಆ ಪ್ರಾರ್ಥನೆಯನ್ನು ಅಲ್ಲಾಹನು ಅಂಗೀಕರಿಸದೆ ಇರುವುದಿಲ್ಲ. ಆದ್ದರಿಂದ ಎಪಿ ಉಸ್ತಾದರ ಹಯಾತ ಕಾಲದಲ್ಲಿ ನನಗೆ ಮರಣ ಹೊಂದಬೇಕು ಎಂಬ ಆತ್ಮಾಭಿಲಾಷೆಯನ್ನು ಜನ ಸ್ತೋಮದ ಮುಂದೆ ಪ್ರಕಟಿಸಿದ ಮಹಾನುಭಾವರಾದ ಶೈಖುನ ಸೈಯದುನ ಯೂಸುಫ್ ಉಲ್ ಬುಖಾರಿ ಅಲ್ ಜೀಲಾನಿ ವೈರತೂರು ತಂಗಳವರನ್ನು ನಾವು ಒಮ್ಮೆಯೂ ಕೂಡ ಮರೆಯಬಾರದು. ಅದಕ್ಕೆ ನಾವು ಮಾಡಬೇಕಾದ ಕೆಲಸವೇನು?
ಆ ಮಹಾತ್ಮರುಗಳಾದ ಸಾದಾತ್ಗಳ ಹಿಂದೆ ನಿಂತು, ಆಲಿಮ್ಗಳ ಹಿಂದೆ ನಿಂತು ಇಲ್ಲಿ ಕಾಣುವಂತಹ ತ್ರಿವರ್ಣ ಪತಾಕೆಯನ್ನು ಕೈಯಲ್ಲಿ ಎತ್ತಿಹಿಡಿದು, ನನ್ನ ಯುವಕರೇ ನನ್ನ ಹಿರಿಯರೇ, ಎಸ್ ಎಸ್ ನಲ್ಲಿ ಕಾರ್ಯಾಚರಿಸಬಹುದು, ಎಸ್ ಎಸ್ ಎಫ್ ನಲ್ಲಿ ಕಾರ್ಯಾಚರಿಸಬಹುದು, 12 ವಯಸ್ಸಿನಿಂದ ಹಿಡಿದು 35 ವಯಸ್ಸಿನವರೇ ಇರುವಂತಹ ಎಲ್ಲರೂ ಕೂಡ ಒಮ್ಮೆ ಕೈಯನ್ನು ಎತ್ತಿ ನೋಡೋಣ. 12 ವಯಸ್ಸಿನಿಂದ ಹಿಡಿದು 35 ವಯಸ್ಸಿನ ತನಕ ಅಲ್ಹಮ್ದುಲಿಲ್ಲಾಹ್, ಅಲ್ಲಾಹನು ಬರಕತ್ತನ್ನು ನೀಡಲಿ. ಈ ಕೈಯನ್ನು ಎತ್ತಿ ಹಿಡಿದರ ಅರ್ಥವೇನು ಗೊತ್ತೇ? ನೀವೆಲ್ಲರೂ ಎಸ್ ಎಸ್ ಎಫ್ ನಲ್ಲಿ ಕಾರ್ಯಾಚರಿಸಲು ಅರ್ಹರಾದವರು ಎಂದಾಗಿದೆ. 12 ವಯಸ್ಸಿನಿಂದ ಹಿಡಿದು 35 ವಯಸ್ಸುವರೆಗೆ ಎಸ್ ಎಸ್ ಎಫ್ ನಲ್ಲಿ ಕಾರ್ಯಾಚರಿಸುವಂತಹ ಒಂದು ಸಮಯಾವಕಾಶ. ಇನ್ನು 35 ವಯಸ್ಸು ದಾಟಿದವರು ಇರಬಹುದು. ಉಸ್ತಾದ್, 35 ವಯಸ್ಸಾಗುವುದಕ್ಕಿಂತ ಮುಂಚೆ ತಾವು ಬಂದು ಹೇಳಿದ್ರೆ ನಾನು ಕೂಡ 1 ವರ್ಷವಾದರೂ ಕೂಡ ಎಸ್ ಎಸ್ ಎಫ್ ನನಗೆ ಕೈ ಜೋಡಿಸ್ತಾ ಇದ್ದೆ, ಈಗ 35 ದಾಟಿ ಹೋಯಿತು ಉಸ್ತಾದ್, ಏನು ಮಾಡ್ಲಿ? ನೀವು ಚಿಂತಿಸಬೇಕಾದ ಅಗತ್ಯವಿಲ್ಲ. ಎಸ್ ಎಸ್ ಎಫ್ ನ ಅಣ್ಣನ ಜಾಗದಲ್ಲಿರುವ ಸಹೋದರ ಸಂಘಟನೆಯಾದ ಎಸ್ ವೈಎಸ್ ಆ ನಾಯಕರು ಈ ವೇದಿಕೆಯಲ್ಲಿದ್ದಾರೆ. ಆ ಎಸ್ ವೈಎಸ್ ನಲ್ಲಿ ಕಾರ್ಯಾಚರಿಸಲು ನಿಮಗೆ ಸಮಾವಕಾಶವಿದೆ. ನನಗೆ ಏನು ಸಿಗುತ್ತದೆ ಉಸ್ತಾದ್ ಎಸ್ ಎಸ್ ಎಫ್ ನಲ್ಲಿ ಕಾರ್ಯಾಚರಿಸಿದರೆ ಏನು ಸಿಗುತ್ತದೆ ಉಸ್ತಾದ್? ಎಸ್ ಎಸ್ ನಲ್ಲಿ ಕಾರ್ಯಾಚರಿಸಿದರೆ ಏನು ಸಿಗುತ್ತದೆ ಉಸ್ತಾದ್? ನನ್ನ ಮನೆಯ ಲೋನ್ ಅನ್ನು ತೀರಿಸ್ತಾರಾ? ಈಗ ಎಲ್ಲರ ದೊಡ್ಡ ಸಮಸ್ಯೆ ಅದು. ನನ್ನ ಮನೆಯ ಲೋನ್ ಅನ್ನು ಒಮ್ಮೆ ಮುಗಿಸುವವರು ಯಾರಿದ್ರೆ ನಾನು ಅವನ ಸಂಘಟನೆಗೆ ಹೋಗುತ್ತೇನೆ. ಈಗ ಕೆಲವರು ನೂತನವಾದಿ ಆಗುವುದು ಹೇಗೆ? ಮೊನ್ನೆ ಒಬ್ರು ನನಗೆ ಕಾಲ್ ಮಾಡಿ ಕೇಳಿದ್ರು, ಉಸ್ತಾದ್ ಒಬ್ಬ ವ್ಯಕ್ತಿಯ ಹೆಸರನ್ನು ಹೇಳಿ ಕೇಳಿದ್ರು, ನಿಮಗೆ ಅವನ ಪರಿಚಯ ಇದೆಯಾ ಅಂತ. ನಾ ಹೇಳಿದೆ ಪರಿಚಯನೇ ಇಲ್ಲ. ಆಗ ನಾ ಕೇಳಿದೆ, ನೀವು ಯಾತಕ್ಕಾಗಿ ಅವನ ಹೆಸರನ್ನು ಹೇಳ್ತಾ ಇದ್ದೀರಿ? ಆಗ ಹೇಳಿದ್ರು, ಅಲ್ಲ ನಿಮ್ಮ ಫೇಸ್ಬುಕ್ ಪೇಜ್ನಲ್ಲಿ ನಿಮಗೂ ನಿಮ್ಮ ತಂದೆಗೂ ಕೂಡ ಬೈದಿದ್ದಾರೆ. ಇನ್ನ ಇಲ್ಲಿಗೆ ರಾಜೀವ್, ನನಗೆ ಬೈಯುವುದಕ್ಕೆ ಒಂದು ಕಾರಣವಿದೆ. ಕಾರಣ, ನಾನು ಸುನ್ನತ್ ಜಮಾಯತಿಗಾಗಿ ನೋವಿಸದೆ ಆಶಯ ಆದರ್ಶಗಳನ್ನು ಜನರಿಗೆ ಹೇಳಿಕೊಡುವ ಒಬ್ಬ ಸಣ್ಣ ಮಟ್ಟದ ಪ್ರಭಾಷಕ ಎಂಬ ನಿಟ್ಟಿನಲ್ಲಿ ನನ್ನೊಂದಿಗೆ ಕೆಲವೊಮ್ಮೆ ಅವರಿಗೆ ದೋಷ ಇರಬಹುದು. ಅದೇ ಸಂದರ್ಭ ನನ್ನ ತಂದೆ ಏನು ಮಾಡಿದ್ದಾರೆ? ನನ್ನ ತಂದೆ ನನ್ನ ಕಳಸದ ಸಮೀಪದ 8 ಕಿಲೋಮೀಟರ್ ಈ ಕಡೆ ಇರುವಂತಹ ಸಂಸೆ ಮಸೀದಿಯ ಪಕ್ಕದಲ್ಲಿರುವ ಕಬ್ರಸ್ಥಾನದಲ್ಲಿ ನೌಫಲ್ನ ತಂದೆ ನಿದ್ರೆ ಮಾಡುತ್ತಿದ್ದಾರೆ. ಆ ತಂದೆ ಏನು ತಪ್ಪು ಮಾಡಿದ್ದಾರೆ? ನಾನು ಹೇಳಿ ಬರ್ತಾ ಇರೋದು ಈ ರೀತಿ ಅಪಪ್ರಚಾರಗಳನ್ನು ಕೇಳಬಹುದು, ಆದರೆ ಯಾವುದೇ ಒಂದು ಅಪಪ್ರಚಾರಕ್ಕೋ ಆರಾಪಕ್ಕೋ ಹಿಗ್ಗದೆ ಮುಗ್ಗದೆ ತಗ್ಗದೆ ಯುವಕರೇ ಎಸ್ ಎಸ್ ಎಫ್ ಗೆ ಬೇಕಾಗಿ ಕಾರ್ಯಾಚರಿಸಿದರೆ ನನ್ನ ಶಬ್ದವನ್ನು ಶ್ರವಿಸುತ್ತಿರುವ ತಾಯಂದಿರೊಂದಿಗೆ ಹೇಳುತ್ತೇನೆ ಒಂದು ವಿಚಾರ ಮಾತ್ರ, 2 ನಿಮಿಷದಲ್ಲಿ ನಾನು ಮುಗಿಸುತ್ತೇನೆ. ತಂಗಳರವರ ಭಕ್ತಿ ನಿರ್ಪೂರ್ಣವಾದ ಪ್ರಾರ್ಥನೆ ಇದೆ, ಉಪದೇಶವಿದೆ. ನಮ್ಮ ಮಕ್ಕಳನ್ನು ನಾವು ಧರ್ಮಕ್ಕಾಗಿ ವಿನಿಯೋಗಿಸಬೇಕು. ಆ ನಮ್ಮ ಮಕ್ಕಳಲ್ಲಿ ನಾನು ನನ್ನ ತಾಯಂದಿರೊಂದಿಗೆ ಹೇಳುತ್ತೇನೆ, ಇಂದಿನ ಈ ಸಭೆಯಿಂದ ಹೊರಹೋಗುವಾಗ ಒಂದು ತೀರ್ಮಾನ ತೆಗೆದುಕೊಳ್ಳಬೇಕು. ನಿಮ್ಮ ಮಕ್ಕಳ ಪೈಕಿ ಗಂಡು ಮಕ್ಕಳು 12 ವಯಸ್ಸಿನಿಂದ ಹಿಡಿದು 35 ವಯಸ್ಸರ ತನಕ ಇರುವ ಗಂಡು ಮಕ್ಕಳು ಎಸ್ ಎಸ್ ಎಫ್ ನಲ್ಲಿ ಸೇರದ ಮಕ್ಕಳಿದ್ದರೆ ಬೇಗನೆ ನಿಮ್ಮ ಊರಿನಲ್ಲಿರುವ ಉಸ್ತಾದರುಗಳನ್ನು ಸಮೀಪಿಸಿ, ನೀವು ಸಮೀಪಿಸಬೇಕೆಂದಿಲ್ಲ, ಪುರುಷರನ್ನು ಸಮೀಪಿಸಿ ನಿಮ್ಮ ಮಕ್ಕಳನ್ನು ಆ ಸಂಘಟನೆಯಲ್ಲಿ ಕೈಜೋಡಿಸುವಂತೆ ಮಾಡಬೇಕು. ಏನು ಕಾರಣ? ನಮ್ಮ ಮಕ್ಕಳನ್ನು ನೋಡಲು ನಮಗೆ ಸಮಯಾವಕಾಶ ಇರಬೇಕೆಂದಿಲ್ಲ. ಅದೇ ಸಂದರ್ಭ ನಿಮ್ಮ ಮಕ್ಕಳು ಆ ಎಸ್ ಎಸ್ ಎಫ್ ನಲ್ಲಿ ಕಾರ್ಯಾಚರಿಸಿದರೆ ಅವರು ಯಾವಾಗಲೂ ತಂಗಳರವರ ನಿಯಂತ್ರಣದಲ್ಲಿರುತ್ತಾರೆ, ಆಲಿಮ್ಗಳ ನಿಯಂತ್ರಣದಲ್ಲಿರುತ್ತಾರೆ. ನಾನು ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬರುವುದಕ್ಕಿರುವ ಕಾರಣವೇನು? ಮಹಾನುಭಾವರಾದ ತಲಕ್ಕಿ ತಂಗಳರವರು ಈ ಕಾರ್ಯಕ್ರಮಕ್ಕೆ ಬರುವುದಕ್ಕಿರುವ ಕಾರಣವೇನು? ಕಾರಣ, ಇಲ್ಲಿ ನಿಂತುಕೊಂಡಿರುವಂತಹ ಎಸ್ ಎಸ್ ನ ನಾಯಕರಾಗಿದ್ದಾರೆ, ಎಸ್ ಎಸ್ ಎಫ್ ನ ನಾಯಕರಾಗಿದ್ದಾರೆ. ಅವರಲ್ಲಿರುವ ಪ್ರತಿಯೊಬ್ಬನ ಹೆಸರು ನನಗೆ ಪರಿಚಯವಿಲ್ಲ, ಪ್ರತಿಯೊಬ್ಬನ ಮುಖವೂ ಕೂಡ ನನಗೆ ಪರಿಚಯವಿಲ್ಲ. ಆದರೆ ನಮಗೂ ಅವರಿಗೂ ತಂಗಳರವರಿಗೂ ಅವರಿಗೂ ಇರುವ ಒಂದು ಸಂಬಂಧವೇನು ಗೊತ್ತೇ? ನಾವೆಲ್ಲರೂ ಒಂದೇ ಸಂಘಟನೆಯ ಕಾರ್ಯಕರ್ತರು, ನಾವು ಎಸ್ ಎಸ್ ನ ಕಾರ್ಯಕರ್ತರು, ನಾವು ಎಸ್ ಎಸ್ ಎಫ್ ನ ಕಾರ್ಯಕರ್ತರು. ಈ ರೀತಿ ನಿಮ್ಮ ಮಕ್ಕಳನ್ನು ಎಸ್ ಎಸ್ ಎಫ್ ನಲ್ಲಿ ಕೈ ಜೋಡಿಸುವುದಾದರೆ ಆ ನಿಮ್ಮ ಮಕ್ಕಳು ತಂಗಳರವರ ಉಸ್ತಾದರುಗಳ ನಿಯಂತ್ರಣದಲ್ಲಿರುತ್ತಾರೆ. ಆ ನಿಮ್ಮ ಮಕ್ಕಳನ್ನು ಪಾನ್ ಪರಾಗ ಸೇವಿಸಲು ಉಸ್ತಾದರು ಬಿಡುವುದಿಲ್ಲ, ನಿಮ್ಮ ಮಕ್ಕಳನ್ನು ಹೆಣ್ಣಿನ ಹಿಂದೆ ಹೋಗುವುದಕ್ಕೆ ಉಸ್ತಾದರು ಬಿಡುವುದಿಲ್ಲ, ನಿಮ್ಮ ಮಕ್ಕಳನ್ನು ಅದೇ ಮದ್ಯಪಾನದಿಂದ ಹೋಗುವುದಕ್ಕೆ ಉಸ್ತಾದರು ಬಿಡುವುದಿಲ್ಲ.
ಕೆಲವು ದಿನಗಳ ಹಿಂದೆ ಒಬ್ರು ಫೋನ್ ಮಾಡಿ ದುಆ ಮಾಡ್ಲಿಕ್ಕೆ ಹೇಳಿದ್ರು. ನನ್ನ ಮಗನು ನನ್ನನ್ನು ಬಿಟ್ಟು ಇನ್ನೊಂದು ಯಾವುದೋ ಒಂದು ಹೆಣ್ಣನ್ನು ಹಿಡಿದುಕೊಂಡು ಹೋಗಿದ್ದಾನೆ, ಅವನಿಗೆ ತಂದೆ ಬೇಡ ತಾಳಿ ಬೇಡ, ಪ್ರಾರ್ಥನೆ ಮಾಡಬೇಕು ಎಂದು ಕಣ್ಣೀರನ್ನು ಸುರಿಸಿ ಪ್ರಾರ್ಥನೆ ಮಾಡಿದ ಹೇಳಿದ. ಅದೇ ತಂದೆ ತಾಯಂದಿರಿದ್ದಾರೆ, ನಾನು ಹೇಳುತ್ತೇನೆ, ನಿಮಗೆ ಅಂತಹ ಮಕ್ಕಳು ಲಭ್ಯವಾಗುವುದಿಲ್ಲ. SSF ನಲ್ಲಿ ನಿಮ್ಮ ಮಕ್ಕಳನ್ನು ಕೈ ಜೋಡಿಸಿದರೆ ಅಲ್ಲಾಹನ ತೌಫೀಕ್ ನೀಡಲಿ. ಓ ಖಾಲಿದ್ ಸಾಹೇಬರನ್ನು ಪರಿಚಯವಿದೆಯೋ? ಕೇರಳದ ಕಣ್ಣೂರು ಜಿಲ್ಲೆಯ ಪರಿಸರದಲ್ಲಿರುವ ಚುಕ್ಲಿ ಸಮೀಪದಲ್ಲಿರುವ ಕಣ್ಣೋತ್ ಎಂಬ ಮಸೀದಿ ಇದೆ ಯುವಕರೇ. ಆ ಕಣ್ಣೋತ್ ಎಂಬ ಮಸೀದಿಯ ಸಾಮಾನ್ಯ ಕಬರಸ್ಥಾನದಲ್ಲಿ, ಮಸೀದಿಯ ವಠಾರದಲ್ಲಿರುವ ಸಾಮಾನ್ಯ ಕಬರಸ್ಥಾನದಲ್ಲಿ ಹಲವಾರು ಕಬರುಗಳು ಅಲ್ಲಿ ಇವೆ. ಆ ಕಬರುಗಳ ಪೈಕಿ ಒಂದು ಕಬರಿದೆ. ನಾನು ಅಲ್ಲಿಗೆ ಜಿಯಾರತು ಮಾಡಲು ಹೋಗಿದ್ದೇನೋ, ಯಾರ ಕಬರು ಎಂದು ಗೊತ್ತೇ? ಕೇರಳದಲ್ಲಿ ಒಂದು ಕಾಲದಲ್ಲಿ ತನ್ನ ಆರೋಗ್ಯವನ್ನು SSF ಬೇಕಾಗಿ ಮುಡಿಪಾಗಿಟ್ಟ ಓ ಖಾಲಿದ್ ಸಾಹೇಬ್ ಎಂಬ ಅಣ್ಣ, ಆ ಅಣ್ಣನ ಕಬರು ಕಣ್ಣೋತ್ ಮಸೀದಿಯ ವಠಾರದಲ್ಲಿ ಇದೆ. ನಾನು ಜಿಯಾರತು ಮಾಡಲಿಕ್ಕೆ ಹೋದಾಗ ಆ ಕಬರ್ನ ಮೀಸಾನ್ ಕಲ್ಲಿನತ್ತ ನೋಡಿದಾಗ ಅದರಲ್ಲಿ ಎರಡು ಬರಹಗಳನ್ನು ಕಾಣಬಹುದು. ಓ ಖಾಲಿದ್ ಸಾಹೇಬ್ 1995 1995ನೇ ಇಸವಿಯಲ್ಲಿ ಈ ಜಗತ್ತಿಗೆ ವಿದಾಯ ಹೇಳಿದ ಓ ಖಾಲಿದ್ ಸಾಹೇಬರನ್ನು ಕಾಪು ಬೆಳಪುವಿನಲ್ಲಿ ಕಾರ್ಯಕ್ರಮ ನಡೆಯುವಾಗ, ಅವರು ವಫಾತಾಗಿ 22 ವರ್ಷ ದಾಟಿದೆ. 22 ವರ್ಷ ದಾಟಿದರೂ ಕೂಡ ಈ ವೇದಿಕೆಯಲ್ಲಿ ಎದ್ದು ನಿಂತು ನಾನು ಭಾಷಣವನ್ನು ಮಾಡುವಾಗ ಓ ಖಾಲಿದರ್ ಅವರನ್ನು ನೆನಪಿಸುವುದಕ್ಕಿರುವ ಕಾರಣವೇನು? ನಾನು ಒಮ್ಮೆಯೂ ಕೂಡ ಅವರನ್ನು ನೋಡಲಿಲ್ಲ, ಅವರ ಮಾತನ್ನು ಕೇಳಿದ್ದೇನೆ ವಿಡಿಯೋ ಮುಖಾಂತರ, ಅವರ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೇನೆ ವಿಡಿಯೋ ಮುಖಾಂತರ, ಅವರ ಚಿತ್ರವನ್ನು ನೋಡಿದ್ದೇನೆ ಫೋಟೋ ಮುಖಾಂತರ, ಆದರೆ ನೇರವಾಗಿ ಅವರನ್ನು ಕಾಣಲಿಲ್ಲ. ಆದರೂ ನಾನು ಅವರ ಬಗ್ಗೆ ನೆನಪಿನ ಅಂಗಳದಲ್ಲಿ ಓ ಖಾಲಿದ್ ಎಂಬ ಪುಸ್ತಕವನ್ನು ಓದಿದ್ದೇನೆ. ಆ ಪುಸ್ತಕದಲ್ಲಿ ಅವರ ಚರಿತ್ರೆಯನ್ನು ಓದುವಾಗ ಕಣ್ಣಿನಿಂದ ಕಣ್ಣೀರನ್ನು ಸುರಿಸಿದೆ. ಆ ಚರಿತ್ರೆಯ ಪುಸ್ತಕವನ್ನು ಓದಿ ಮುಗಿಸಲು ಸಾಧ್ಯವಿಲ್ಲ. ಕಾರಣವೇನೆಂದು ಗೊತ್ತೇ? ತನ್ನ ಜೀವನವನ್ನು SSF ಬೇಕಾಗಿ ಮುಡಿಪಾಗಿಟ್ಟ ಓ ಖಾಲಿದ್, ಆ ಓ ಖಾಲಿದ್ ಸಾಹೇಬ್ ವಫಾತಾದಾಗ ಕಲ್ಲಿಕೋಟೆ ಮೆಡಿಕಲ್ ಕಾಲೇಜಿನಿಂದ ಅವರ ಜನಾಜವನ್ನು ವಿಶ್ವವಿಖ್ಯಾತ ಮರ್ಕಜು ಸಕಾಫತಿ ಸುನ್ನಿಯ ಎಂಬ ಸಂಸ್ಥೆಗೆ ಕೊಂಡೊಯ್ದು ಅಲ್ಲಿರುವ ಮಸ್ಜಿದುಲ್ ಹ್ಯಾಮಿಲಿಯ ಒಳಭಾಗದಲ್ಲಿ ಹಲವಾರು ಸಾದಾತ್ಗಳ ನಾಯಕತ್ವದಲ್ಲಿ, ವಿದ್ವಾಂಸರುಗಳ ನಾಯಕತ್ವದಲ್ಲಿ ಹಲವಾರು ಅನಾಥ ಮಕ್ಕಳ, ಬಡ ನಿರ್ಗತಿಕರ ವಿದ್ವಾಂಸರುಗಳ ನಾಯಕತ್ವದಲ್ಲಿ, ಅವರ ಸದಸ್ಯತ್ವದಲ್ಲಿ ಅಲ್ಲಿ ಜನಾಜಾ ನಮಾಜನ್ನು ನಿರ್ವಹಿಸಲಾಗುತ್ತದೆ. ನಂತರ ಅವರ ಊರಿನಲ್ಲಿರುವ ಕಣ್ಣೋತ ಮಸೀದಿಯ ವಠಾರದಲ್ಲಿರುವ ಒಂದು ಸಾಮಾನ್ಯ ಕಬರಿನ ಒಳಭಾಗದಲ್ಲಿ ಓ ಖಾಲಿದ್ ಸಾಹೇಬ್ರವರ ಜನಾಜವನ್ನು ಕೆಳಗೆ ಇಳಿಸುವಾಗ ಸುಬ್ಹಾನಲ್ಲಾಹ್, ಅವರಿಗೆ ಬೇಕಾಗಿ ಜಗತ್ತಿನ ವಿವಿಧ ಭಾಗಗಳಲ್ಲಿ ಪ್ರಾರ್ಥನೆ ನಡೆದದ್ದು ಆ ಪುಸ್ತಕದಲ್ಲಿ ಓದಿದಾಗ, ನಾನು ಆ ಸಂಘಟನೆಯ ಓರ್ವ ಸದಸ್ಯ ಎಂದು ಹೇಳುವಾಗ ಅಭಿಮಾನ ತೋಚುತ್ತದೆ. ಕಳೆದ ತಿಂಗಳು ನಾನು ಕೇರಳದ ಕಲ್ಲಿಕೋಟೆಯ ನಾದಾಪುರ ಎಂಬ ಪ್ರದೇಶಕ್ಕೆ ಭಾಷಣಕ್ಕೆ ಹೋದಾಗ ಅಲ್ಲಿ ನಾನು ವಾಸ ಮಾಡಿದಂತಹ ಅಬ್ಬಾಸ್ ಎಂಬ SSF ಕಾರ್ಯಕರ್ತನು ಓ ಖಾಲಿದ್ ಸಾಹೇಬನ ಖಬರ್ ಜಿಯಾರತನ್ನು ಮಾಡಲು ಕರೆದುಕೊಂಡು ಹೋದರು. ಆ ಅಬ್ಬಾಸ್ ಜಿಯಾರತಿನ ನಂತರ ನನ್ನೊಂದಿಗೆ ಹೇಳಿದಾಗ ಸುಬ್ಹಾನಲ್ಲಾ, ನಾನು ಚಿಂತಿಸಿದೆ ಓ ಖಾಲಿದ್ ಸಾಹೇಬ್ ಎಷ್ಟು ದೊಡ್ಡ ಭಾಗ್ಯವಂತ. ಕಾರಣವೇನು ಗೊತ್ತೇ? ಅಬ್ಬಾಸ್ ಹೇಳಿದರು, ಉಸ್ತಾದರೇ, ಓ ಖಾಲಿದ್ ಸಾಹೇಬರವರ ಮೈಯತ್ತನ್ನು ಜನಾಸವನ್ನು ಕಲ್ಲಿಕೋಟೆ ಮೆಡಿಕಲ್ ಕಾಲೇಜಿನಿಂದ ಮರ್ಕಜಿಗೆ ಕೊಂಡೊಯ್ದು ಆ ಮರ್ಕಜಿನಲ್ಲಿ ಜನಾಸ ನಮಾಜನ್ನು ಮಾಡಿಸಿ ಅಲ್ಲಿಂದ ಅವರ ಜನಾಸವನ್ನು ಈ ಛಾಯೋತ್ ಕಣ್ಣೋತ್ ಮಸೀದಿಗೆ ಕರೆದುಕೊಂಡು ಬರುವಾಗ ಈ ಪರಿಸರದಲ್ಲಿರುವ ಸರಿಸುಮಾರು 43ರಷ್ಟು ಬರುವಂತಹ ಮದರಸಾದ ವಿದ್ಯಾರ್ಥಿಗಳು
ಮದ್ರಸಾದ ಅಧ್ಯಾಪಕರು ರಸ್ತೆಯ ಎರಡು ಬದಿಯಲ್ಲಿ ಸಾಲು ಸಾಲಾಗಿ ನಿಂತು ಲ ಇಲಾಹ ಇಲ್ಲಲ್ಲಾಹ್ ಸಾಲು ಸಾಲಾಗಿ ನಿಂತು ತೈಲೀಲನ್ನು ಸಮರ್ಪಿಸಿದರು. ಯುವಕರೇ, ಆ ಒಂದು ಸೌಭಾಗ್ಯ ಲಭಿಸುವುದಕ್ಕಿರುವ ಕಾರಣ ಕೊನೆಗೊಳಿಸುತ್ತೇನೆ. ಅವರು ದೊಡ್ಡ ಕೋಟ್ಯಾಧಿಪತಿಯಾಗಿದ್ದ ಕಾರಣದಿಂದಲ್ಲ, ಲಕ್ಷಾಧಿಪತಿಯಾಗಿದ್ದ ಕಾರಣದಿಂದಲ್ಲ, ಇನ್ನೇನು ಕಾರಣ, ಅವರ ಕೈಯಲ್ಲಿ ದೊಡ್ಡ ಸಂಪತ್ತು ಇತ್ತು. ಏನು ಸಂಪತ್ತು ಗೊತ್ತೇ? ಈ ಕಾಣುವಂತಹ SSF ತ್ರಿವರ್ಣ ಪತಾಕೆಯನ್ನು ಕೈಯಲ್ಲಿ ಎತ್ತಿ ಹಿಡಿದು ಅನುಗ್ರಹೀತ ಸೈಯದ್ ಸಾದಾತ್ಗಳ ಹಿಂದೆ ನಿಂತು, ಉಲಮಾ ದಿಗ್ಗಜರ ಹಿಂದೆ ನಿಂತು, ಅಹ್ಲು ಸುನ್ನಾ ವಲ್ ಜಮಾಅತ್ ಎಂಬ ಈ ಪ್ರಸ್ಥಾನಕ್ಕೆ ತನ್ನ ಜೀವನವನ್ನು ಮುಡಿಪಾಗಿಟ್ರು. ಆದ್ದರಿಂದ ಇಲ್ಲಿ ಸೇರಿದ ಎಲ್ಲಾ ಸಭಿಕರೊಂದಿಗೂ ಹೇಳುತ್ತೇನೆ, ಪ್ರತ್ಯೇಕವಾಗಿ ಯುವಕರೊಂದಿಗೆ ಹೇಳುತ್ತೇನೆ, ಈ ಸಂಘಟನೆಯಲ್ಲಿ ಕೈಜೋಡಿಸಿ ನಾಳೆ ಖಬರ್ನಲ್ಲಿ ನಿದ್ರೆ ಮಾಡುವಾಗ ರಕ್ಷೆ ಹೊಂದುವ ಒಂದು ದಾರಿಯನ್ನು ಸ್ವೀಕರಿಸಿ ಪರಲೋಕದಲ್ಲಿ ನಮ್ಮೆಲ್ಲರ ಆತ್ಮೀಯ ನಾಯಕ ಹಜರತ್ ಪೈಗಂಬರ್ ಮುಹಮ್ಮದ್ ರಸೂಲುಲ್ಲಾಹು ಅಲೈಹಿ ವಸಲ್ಲಮ ತಂಗಳ ಹಿಂದೆ ನಿಂತು ಸ್ವರ್ಗಕ್ಕೆ ಪಾದಾರ್ಪಣೆಗೈಯಲು ಅಲ್ಲಾಹನು ನಮಗೆಲ್ಲರಿಗೂ ತೌಫೀಕನ್ನು ನೀಡಲಿ, ಆಮೀನ್ ಎಂದು ಮಾತ್ರ ಪ್ರಾರ್ಥನೆ ಮಾಡುತ್ತಾ, ಸಮಯವು ಸುದೀರ್ಘವಾಗಿದ್ರು, 12:30 ತನಕ ನನಗೆ ಸಂಘಟಕರು ಸಮಯವನ್ನು ಕೊಟ್ಟಿದ್ರು, ಅದಕ್ಕಿಂತಲೂ 10 ನಿಮಿಷ ಜಾಸ್ತಿಯಾಗಿ ಹೋದ ಕಾರಣ ನಾನು ಕ್ಷಮ ಯಾಚನೆಯನ್ನು ಮಾಡುತ್ತಾ ನನ್ನ ಮಾತುಗಳಿಗೆ ಕಡಿವಾಣ ಹಾಕುತ್ತೇನೆ. ಇನ್ಶಾ ಅಲ್ಲಾಹ್, ಇನ್ನು ನಮಗೆ ಆಧ್ಯಾತ್ಮಿಕವಾಗಿ ನಾಯಕತ್ವವನ್ನು ನೀಡುತ್ತಿರುವುದು ಒಳ್ಳೆಯ ಮಟ್ಟದ ಸ್ವಭಾವ ಇರುವಂತಹ ಮಹಾನುಭಾವರಾದ ಸೈಯದನ ತಂಗಳ್ರವರಾಗಿದ್ದಾರೆ. ಒಂದು ವೇಳೆ ತಂಗಳ್ರವರನ್ನು ಕಾಣುವಾಗ ಅವರ ಕೀರ್ತಿ ಚಿಕ್ಕದಾಗಿದ್ದರೂ ಕೂಡ ಅವರ ಆಧ್ಯಾತ್ಮಿಕ ಪವರ್ ಅದು ದೊಡ್ಡದಾಗಿದೆ ಎಂಬುದು ಎಲ್ರಿಗೂ ಕೂಡ ತಿಳಿದಿರುವಂತಹ ಒಂದು ವಾಸ್ತವಿಕತೆಯಾಗಿದೆ. ತಲಕ್ಕಿ ಎಂಬಂತಹ ಒಂದು ಪ್ರದೇಶವಿದೆ, ಆ ಪ್ರದೇಶದಲ್ಲಿ ಒಂದು ಗುಣಮಟ್ಟದ ಸಂಸ್ಥೆಯನ್ನು ನಡೆಸುತ್ತಿದ್ದಾರೆ. ನನಗೆ ತಂಗಳರಿಗೆ ನನ್ನೊಂದಿಗೆ ಬೇಸರವಿದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ಕೆಲವು ತಿಂಗಳುಗಟ್ಟೆಗಳ ಮುಂಚೆ ತಂಗಳರವರು ಒಂದು ಸತತವಾಗಿ ಒಂದು 2-3 ಕಾರ್ಯಕ್ರಮಕ್ಕೆ ನನ್ನನ್ನು ಅಲ್ಲಿಗೆ ಬಯಾನ್ ಮಾಡಲು ಕರೆದಿದ್ರು, ಅದರ ನಂತರ ಕರೆಯುವುದನ್ನು ಕೇಳುವುದೇ ಇಲ್ಲ. ಈ 3 ಬಾರಿ ಬಯಾನಿಗೆ ಕರೆದಾಗ ನನಗೆ ಹೋಗಲಿಕ್ಕೆ ಒಮ್ಮೆಯೂ ಕೂಡ ಸಾಧ್ಯವಾಗಲಿಲ್ಲ. ಅದು ತಂಗಳರವರೊಂದಿಗಿರುವ ಗೌರವ ಕಮ್ಮಿಯಾಗಿದ್ದ ಕಾರಣದಿಂದಲ್ಲ, ಅವರಿಗೆ ಗೊತ್ತಿದೆ. ಒಂದು ಕಾರ್ಯಕ್ರಮಕ್ಕೆ ಡೇಟ್ ಕೊಟ್ಟು ಅಲ್ಲಿಗೆ ಹೋಗದೇ ಇದ್ದರೆ ಅಲ್ಲಿರುವಂತಹ ತೊಂದರೆ ಎಷ್ಟು ಮಾತ್ರ ಅಂತ ತಂಗಳರವರಿಗೆ ಗೊತ್ತು. ಆದರೂ ಕೂಡ ಅದರ ನಂತರ ತಂಗಳರವರು ನನ್ನನ್ನು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಲೇ ಇಲ್ಲ. ಇನ್ನಾದರೂ ಕೂಡ ತಂಗಳರವರು ಆಹ್ವಾನ ಮಾಡಲಿಲ್ಲದಿದ್ದರೂ ಕೂಡ ಆ ಕಾರ್ಯಕ್ರಮಕ್ಕೆ ಹೋಗುವುದು ನಮ್ಮ ಕರ್ತವ್ಯವಾಗಿದೆ, ನನ್ನ ಕರ್ತವ್ಯವಾಗಿದೆ. ಇನ್ಶಾ ಅಲ್ಲಾ ಒಂದು ದಿನ ಅಲ್ಲೂ ಕೂಡ ಬಯಾನ್ ಮಾಡಲಿಕ್ಕೆ ನನಗೆ ಆಸೆ ಇದೆ. ಮಹಾನುಭಾವರಾದ ತಂಗಳರವರು ತಾಜುಲ್ ಉಲಮಾ ಎಂಬ ಹೆಸರಿನಲ್ಲಿ ಇವತ್ತು ಹಲವಾರು ಮಂದಿಗಳು ತಾಜುಲ್ ಉಲಮಾರವರ ಹೆಸರಿನಲ್ಲಿ ಸಂಸ್ಥೆಗಳನ್ನು ಬೆಳೆಸಿದ್ರೂ ಕೂಡ ಮೊಟ್ಟ ಮೊದಲ ಬಾರಿಗೆ ತಾಜುಲ್ ಉಲಮಾ ಮಹಾನುಭಾವರ ಹೆಸರಿನಲ್ಲಿ ಕರ್ನಾಟಕದ ಮಣ್ಣಿನಲ್ಲಿ ಸಂಸ್ಥೆಯನ್ನು ನಡೆಸುತ್ತಿರುವುದು ಗಡಿ ಪ್ರದೇಶ ಎಂದು ತೋಚಬಹುದು. ತಲಕಿಯಲ್ಲಿ ಮಹಾನುಭಾವರಾದ ತಂಗಳರವರಾಗಿದ್ದಾರೆ. ಅಲ್ಲಾಹನು ಆ ತಂಗಳರವರಿಗೆ ದೀರ್ಘಾಯುಷನ್ನು ನೀಡಲಿ. ಪ್ರತಿ ತಿಂಗಳು ಕೂಡ ಆ ಕ್ಯಾಂಪಸ್ನಲ್ಲಿ ಆಧ್ಯಾತ್ಮಿಕ ಸಂಗಮವು ನಡೆಯುತ್ತಿದೆ. ಹಲವಾರು ಸಾವಿರಾರು ಮಂದಿ ಮಹಾನುಭಾವರಾದ ತಂಗಳರವರ ಪ್ರಾರ್ಥನೆಗೆ ಆಮೀನ್ ಹೇಳಲು ಹೋಗುತ್ತಾ ಇದ್ದಾರೆ. ಅಲ್ಲಾಹನು ತಂಗಳರವರಿಗೆ ದೀರ್ಘಾಯುಷನ್ನು ನೀಡಲಿ ಎಂದು ಮಾತ್ರ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡುತ್ತಾ, ಇನ್ಶಾ ಅಲ್ಲಾ ಈ ಕಾಪು ಬೆಳಪು ಪ್ರದೇಶದಲ್ಲಿ, ಇದರ ಪರಿಸರದಲ್ಲಿ ಮಜೂರ್, ಅದೇ ರೀತಿ ಪಕೀರ್ನಕಟ್ಟೆ, ಈ ಪರಿಸರದಲ್ಲೆಲ್ಲ ಹಲವಾರು ಕಾರ್ಯಕರ್ತರು ಇಲ್ಲಿ ಬಂದು ಕಿಕ್ಕಿರಿದಿದ್ದಾರೆ. ಅಲ್ಲಾಹನು ಎಲ್ಲರಿಗೂ ಬರಕತ್ತನ್ನು ನೀಡಲಿ. ನಮ್ಮ ಮೂಡುಬಿದ್ರೆ ಸಂಸ್ಥೆ 30 ಸೆನ್ಸ್ ಜಾಗದಲ್ಲಿ ಅದರ ಹೊಸ ದರಸಿನ ಕಟ್ಟಡವು ನಿರ್ಮಾಣವಾಗ್ತಾ ಇದೆ. ಅದಕ್ಕೆಲ್ಲಕ್ಕೂ ನೀವು ಉತ್ತಮವಾದ ರೀತಿಯಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತ ಹೇಳುತ್ತಾ, ಇನ್ಶಾ ಅಲ್ಲಾ ಅದಕ್ಕಿರುವ ಮೆಂಬರ್ಸ್ಗಳು ಈ ಪರಿಸರದಲ್ಲಿದ್ದಾರೆ. ನಮ್ಮ ಮೂಡುಬಿದ್ರೆ ದರಸಿನ ಮೆಂಬರ್ಸ್ಗಳಾಗಿರುವವರು ಯಾರೆಲ್ಲ ಇದ್ದಾರೋ ಎಲ್ರಿಗೂ ಅಲ್ಲಾಹನು ಅರ್ಹವಾದ ಪ್ರತಿಫಲವನ್ನು ನೀಡಲಿ. ಈ ಸಭೆಯಲ್ಲಿರುವ ಎಲ್ರಿಗೂ ಕೂಡ ಅರ್ಹವಾದ ಪ್ರತಿಫಲವನ್ನು ನೀಡಲಿ. ನಮ್ಮ ರಿಸೀವರ್ ಮದನಿ ಉಸ್ತಾದರವರಿದ್ದಾರೆ, ಇನ್ಶಾ ಅಲ್ಲಾ ಈ ಪರಿಸರದಲ್ಲಿ ಅವರು ಈ ಬೆಳಪು ಪ್ರದೇಶದಲ್ಲಿ ಇನ್ಶಾ ಅಲ್ಲಾ ನಾಳೆ ಬೆಳಗಿನ ನಂತರ ಅವರು ನಿಮ್ಮ ಮನೆಗೆ ಬರುವರು. ನೀವು ನಮ್ಮ ಸಂಸ್ಥೆಯ ಮೆಂಬರ್ಶಿಪ್ ಅನ್ನು ಪಡೆದು ಮೆಂಬರ್ಗಳಾಗಬೇಕು. ಪ್ರತಿ ತಿಂಗಳು ನಿಮ್ಮಿಂದ ಆಗುವ ಒಂದು ಸಂಖ್ಯೆ ಅವರು ಬರುವಾಗ ಕೊಟ್ಟು ಸಹಾಯ ಮಾಡಿದರೆ, ಇಲ್ಲಿ ನೀವು ನೋಡಿರಿ ಈ ಕುಳಿತುಕೊಂಡಿರುವವರು ಅಲ್ಲಿ ವಿದ್ಯಾಭ್ಯಾಸವನ್ನು ಪಡೆಯುತ್ತಿರುವ 2 ವಿದ್ಯಾಭ್ಯಾಸವನ್ನು ಪಡೆಯುತ್ತಿರುವ ಧಾರ್ಮಿಕ ಲೌಕಿಕ ಮಾಡರ್ನಿಕ